ಇನ್ನೆಲ್ಲೇ ಅಪ್ಪ ಅಮ್ಮ ದೇವ್ರ ಕರ್ಕೊಂಡ್ಬಿಟ್ಟಕ್ಕಂದ ದೇವ್ರ ಕರ್ಕೊಂಡ್ಬಿಟ್ಟ ನೀನು ಮನೆಗಿರಿ ಮಗ ಧೈರ್ಯ ತಂದ್ಕೋಬೇಕು ತಡ್ಕೊಳಕಾಗೋದಿಲ್ಲ ಮುಂದಿನ ಕೆಲಸ ನೋಡ ಬರ್ರಪ್ಪ ಬರ್ರಿ ಮುಂದಿನ ಕೆಲಸ ನೋಡ್ ಬನ್ನಿ ಅನ್ನಪೂರ್ಣ ತಗೋ ಸೌಂದರ್ಯ ಯಾಕಮ್ಮ ಅಳ್ತಿದ್ಯಾ ನನಗಪ್ಪ ಅಮ್ಮ ಬೇಕು ಅಮ್ಮ ಅಪ್ಪ ದೇವ್ರ ಹತ್ರ ಹೋಗಿದ್ದಾರೆ ಅವ್ರು ವಾಪಸ್ ಬರೋದಿಲ್ಲ ಒಂಚೂರು ತಿನ್ನಮ್ಮ ಯಾಕಮ್ಮ ಹೋಗಿದ್ಬಿಟ್ಟೆ ಕಲ್ ಸಿಕ್ತಾ ಮೂರು ದಿನದಿಂದ ಬರೀ ಮಜ್ಜಿಗೆ ಅನ್ನನೇ ಕೊಡ್ತಿದ್ಯಲ್ಲ ನನಗೆ ಬೇಡ ಹಂಗೆಲ್ಲ ಅನ್ಬಾರ್ದು ಪುಟ್ಟಿ ಅನ್ನ ದೇವ್ರಿದ್ದಂಗೆ ಯಾಕೆ ಪುಟ್ಟಿ ನಾವೆಲ್ಲ ತಿಂತಿಲ್ವೇನೆ ತಿನ್ನೆ ನೋಡು ಈಗಿದ್ದು ನೀನ್ ತಿನ್ಬಿಡು ನಾಳೆ ಬೆಳಿಗ್ಗೆ ನಾವೆಲ್ಲರೂ ಚಂದ್ರಿಯತ್ತೆ ಮನೆಗೆ ಹೋಗೋಣ ಗೃಹ ಪ್ರವೇಶಕ್ಕೆ ಅಲ್ಲಿ ರುಚಿ ರುಚಿಯಾ ತಿಂಡಿ ಕೊಡ್ತಾರೆ ಲಾಡು ಕೊಡ್ತಾರ ಹ್ಮ್ ಲಾಡು ಜಿಲೇಬಿ ಚಿರೋಟಿ ಎಲ್ಲ ಕೊಡ್ತಾರೆ ತಿನ್ನಮ್ಮ ಸರಿ ಮಾವ ಲಾಡು ಅಣ್ಣ ಇನ್ನೊಂದು ಅಣ್ಣ ಇನ್ನೊಂದು ಲಾಡು ಹಾಕಣ ಚಂದ್ರಮರೆ ಪಂಕ್ತಿ ಭರ್ತಿ ಆಗಿದೆ ಜಾಗನೇ ಇಲ್ಲ ಇರ್ಲಿ ಬಿಡಿ ಚಂದ್ರಮ್ಮನವ್ರೆ ಮಕ್ಕಳಲ್ವಾ ಊಟ ಮಾಡಿ ಮುಂದಿನ ಪಂಕ್ತಿಲಿ ಮಾಡ್ರಾಯ್ತು ಅವು ಮಕ್ಕಳಾವು ಅನ್ನ ಕಂಡ್ರೆ ಸಾಕು ಕಾವು ಕಾವು ಅಂತ ಸುತ್ಕೊಂಡು ಬಿಡ್ತವೆ ಊಟ ಏ ನಿಮ್ಮಪ್ಪ ತಂದಿಕ್ಕಿದಾನೆ ಊಟ ಮಾಡಕ್ಕೆ ಹೇಳ್ರಿ ಮೇಲೆ ಬಿಟ್ಬಿಡಿ ಅತ್ತೆ ಅವ್ರನ್ನ ಊಟ ಮಾಡ್ಲಿ ಇಕ್ ಬಿಡ್ತೀನಿ ನೋಡು ಹೇಳ್ರಿ ಮೇಲೆ ನನ್ ತಂಗಿರ್ ಮೈ ಮೇಲೆ ಒಂದಡ್ ಬಿದ್ರು ನಿಮ್ಮಿಬ್ರನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಮಾವ ಕರೆದಿದ್ದಕ್ಕೋಸ್ಕರ ಬಂದೆ ಹೊರತು ನಿಮ್ಮನ್ನಕ್ಕೋಸ್ಕರ ಬರ್ಲಿಲ್ಲ ಮರ್ಯಾದೆಯಾಗಿ ಅವ್ರನ್ನ ಬಿಟ್ಬಿಡಿ ಏನ ಮುಟ್ಟ ಹೇಳ್ತಾ ಇದ್ದೀನಿ ನಾವು ಉಪವಾಸ ಸತ್ರು ಸರಿ ನನ್ ಕೊನೆ ಉಸಿರಿರೋವರೆಗೂ ನನ್ ತಂಗಿರ್ನ ಯಾರ ಮನೆ ಬಾಗ್ಲಿಗೂ ಕಳ್ಸಲ್ಲ ಇದು ಕೊಡ ಕೈ ಆಗತ್ತೆ ಹೊರತು ಇನ್ಯಾವತ್ತು ಬೇಡ ಕೈ ಆಗಲ್ಲ ಇದು ಅಣ್ಣನ ಮೇಲೆ ಸತ್ಯ ನಮ್ಮ ಅಪ್ಪ ಅಮ್ಮನ ಮೇಲೆ ಸತ್ಯ ಉತ್ತು ಏನಪ್ಪ ಹಂಗ್ ನೋಡ್ತಾ ಇದ್ಯಾ ರಾಮಣ್ಣ ನಮ್ಮ ಈ ಹೊಲ್ದಾಗಿ ನನ್ ಚಿನ್ನ ತೆಗಿಬೇಕು ನನ್ ಚಿನ್ನದ ಬೆಳೆ ಬೆಳೆಸ್ಬೇಕು ಚಿನ್ನ ಒಂದಿಡಿ ಭತ್ತ ಬೆಳೆಯೋದೇ ಇಲ್ಲಿ ಕಷ್ಟ ಕಣಪ್ಪ ಇದು ಬರಡು ಭೂಮಿ ಅಂತ ನಿಮ್ಮಪ್ಪನೇ ಸುಮ್ಮನಾಗ್ಬಿಟ್ಟಿದ್ದ ಇನ್ ನಿನ್ ಕೈಲಿ ಆಗ್ತದ ಹಾಗನ್ಬಿಡಿ ರಾಮಣ್ಣ ನಾನ್ ದುಡಿತೀನಿ ನನ್ ತಂಗಿರ್ನ ನಾನ್ ಚೆನ್ನಾಗಿ ಸಾಕ್ಬೇಕು ಅವ್ರು ಯಾರ ಮುಂದೇನು ಕೈ ಚಾಚ್ದಾಗೆ ನಾನ್ ಬೆಳೆಸ್ಬೇಕು ಅದಕ್ಕೋಸ್ಕರ ನಾನ್ ದುಡಿತೀನಿ ತಾಯಿ ನನ್ನವರೆಲ್ಲ ನನ್ನ ಕೈ ಬಿಟ್ಬಿಟ್ರು ನಾನು ನಿನ್ನನ್ನೇ ನಂಬ್ಕೊಂಡಿದ್ದೀನಿ ದಯವಿಟ್ಟು ನನ್ನ ಕೈ ಬಿಡ್ಬೇಡ ತಾಯಿ ಚಿನ್ನದ ಉಡದಾರ ಮಾತ್ರ ಅಲ್ಲ ನಿನ್ನ ಪಾಲಿನ ಅದೃಷ್ಟ ಇದನ್ನ ರಾಜ ಮಹಾರಾಜರು ಉಪಯೋಗಿಸುತ್ತಿದ್ದು ಇವತ್ತು ಪವಿತ್ರವಾದ ದಿನ ಅದು ಶುಕ್ರವಾರ ಸಿಕ್ಕಿದೆ ಇದನ್ನ ಇವತ್ತೇ ನಿನ್ನ ಸೊಂಟ ಕಟ್ಕೋ ಇದರಿಂದ ನಿನಗೆ ತುಂಬಾ ಒಳ್ಳೇದಾಗತ್ತೆ ಆದ್ರೆ ಒಂದ್ ಮಾತು ಯಾವುದೇ ಕಾರಣಕ್ಕೂ ಇದನ್ನ ಕಳಿಬಾರ್ದು ಹಾ
ಯಾರು ಕಾಣ್ತಾ ಇಲ್ವೇ? ಶಮಣ, ಸದ್ಯ ನೀನಾದ್ರು ಸಿಕ್ತಲ್ಲ. ಸರಿ, ಊರಲ್ಲಿ ಯಾರು ಕಾಣಿಸ್ತಾ ಇಲ್ವಲ್ಲ, ನಿಮ್ ಊರಲ್ಲಿ ಏನ್ ಕೊಡ್ದು ಮುಂಜಿನ? ಅಲ್ಲ, ಹುಂಜುನ್ ಮದುವೆ, ಮತ್ತಿನ್ನೇನ್ ಪೋಸ್ಟ್ ಮಾನಪ್ಪ? ವಿಷಯ ಗೊತ್ತಿಲ್ವಾ? ಇವತ್ತು ಮುತ್ತಂಡರ ಕಣದಲ್ಲಿ ಸುಗ್ಗಿ, ಅದಕ್ಕೆ ಊರಿನ ಜನಕ್ಕೆಲ್ಲ ದಾನ ಮಾಡ್ತಿದ್ದಾನೆ, ಎಲ್ಲರೂ ಅಲ್ಲಿ ಹೋಗಿದ್ದಾರೆ. ಹೌದಾ? 15 ವರ್ಷದಿಂದ ನಮ್ಮ ಮುತ್ತಣ್ಣ ಕಷ್ಟಪಟ್ಟು ದುಡಿದು 100 ಎಕರೆ ಹೊಲ, ಗದ್ದೆ, ತೋಟ, ಕೋಳಿ ಫಾರಮು, ತೆಂಗಿನ ನಾರಿನ ಫ್ಯಾಕ್ಟ್ರಿ, ಅಲ್ಲದೆ ಹಾಲಿನ ಡೈರಿನೂ ಮಾಡಿ ಎಷ್ಟು ಸಂಪಾದನೆ ಮಾಡ್ಬಿಟ್ಟ ಅಲ್ವಾ? ಹೌದು ಭೂಪಣ್ಣ, ನಮ್ಮ ಮುತ್ತಣ್ಣ ಬಹಳ ಶ್ರಮಜೀವಿ. ಅಂತ ಪುಣ್ಯಾತ್ಮರು ಹಳ್ಳಿಗೆ ಒಬ್ಬರಿದ್ರೆ ಸಾಕು, ನಮ್ಮಂತ ಬಡವರು ಸುಖವಾಗಿರ್ಬೋದು. ರಮಣ, ಊರ್ನವರು ಆಳು ಕಾಳೆಲ್ಲ ಬಂದ್ರ? ಎಲ್ಲಾರು ಬಂದವ್ರೆ. ಶಾಸ್ತ್ರಿಗಳೇ, ಶುರು ಮಾಡಿ. ಆಯ್ತು, ಬನ್ನಿ. ಮೊದಲನೇ ರಾಶಿ ಫಲ ಕೊಡ್ತೀವಿ ಅವ್ರಿಗೆ. ಎರಡನೇ ರಾಶಿ ಕಷ್ಟಪಟ್ಟು ದುಡಿದವ್ರಿಗೆ ಪಾಪ. ಮೂರನೇ ರಾಶಿ ನಮಗೆ. ಸ್ವಾಮಿ, ನಾನು ಪಕ್ಕದೂರ್ನವನು, ಮನೆಯಲ್ಲಿ ತುಂಬಾ ಕಷ್ಟ, ಮಕ್ಕಳು ಜಾಸ್ತಿ, ನನಗೂ ಸ್ವಲ್ಪ ನೀವು ಸಹಾಯ ಮಾಡಿದ್ರೆ ತುಂಬಾ ಉಪಕಾರ ಆಗುತ್ತೆ. ರಮಣ, ಮುತ್ತಣ್ಣ, ಇದರಿಂದ ಇವ್ರಿಗೊಂದು ಮೂಟೆ ಭತ್ತ ಕೊಡಿ. ಸ್ವಾಮಿ, ನಾನು ಈಗ ಕೇಳ್ತೀನಿ ಅಂತ ತಪ್ಪಾ ತಿಳ್ಕೊಬೇಡಿ. ದೇವ್ರಿಗೆ ಎಂತ ಕೊಟ್ರಿ ಅದ್ ಸರಿ, ದುಡ್ದಿರೋರಿಗೆ ಎಂತ ಕೊಟ್ರಿ ಅದೂ ಸರಿ. ಪಕ್ಕದೂರವರು, ಪರಿಚಯ ಇಲ್ದಿರೋರು ಕಷ್ಟ ಅಂತ ಹೇಳಿದ ತಕ್ಷಣ ಎತ್ತೆತ್ತು ಕೊಡ್ತಿದ್ದೀರಲ್ಲ, ಇದು ಸರಿನಾ ಅಂತ. ಹಸಿದಾಗ ಅನ್ನ, ದಣಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದ, ಏನ್ ಚಂದ. ಮನಸ್ಸಿದ್ದು ಪ್ರೀತಿ, ಕೈಯಿದ್ದು ದಾನ, ಕೊಡದಿದ್ದ ಮೇಲೆ ಏನ್ ಚಂದ, ಏನ್ ಚಂದ. ಭೂಮಿ ತಾಯಿ ತಂದ ಬೆವರಿನ ಸಿರಿ, ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ, ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ತೆನೆ ಇಲ್ಲಣ್ಣ, ಹೂವು ಮುನಿದು ಮುಚ್ಚಿದರೆ ಜೇನುಗೂಡೆ ಇಲ್ಲಣ್ಣ, ತನ್ನೆಲ್ಲ ಕೆಚ್ಚಲು ಕರುವಿಗೆ ಅಂದರೆ ಹಸುವಿನ ಹಾಲೇ ನಮಗಿಲ್ಲ, ಹಸುವಿನ ಹಾಲೇ ನಮಗಿಲ್ಲ. ನೀಡೋ ಈ ನಿಯಮ ಪಾಲಿಸದಿದ್ದರೆ ಏನ್ ಚಂದವೋ, ಏನ್ ಚಂದವೋ.
ಕೊಟ್ಟಾಸ್ತಿ ಭೂಮಿಯ ಸಿರಿ ಅವನಾಸ್ತಿ ನನದೆನ್ನುವುದು ಏನ್ ಚಂದ ಇನ್ನು ಎದ್ದಿಲ್ಲ ಬುದ್ಧಿ, ಆಗ್ಲೇ ಕದ ತಟ್ಟದೆ ಇನ್ನೂ ವಸಿವತ್ ಮಲ್ಕಂತೀನಿ ಅಂದ್ರು. ಈಗ ಹೋಗಿ ಎಬ್ಬಿಸ್ಲ ಬುದ್ಧಿ. ಬೇಡ, ಅವ್ರು ನಿಧಾನವಾಗಿ ಎದ್ದಾಳೆ. ಸರಿ ಬುದ್ಧಿ. ಬುದ್ಧಿ ತಿಂಡಿ ತಿನ್ ಬನ್ನಿ. ಬೇಡಮ್ಮ, ತಂಗಿರದ್ಮೇಲೆ ಒಟ್ಟಿಗೆ ಮಾಡ್ತೀನಿ. ಆಯ್ತು ಬುದ್ಧಿ. ಇದನ್ನ ಅಲ್ಲೇ ಮರ್ತು ಬಿಟ್ಟು ಬಂದಿದ್ದೀಯ. ನಾನ್ ಹಿಂಗ್ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ಹೆಣ್ಣು ಮಕ್ಕಳು ಹೆಂಗಿರ್ಬೇಕು, ಬೆಳಿಗ್ಗೆ ಬೇಗ ಎದ್ದು ಮನೆ ಕಸ ಗುಡಿಸಿ ಸಾರಿಸಿ ಸ್ನಾನ ಮಾಡಿ ದೇವ್ರ ಕೈ ಮುಗಿದು ಅಡುಗೆ ಮನೆ ಕೆಲಸ ಎಲ್ಲ ನೋಡ್ಬೇಕು. ಅದು ಬಿಟ್ಟು ನೀನ್ ತಂಗಿರ್ಗೆ ಸಾನೆ ಸಲಿಗೆ ಕೊಟ್ಟು ಬೆಳೆಸ್ತಾ ಇದ್ಯಪ್ಪ, ನನ್ಗೆ ಯಾಕೋ ಸರಿ ಕಾಣಕ್ಕಿಲ್ಲ. ರಮಣ, ಹೆಣ್ಮಕ್ಳು ತವ್ರ ಮನೇಲಿ ಇರೋವರೆಗೂ ತಾನೇ ಸುಖವಾಗಿ ಸ್ವತಂತ್ರ ಇರೋಕಾಗದು. ಗಂಡನ ಮನೆಗೆ ಹೋದ್ಮೇಲೆ ಇದೆಲ್ಲ ಇದ್ದೇ ಇರುತ್ತೆ. ನೀನೇನು ಯೋಚನೆ ಮಾಡಬೇಡ, ಅತ್ತೆ ಮನೆಗೆ ಹೋದ್ಮೇಲೆ ಹೊಂದ್ಕೊಂಡು ಹೋಗ್ತಾರೆ ಬಿಡು. ಮುತ್ತಣ್ಣ, ಹಂಗ್ ನೋಡ್ತಿದ್ಯಾ? ನಿಮ್ ಮನೆಗೆ ಕಾಲಿಟ್ಟು 15 ವರ್ಷ ಆಯ್ತು, ಯಾವ ಮುಖ ಇಟ್ಕೊಂಡ್ ಬಂದಿದ್ಯಾ ಅಂತ ಕೇಳ್ಬೋದು. ಸಂಬಂಧ ಅಂದ್ಮೇಲೆ ಒಂದ್ ಮಾತು ಬರುತ್ತೆ ಹೋಗುತ್ತೆ, ಅದಕ್ಕೋಸ್ಕರ ಶಾಶ್ವತವಾಗಿ ದೂರ ಇರೋಕ್ಕಾಗುತ್ತಾ? ನಿಮ್ ಅಪ್ಪ ಅಮ್ಮ ಸತ್ತು ನೀವು ಬೀದಿಲ್ ಬಿದ್ದಾಗ ನಾವು ಸಹಾಯ ಮಾಡ್ಲಿಲ್ಲ ಅಂತ ನೀವು ಕೋಪ ಇರ್ಬಹುದು. ಆದ್ರೆ ನಾವು ಹಾಗ್ ಮಾಡದೇ ಇದ್ದಿದ್ರೆ ನಿನಗ್ ಬದುಕ್ಬೇಕು ಅನ್ನೋ ಛಲ ಹುಡ್ತಾ ಇತ್ತ? ಇಷ್ಟೊಂದ್ ಆಸ್ತಿ ಸಂಪಾದನೆ ಮಾಡೋಕಾಗ್ತಿತ್ತ? ಸುತ್ತಮುತ್ತ ಊರುಗಳಲ್ಲಿ ನಿನಗ್ ಈ ಮರ್ಯಾದೆ ಸಿಗ್ತಾ ಇತ್ತ ಮುತ್ತಣ್ಣ? ನಿಂತೇ ಇದೆಯಲ್ಲಪ್ಪ, ಕೂತ್ ಮಾತಾಡೋಣ ಬಾ. ಅಲ್ಲೇ ನಿಂತ್ಕೊಳ್ಳಿ. ಕೂತ್ ಮಾತಾಡಕ್ಕೆ ನಿಮ್ಗೂ ನಮ್ಗೂ ಏನ್ ಸಂಬಂಧ? ಬೇಡಮ್ಮ, ಹಾಗೆಲ್ಲ ಮಾತಾಡ್ಬಾರ್ದು. ಮನೆಗ್ ಬಂದಿರೋ ಶತ್ರುಗಳಾದ್ರೂ ಮರ್ಯಾದೆ ಕೊಡ್ಬೇಕಾದ್ದು ಮರ್ಯಾದಸ್ಥರ ಲಕ್ಷಣ. ಬನ್ನಿ ಅತ್ತೆ. ಮುತ್ತಂತ ಮಾತು ಟವಲ್ ನಲ್ಲಿ ಯಾಕಡೆ ನಾ ಸುತ್ಕೊಂಡು ಓಡದಂಗ. ಬನ್ನಿ ಬನ್ನಿ ಬನ್ನಿ, ಬರ ಹೇಳಿ, ಏನ್ ವಿಷಯ? ನಿನಗೆ ವಯಸ್ಸಿಗೆ ಬಂದಿರೋ ತಂಗಿರು, ನಮಗೆ ಮದುವೆಗೆ ಬಂದಿರೋ ಮಕ್ಕಳು. ಆಗಿನ ಕಾಲದಲ್ಲಿ ಏನೋ ಸಹಾಯ ಮಾಡೋಕಾಗ್ಲಿಲ್ಲ ಅಂತ ಈಗ್ಲೂ ಹಾಗೆ ಇರೋಕ್ಕಾಗತ್ತಾ? ಅದಕ್ಕೆ ಅನ್ನಪೂರ್ಣನ ನನ್ ಮಗನಿಗೂ ಸೌಂದರ್ಯನ ಸುಂದರಿ ಮಗನಿಗೂ ಮದ್ವೆ ಮಾಡ್ಕೊಳ್ಳೋಣ ಅಂತ ಬಂದಿದೀವಿ. ಏನು
ಈ ಪೊರ್ಕಿ ನಾನ್ ಮದ್ವೆ ಆಗ್ಬೇಕಾ? ಮೊನ್ನೆ ಕೆರೆ ಹತ್ರ ಕಂಪ್ಲೇಂಟ್ ಕೇಳಿ ಚಪ್ಪಲಿ ಹೊಡ್ಸ್ಕೊಂಡ ಮೂರ್ ಹೊತ್ತು ಕುಡ್ಕೊಂಡು ಅರಳಿ ಕಟ್ಟೆ ಮೇಲೆ ಇಸ್ಪೀಟ್ ಆಡೋ ಇವನ್ನ ನಾನ್ ಮದ್ವೆ ಆಗ್ಬೇಕಾ? ಏನೋ ಗುಡು ಬುದ್ಧಿ, ಮದ್ವೆ ಆದ್ಮೇಲೆ ಸರಿ ಹೋಗ್ತೇನೆ ಬಿಡಮ್ಮ. ನೀವೇನ್ ಹೋಗ್ಬೋದು ಅಲ್ಲ ಮುತ್ತಣ್ಣ, ನನ್ನ ತಂಗಿಯರ್ ಇಷ್ಟ ಅಲ್ಲ ಅಂತ ಹೇಳಿದ್ರಲ್ಲ ಹೊರಡೆ. ಅವಕಾಶ ಬಂದಾಗ ಹೆಣ್ಮಕ್ಳಿಗೆ ಮದ್ವೆ ಮಾಡದೇ ಇದ್ರೆ ಆಮೇಲೆ ಯಾರನ್ನಾದ್ರೂ ನೋಡ್ಕೊಂಡು ಓಡಕ್ ಬಿಡ್ತಾರೆ. ಕತ್ತರ್ ಸಾಕ್ಬಿಡ್ತೀನಿ. ನೀವ್ ಹಲ್ಕ ಅಂತ ಗೊತ್ತಿದ್ರು ನಮ್ಮಪ್ಪನ ಬೆನ್ನಿಂದ ಉಟ್ರ ಅಭಿಮಾನಕ್ಕಾಗಿ ನಿಮ್ಮನ್ನ ಮನೆ ಒಳಗೆ ಕರೆದು ಕೂರಿಸ್ರೆ ಬಾಯಿ ಬಂದಾಗ ಮಾತಾಡ್ತೀರಾ? ಕಂಡವ್ರಿಂದ ಓಡೋಗೋದಕ್ಕೆ ನನ್ನ ತಂಗಿಯರನ್ನು ಕಂಡವ್ರ ಮನೆ ಎಂಜಲ್ ತಿಂದ್ ಬೆಳೆದಿಲ್ಲ. ಈ ಮುತ್ತಣ್ಣ ಈ ಮುತ್ತಣ್ಣನ ಕೈ ತೂ ತಿಂದ್ ಬೆಳೆದಿದ್ದಾರೆ. ನಿನ್ ತಂಗಿರೇನ್ ರಂಬೆನ ಊರ್ವಶಿನ? ಎದೆ ಚಿಡಿದ್ರೆ ನಾಲ್ಕು ಅಕ್ಷರ ಇಲ್ಲ, ತಲೆ ಒಡೆದ್ರು ಒಂದು ಮನೆ ಕೆಲಸ ಬರಲ್ಲ. ಇವಕ್ಕೆ ನನ್ ಮಕ್ಕಳಿಗಿಂತಾನು ಒಳ್ಳೆ ಸಂಬಂಧ ಎಲ್ಲಿಂದ ಸಿಗುತ್ತೆ? ಇವ್ರ ಯೋಗ್ಯತೆಗೆ ಸಿಟಿಯಿಂದ ಡಾಕ್ಟರ್ ಇಂಜಿನಿಯರ್ ಬಂದು ಮದುವೆ ಮಾಡ್ಕೊಳ್ತಾರೆ ಅನ್ಕೊಂಡಿದ್ಯೇನೋ? ಅದು ಕನಸಲ್ಲೂ ನಡೆಯಲ್ಲ. ಒಂದು ವೇಳೆ ಸಿಕ್ಕಿ ನೀನು ಹಣ ಸುರಿದು ಮದುವೆ ಮಾಡಿದ್ರು ನೆಟ್ಟಿಗೆ ಆರು ತಿಂಗಳು ಗಂಡನ ಮನೆಯಲ್ಲಿ ಸಂಸಾರ ಮಾಡದೆ ತವ್ರ ಮನೆಗೆ ಓಡ್ ಬಂದ್ ಬಿಡ್ತವೆ. ಚೆನ್ನಾಗಿ ಜ್ಞಾಪಕ ಇಟ್ಕೋ. ಏನಯ್ಯ ನೋಡ್ತಾ ಇದ್ದೀರಾ? ನಡೆ, ನಡೀರ. ತಲೆ ಒಡೆದ್ರು ಒಂದು ಮನೆ ಕೆಲಸ ಬರಲ್ಲ. ಇವಕ್ಕೆ ನನ್ ಮಕ್ಕಳಿಗಿಂತಾನು ಒಳ್ಳೆ ಸಂಬಂಧ ಎಲ್ಲಿಂದ ಸಿಗುತ್ತೆ? ಇವ್ರ ಯೋಗ್ಯತೆಗೆ ಸಿಟಿಯಿಂದ ಡಾಕ್ಟರ್ ಇಂಜಿನಿಯರ್ ಬಂದು ಮದುವೆ ಮಾಡ್ಕೊಳ್ತಾರೆ ಅನ್ಕೊಂಡಿದ್ಯೇನೋ? ನೀವೊಂದ್ ಸಂಬಂಧ ಹುಡುಕಕ್ಕೆ ಎಷ್ಟು ತಗೋತೀರಾ? ಹೈ ಕ್ಲಾಸ್ ಸಂಬಂಧ ಅಂದ್ರೆ 10,000 ರೂಪಾಯಿ, ಮಿಡ್ಲ್ ಕ್ಲಾಸ್ ಸಂಬಂಧ ಅಂದ್ರೆ 5,000 ರೂಪಾಯಿ. ಇದ್ರಲ್ಲಿ 50,000 ರೂಪಾಯಿ ಇದೆ. ನೀವೇನ್ ಮಾಡ್ತೀರೋ ನಂಗೆ ಗೊತ್ತಿಲ್ಲ. ನನ್ನ ತಂಗಿಯರ್ಗೆ ಸಿಟಿಲಿರೋ ಒಳ್ಳೆ ಮನೆತನ ಡಾಕ್ಟರ್ ಇಂಜಿನಿಯರ್ ಗಂಡುಗಳೇ ಆಗ್ಬೇಕು. ವರೋಪಚಾರ ವರದಕ್ಷಿಣೆ ಎಷ್ಟೇ ಆದ್ರೂ ಸರಿ, ನಾನು ಯೋಚನೆ ಮಾಡಲ್ಲ. ಮುತ್ತಣ್ಣ, ನಿಮ್ಮ ಸಂಬಂಧ ಬೆಳೆಸ್ಬೇಕು ಅಂದ್ರೆ ಅವ್ರು ಪುಣ್ಯ ಮಾಡಿರ್ಬೇಕು. ನೀವೇನು ಯೋಚನೆ ಮಾಡಬೇಡಿ, ಆದಷ್ಟು ಬೇಗ ನೀವು ಹೇಳಿದ ವರಗಳನ್ನ ಹುಡ್ಕೊಂಡು ಬರ್ತೀನಿ. ಯಾರಮ್ಮ? ನನ್ನ ಹೆಸರು ಪ್ರಿಯಾ ಅಂತ, ನಮ್ಮೂರು ರಾಮಾಪುರ. ಯಾಕೆ, ಏನಾಯ್ತು? ನಾನು ಬೆಂಗಳೂರಲ್ಲಿ ಓದು ಮುಗಿಸ್ಕೊಂಡು ಹಳ್ಳಿಗೆ ಬಂದಾಗ ನಮ್ಮ ತಂದೆ ಯಾವುದೋ ಕೊಲೆ ಕೇಸಲ್ಲಿ ಸಿಕ್ಕಾಕೊಂಡಿದ್ರು. ಅವ್ರಿಗೂ ಆ ಕೊಲೆಗೂ ಯಾವ ಸಂಬಂಧನೂ ಇರಲಿಲ್ಲ. ನಮ್ಮಪ್ಪನ ಉಳಿಸ್ಕೊಳ್ಳೋಕ್ಕೋಸ್ಕರ ನಮ್ಮೂರು ಸಾವುಕಾರನ ಹತ್ರ 50,000 ರೂಪಾಯಿ ಸಾಲ ಮಾಡಿದ್ವಿ. ಆದರೂ ಏನೋ ಪ್ರಯೋಜನ ಆಗಲಿಲ್ಲ. ಕೋರ್ಟು ನಮ್ಮಪ್ಪನಿಗೆ ಜೀವಾವಧಿ ಶಿಕ್ಷೆ ಕೊಟ್ಬಿಡ್ತು. ಈ ವಿಷಯ ಕೇಳಿ ನನ್ನ ತಾಯಿ ತೀರ್ಕೊಂಡ್ರು. ಈಗ ಅವನು ನನ್ನ ಸಾಲ ತೀರಿಸು, ಇಲ್ಲ ಅಂದ್ರೆ ನನ್ನ ಆಸೆ ತೀರಿಸು ಅಂತ ಹಿಂದೆ ಬಿದ್ದಿದ್ದಾನೆ. ಅವನು ಅವನ ಕಡೆಯವರು ನನ್ನ ನಟ್ಟಿಸ್ಕೊಂಡು ಬರ್ತಿದ್ದಾರೆ. ದಯವಿಟ್ಟು ಅವನಿಂದ ನನ್ನನ್ನು ಕಾಪಾಡಿ. ನೋಡಿ, ಅವ್ರು ನಿಮ್ಗೆ ಎಷ್ಟು ದುಡ್ಡು ಕೊಡ್ಬೇಕು ಅದನ್ನ ನಾನು ಕೊಡ್ತೀನಿ, ಆಕೆನ್ ಬಿಟ್ಬಿಡಿ. ಯಾವನಿಗೆ ಬೇಕೋ ನಿನ್ ದುಡ್ಡು? ಇಷ್ಟು ದಿವಸದಿಂದ ಇವಳಿಗೋಸ್ಕರನೇ ಕಾಯ್ತಾ ಇದ್ದೆ. ಇವಳು ಸಿಕ್ಕಿರ್ಲಿಲ್ಲ, ಆದ್ರೆ ಇವತ್ತು ಇವಳು ಸಿಕ್ಕಿದಾಳೆ. ಸಾಲದ ನೆಪದಲ್ಲೇ ಇವಳನ್ನ ಅನುಭವಿಸ್ತೇ ಬಿಡೋದಿಲ್ಲ.
ರಮಣ ದುಡ್ಡು ಕೊಡಿ ತಗೋ ತಗೋ ನಿನ್ನ ಹಣನ ಇನ್ನೊಂದ್ಸಲ ಇವ್ರ ತಂಟೆಗೇನಾದ್ರು ಬಂದ್ರೆ ನಿನ್ನ ಜೀವ ಸತ ಉಳಿಯಲ್ಲ ಹೋಗು ರಮಣ ನಮ್ಮ ಫ್ಯಾಕ್ಟರಿ ಔಟ್ ಹೌಸ್ನಲ್ಲಿ ಇವ್ರು ಇರೋದಕ್ಕೆ ಏರ್ಪಾಡು ಮಾಡಿ ಸರಿ ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡೋಣ ಆಯ್ತಪ್ಪ ನೋಡಿ ನಿಮ್ಮ ಉಪಕಾರನ ನಾನು ಯಾವತ್ತೂ ಮರೆಯೋಲ್ಲ ಇದು ಉಪಕಾರ ಅಲ್ಲ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಮಾಡಬೇಕಾದ ಸಹಾಯ ಅಷ್ಟೇ ಅಲ್ಲ ನೀನಾ ಇನ್ಯಾರು ನಿನ್ನ ಗಂಡ ಕುಳ್ಳ ಎಂಟಿ ಬಟ್ಟೆ ಬದಲಾಯಿಸ್ತಾ ಇದ್ರೆ ಕದ್ದು ಮುಚ್ಚಿ ನೋಡ್ತೀರ ನಾಚಿಕೆ ಆಗಲ್ಲ ಅಯ್ಯೋ ನಿನ್ನಾ ನಿನಗೆ ತಾಳಿ ಕಟ್ಟಿ ಗೌರ್ಮೆಂಟ್ ಸೀಲ್ ಹೊಡೆದಿರೋ ನಾನು ನಾನು ನೋಡ್ತೀನಿ ನಿನ್ನ ಪಕ್ಕದ ಮನೆಯವನ ಬಂದು ನೋಡ್ತೇನೆ ಅಂದಿನ ಅಂಬ ಬಂದೆ ಯಾವುದಿದು ಗೂಟ ಕಿತ್ಕೊಂಡು ಬಂದಿರೋ ಕೋಣ ಬಂದೆ सर अस्त गंटना मुंह इटक यहां बीदी लोग दासले I had a big problem. ये ना बेर और एंटीन तब कोला था। अच्छा। कत्तु उल्ल कंप्यूटर तक करना। आवन मारना। उल्ल तक से ना तक कायंगड़ी पापन नत्र वगित ना। चिंतितर बना। आवनो माजे सुर बैठ को बुटाने। बरो जो वंदवार आगे तंते। आदि क्या इल्बन सेटला बुटेना। ले इन उन दो सेकंड ही निलित रहा। नन मगने माजे इस पर बिट्टन मेले दर्ता बुट ಏನೋ ದುರಾದೃಷ್ಟ ಜಾತಕ ಕೂಡ ಬರಲಿಲ್ಲ ಅದಕ್ಕೋಸ್ಕರ ಆ ಜಾಗಕ್ಕೆ ನೀವು ಒತ್ತರಿಸ್ಕೊಂಡ್ರಿ ಹಂಗಂತವ ನಂಟಸ್ತನ ಬಿಡಕಾಯ್ತದ ಕಳ್ ಸಂಬಂಧ ಬಿಡಕಾಯ್ತದ ಕಾಯಂಗಡಿ ಪಾಪಣ್ಣ ಬಂದು ಇವನ್ ಕುತ್ತಿಗೆ ಉಳುಕ್ತಿಕ್ಕ ಗಂಟ ಅವನು ಇಲ್ಲೇ ಇರ್ತಾನೆ ಅಂಬೋ ಅಪ್ಪಯ್ಯ ಬಾ ಅವನ್ ಕರ್ಕೊಂಡು ಹೋಗವ ವರ್ ತುಂಬಾ ಉಣ್ಣಕ್ಕಿಕ್ಕವ ಅವನ್ ಕೇಳಿದ್ದೆಲ್ಲ ಕೊಡವ ಕಾಯ್ತತ ಇಲ್ಲಿ ಎಡಿಕೆಳ್ಳ ಕೃತ ಬ್ಯಾಟ್ ಏನ್ ಬಸಿ ಕೆಲ್ಸ ಅದೆ ನೋಡ್ಕೊಂಡ್ಬಿಟ್ ಬರ್ತೀನಿ ಒಳಗ್ ಕರ್ಕೊಂಡು अरे नीव याकीरा बिटी मने दोड्डतन बिटी ऊटन केद्रे सण्णतन आगते अतिथि कई केस ननगवमान दुड़ तोदू नन स्वाभिमान स्वाभिमान बदकोर कण्रे नन तुम्बा अभिमान तुम्बा थैंक्स बर्तिने मुत्तण्णरे निम्म नालगेली अस्तु देवतेगळिद्दारे स्वामी ನೀವು ಆಸೆ ಪಟ್ಟಿದ್ದೆಲ್ಲ ನೆರವೇರ್ತಾ ಇದೆ ನೀವು ಬಯಸಿದ ಹಾಗೆ ಒಬ್ಬರು ಡಾಕ್ಟರ್ ಒಬ್ಬರು ಇಂಜಿನಿಯರ್ ವರ ಸಿಕ್ಕಿದ್ದಾರೆ ಒಳ್ಳೆ ಮನತನ ಒಳ್ಳೆ ಗುಣ ಒಟ್ಟಿನಲ್ಲಿ ನಿಮಗೆ ಹೇಳಿ ಮಾಡಿಸಿ ಸಂಬಂಧ ಅವರೆಲ್ಲ ನಾಳೆನೇ ಹೆಣ್ಣೋಡಕ್ಕೆ ಬರ್ತಾ ಇದ್ದಾರೆ ತುಂಬಾ ಸಂತೋಷ ಆಯ್ತು ನಮಸ್ಕಾರ ನಮಸ್ಕಾರ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಇವಳು ಮೊದಲನೇ ತಂಗಿ ಅನ್ನಪೂರ್ಣ ನನ್ನ ಎರಡನೇ ತಂಗಿ ಸೌಂದರ್ಯ ಮೂರನೇವಳು ಪದ್ಮ ನಮಸ್ಕಾರ ನಮಸ್ಕಾರ ಅವರು ನಮ್ಮ ಬೇಕಾದವರು ನಮಸ್ಕಾರ ಪ್ರಿಯ ನಮಸ್ತೆ ಕುತ್ಕೋ ಕುತ್ಕೋ ಅಕ್ಕ ಅಭಿಪ್ರಾಯ ಏನು ಅಂತ ಹೇಳಿದ್ರೆ ನಮಗಂತೂ ಹುಡುಗಿ ಒಕ್ಕೆ ಆಗಿದಳೆ ನೀವೇನು ಹೇಳ್ತೀರಮ್ಮ ನಮ್ಮ ಅಣ್ಣ ಹೆಂಗೆ ಹೇಳ್ತಾರೋ ಹಾಗೆ ಆಹಾ ಆಹಾ ಅಣ್ಣನಿಗೆ ತಕ್ಕ ತಂಗಿರು ಇನ್ಯಾಕೆ ಸ್ವಾಮಿ ತಡ ಕೊಡೋದು ತಗೊಳ್ಳೋದಿದ್ರೆ ಮಾತಾಡಬಿಡಿ ಇದರಲ್ಲಿ ಮಾತಾಡೋದೇನು ಬಂತು ಶೇಷನ್ ಅವರೇ ನನ್ನ ತಂಗಿರೇ ನನ್ನ ಸರ್ವಸ್ವ
ಅವ್ರಿಗೋಸ್ಕರ ನಾನು ಏನ್ ಮಾಡಕ್ಕೋ ಸಿದ್ಧ. ಅಷ್ಟು ಹೇಳಿದ ಮೇಲೆ ಇನ್ನು ಮಾತಾಡೋದು ಏನಿದೆ ಶೇಷಯ್ಯನವ್ರೆ? ಹಾಗಾದ್ರೆ ತಾಂಬೂಲ ಬದಲಾಯಿಸ್ಕೋಬಹುದಲ್ವಾ? ಶುಭ ವಸ್ತು. ನಮ್ ಮೇಲೆನೆ ಪೈಪೋಟಿನಾ? ಮದ್ವೆ ಆದ್ಮೇಲೆ ಅತ್ತೆ ಮನೆಯಲ್ಲಿ ಅದು ಹೆಂಗೆ ಬಾಳ್ವೆ ಮಾಡ್ತಾರೋ ನಾವು ನೋಡೋಣ. ನಿಮಗೆ ಸೇರ್ಬೇಕಾಗಿರ ಆಸ್ತಿ ಪತ್ರ ಇದೆಲ್ಲ ನಮಗೆ ಯಾಕಣ್ಣ? ನಾವೇನ್ ಆಸ್ತಿ ಬೇಕು ಅಂತ ಕೇಳಿದ್ವಾ? ಚೇಚೆ, ನೀವು ಬೇಡ ಅಂದ್ರು ಕೊಡ್ಬೇಕಾದ ನನ್ನ ಕರ್ತವ್ಯ ಅಲ್ವಮ್ಮ. ನೋಡಿ, ನೀವು ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಒಳ್ಳೆ ಹೆಸರು ತರಬೇಕು, ಅದೇ ನನ್ನ ಆಸೆ. ಅಣ್ಣ ಚೆನ್ನಾಗಿ ನೋಡ್ಕೊ. ಸರಿ ಅಕ್ಕ, ನಾವು ಬರ್ತೀವಣ್ಣ. ಹೋಗಿ ಬನ್ನಿ ಮಾ, ಬನ್ನಿ. ಕಾಯಂಡಿ ಪಾಪಣ್ಣ, ಆರು ತಿಂಗಳು ರೆಸ್ಟ್ ತಗೊಂಡು ಹುಷಾರಾದ್ಮೇಲೆ ಹೋಗು ಅಂತ ಹೇಳಿದ್ದು ಒಳ್ಳೇದೇ ಆಯ್ತು. ನೋವು ಕಮ್ಮಿ ಆಗ್ತಿದ್ಯಾ ಮಾವ? ಆಗ್ತಾ ಇದೆ. ಅಯ್ಯೋ, ನಿನ್ ಮನೆ ಹಾಳಾಗೋಗ. ಅಯ್ಯೋ, ಕಾಣಿಸ್ತಾ ಇಲ್ವಾ ಎಣ್ಣೆ ತಿಕ್ತಾ ಇದೀನಿ? ತಿಕ್ತಾ ಇದ್ಯಾ? ಲೇ, ನೀನ್ ಸ್ವಂತ ಗಂಡ ನಾನು. ನನಗೆ ಎಣ್ಣೆ ಹಚ್ಚದಿರ್ಲಿ, ಒಂದು ಚಂಬು ಸ್ನಾನ ಮಾಡ್ತಿದ್ಯೇನೆ ನೀರ್ ಹಾಕಿ? ದೊಡ್ಡ ಜೂರಾಸಿಕ್ ಪಾರ್ಕ್ ಕತ್ಲಲ್ಲೇ ಈ ಬಾಡಿ ನೋಡೋದು ಕಷ್ಟ ಅಂತದ್ರಲ್ಲಿ ಬೆಳಕಲ್ಲಿ ಎಣ್ಣೆ ತಿಕ್ಕಬೇರೆ ನೋಡ್ಬೇಕಾ? ಅಯ್ಯೋ, ನಿನ್ ಮನೆ ಹಾಳಾಗೋಗ. ಯಾವನೋ ತಿರ್ಬೋಕಿ ನನ್ ಮಗನ ಮುಂದೆ ನಿನ್ನ ಸ್ವಂತ ಗಂಡಿನ ಬಾಡಿನ ಏಳಿಸ್ತಾ ಇದೆಯಲ್ಲೇ. ಅಯ್ಯಯ್ಯೋ, ಇಲ್ ನೋಡ್ರಯ್ಯ, ಇಲ್ ನೋಡ್ರಯ್ಯ, ಕೆರೆಯಲ್ಲಿ ಕೋಣನ ಕೆಡುಕೊಂಡು ಸೋಪಾಕಿ ತಿಕ್ಕದಂಗ್ ತಿಕ್ತಾಳೆ. ಸುಮ್ನೆ ಇರು, ರಕ್ತ ಸಂಬಂಧ ಮುಖ್ಯ. ಇವನು ನನ್ ಮಾವ, ಅದಕ್ಕೆ ಅಲ್ವಾ ಎಣ್ಣೆ ತಿಕ್ತಾಳೆಯೋ? ಎಡ್ಗಡೆ ಮುಖ ಬಲ್ಗಡೆ ತಿರ್ಕೊಂಡ್ಬಿಡ್ತಾ? ಅಯ್ಯಯ್ಯೋ, ಇದಿಂಗೆ ಪಿಕ್ಸಾ? ಇವತ್ ಏನಾ ಇವಳು ಮಾಡ್ರು ಅಲ್ಕ ಕೆಲ್ಸಕ್ಕೆ ಕತ್ತರದ ಏನ್ ಮಾಡ್ದ್ಲು? ಸರಿಯಾಗಿ ಬಗ್ಳು. ಏನು ಮಾಡ್ದ್ಲ? ಯಾವನೋ ತಿರ್ಬಾಕಿ ರೋಡ್ ಅಲ್ಲಿ ಹೋಗೋ ದಾಸಿನ್ಗೆ ಎಣ್ಣೆ ಹಾಕಿ ತಿಕ್ತಾವ್ಳೆ. ಇಬ್ರು ಚಿಕ್ಕ ವಯಸ್ಸಿಂದ ಒಟ್ಟಿಗೆ ಆಡ್ದವ್ರು, ಒಟ್ಟಿಗೆ ಬೆಳೆದವ್ರು, ಒಟ್ಟಿಗೆ ಬಾಳ್ಬೇಕಾಗಿದ್ದವ್ರು. ಬ್ಯಾಡ್ ಟೈಮ್, ನೀನ್ ಸಿಗಾಕೊಂಡ್ಬಿಟ್ಟೆ. ಹೇ, ಈಗ ಗುಡ್ ಟೈಮ್, ಸ್ವಲ್ಪ ದಿವಸ ಫ್ರೀ ಆಗಿರ್ಲಿ ಬಿಡಿ ಹೇಳಿ. ಪರೀಕ್ಷೆ ಫೀಸ್ನು ನನ್ನ ಕೈಯಲ್ಲೇ ಇಸ್ಕೋಬೇಕಾ? ಅಲ್ಲಮ್ಮ, ದುಡ್ಡು ಮನೇಲೇ ಇತ್ತಲ್ಲ, ನೀನೇ ತಗೋಬೋದಾಗಿತ್ತಲ್ಲಮ್ಮ. ಅಣ್ಣನ ಕೈಯಿಂದ ತಗೊಂಡ್ರೆ ಎಕ್ಸಾಮಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ತೀನಿ ಅದಕ್ಕೆ. ಹ್ಮ್, ಹಾಗಂತ ಖಾಲಿ ಕ್ವಶನ್ ಪೇಪರ್ನ ಏನು ಬರೀದೆ ಮೇಸ್ಟ್ರಿಗೆ ಕೊಟ್ಬಿಡ್ಬೇಡ. ಅಣ್ಣ, ಎಕ್ಸಾಮ್ ಬರೆದು ಕ್ವಶನ್ ಪೇಪರ್ ಕೊಡೋದಲ್ಲ, ಆನ್ಸರ್ ಪೇಪರು. ಅದೇನೋ ಒಂದು ಚೆನ್ನಾಗಿ ಓದಮ್ಮ. ಓಕೆ ಅಣ್ಣ, ನನ್ನ ಮುದ್ದು ಅಣ್ಣ. ಹೋಗ್ಬ. ಬ್ಯೂಟಿಫುಲ್, ಇವತ್ ನೀವು ಸೂಪರ್ ಆಗಿ ಕಾಣ್ತಾ ಇದ್ದೀರಾ. ಯಾರಾದ್ರೂ ಹುಡುಗರ್ ನೋಡಿದ್ರೆ ಗ್ಯಾರಂಟಿ ನಿಮ್ಮನ್ನ ಹೊತ್ಕೊಂಡು ಹೋಗ್ತಾರೆ. ನೋ ಚಾನ್ಸ್, ನಿಮ್ಮಣ್ಣ ಇರೋವರೆಗೂ ನನ್ನನ್ನು ಯಾರು ಮುಟ್ಟೋಕೂ ಆಗಲ್ಲ. ಓಹೋ, ನಮ್ಮಣ್ಣ ಏನ್ ನಿಮ್ ಕಾವಲ್ಗಾರನ? ನನಗ್ ಮಾತ್ರ ಅಲ್ಲ, ನಿಮ್ಮಣ್ಣ ನ್ಯಾಯಕ್ಕೆ ಕಾವಲ್ಗಾರ.
ನೋಡಕ್ ಮಾತ್ರ ಸ್ವೀಟ್ ಅಂತ ಅನ್ಕೊಂಡಿದ್ದೆ. ಮಾತು ಸ್ವೀಟ್ ಆಗೇ ಇದೆ. ಬೈ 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 ಬೈ. ಏನ್ ಯೋಚನೆ ಮಾಡ್ತಿದ್ದೀರಾ? ಏನಿಲ್ಲ, ತಗೊಳ್ಳಿ ಪ್ರಸಾದ. ಪ್ರಸಾದ? ಅದೇನ್ ವಿಶೇಷ? ಇವತ್ತು ನನ್ನ ಹುಟ್ಟಿದ ಹಬ್ಬ. ಓ ಹೌದಾ? ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ. ದೇವ್ರು ಚೆನ್ನಾಗಿಟ್ಟಿರ್ತಾನೋ ಇಲ್ವೋ, ಆದ್ರೆ ನೀವಂತೂ ತುಂಬಾ ಚೆನ್ನಾಗಿಟ್ಟಿದ್ದೀರ. ಇವತ್ತು ನೀವು ನಮ್ಮ ಮನೆಗೆ ಊಟಕ್ಕೆ ಬರಬೇಕು. ಅದಕ್ಕೇನಂತೆ, ಬರಣ ಬಿಡಿ. ಬನ್ನಿ ಬನ್ನಿ. ಗಂಡ ಮಕ್ಕಳಿರೋ ಒಲ ಚಂದ, ಹೆಣ್ಮಕ್ಳಿರೋ ಮನೆ ಚಂದ ಅಂತ ನಿಮ್ಮನ್ನ ನೋಡೆ ಗಾದೆ ಬರ್ದಿರ್ಬೇಕು. ಕೊಟ್ಟಿಗೆ ತರ ಇದ್ದಿದ್ ಮನೆನ ದೇವಸ್ಥಾನ ತರ ಮಾಡಿದಿರಲ್ಲ. ಊಟ ಮಾಡಿ. ನೀವು ಫಸ್ಟ್ ಟೈಮ್ ನನ್ನ ಕೈ ನಡಿಗೆ ತಿಂತಿದ್ದೀರಾ? ನಿಮ್ಗೆ ಹಿಡಿಸುತ್ತೋ ಇಲ್ವೋ? ಅದ್ಭುತ. ಎಲ್ಲಿ ನಿಮ್ ಕೈ ತೋರಿಸಿ. ಯಾಕೆ ನಿಮ್ ಕೈಯಲ್ಲಿ ಅಮೃತ ಏನಾದ್ರೂ ಇಟ್ಕೊಂಡಿದ್ದೀರಾ? ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಾನು ನಿಮ್ಮನ್ನ ನೋಡಿದ ತಕ್ಷಣ ಅನ್ಕೊಂಡೆ ಚೆನ್ನಾಗಿ ಅಡುಗೆ ಮಾಡ್ತೀರಂತ, ಆದ್ರೆ ಇಷ್ಟು ರುಚಿಯ ಮಾಡ್ತೀರಂತ ಅನ್ಕೊಂಡಿರ್ಲಿಲ್ಲ. ಶುಚಿ, ರುಚಿ, ಪ್ರೀತಿ, ಈ ಮೂರು ಒಂದು ಹೆಣ್ಣಿಗೆ ಬಹಳ ಮುಖ್ಯ. ಪ್ರತಿಯೊಬ್ಬ ಗಂಡಸು ತನ್ನ ಹೆಂಡತಿ ಯಾವಾಗ್ಲೂ ಲಕ್ಷಣವಾಗಿ ಅಲಂಕಾರ ಮಾಡಿಕೊಂಡು ಮನೆಯನ್ನ ಅಚ್ಚುಕಟ್ಟಾಗಿ ಇಟ್ಕೊಂಡಿರ್ಬೇಕು ಅಂತ ಆಸೆ ಪಡ್ತಾನೆ. ದುಡಿದು ಹಸ್ತು ಮನೆಗೆ ಬಂದ ತಕ್ಷಣ ರುಚಿ ರುಚಿಯಾಗಿ ಅಡುಗೆ ಮಾಡಿ ಹಾಕ್ಬೇಕು ಅಂತ ಅವ್ ನಿರೀಕ್ಷೆ ಮಾಡ್ತಾನೆ. ಸದಾ ನಗ್ನಗ್ತ ಪ್ರೀತಿಯಿಂದ ಮಾತಾಡ್ಬೇಕು ಅಂತ ಇಷ್ಟಪಡ್ತಾನೆ. ಹೆಣ್ಣು ಇದಿಷ್ಟನ್ನು ಕಲ್ತ್ಕೊಂಡ್ರೆ ಸಂಸಾರ ಸ್ವರ್ಗವಾಗಿರುತ್ತೆ ಅಂತ ನನ್ನ ನಂಬಿಕೆ. ನಿಜ, ನಿಮ್ ಮಾತು ನೂರಕ್ಕೆ ನೂರು ನಿಜ. ನಿಮ್ಮ ಕೈ ಹಿಡಿಯೋ ಗಂಡು ನಿಜವಾಗ್ಲೂ ಪುಣ್ಯ ಮಾಡಿರ್ತಾನೆ. ಹೃದಯದ ಕಾಯುವ
ನನ್ನ ಪ್ರೀತಿಯಲ್ಲಿ ನೂರು ಪಾಲು ನಿನಗೆ ಆಣಿ ನಿನ್ನಾಣೆ ನಿನ್ನಂದದಾಣೆ ಜೀವನ ಸಂಗಾತಿ ಇನ್ನು ನೀನೆ ನನಗೆ ಕಾಣಿ ನ ಕಾಣಿ ನಿನ್ನರ ಕಾಣೆ ತನಗೆ ತರಳುವ ಪ್ರೀತಿಯ ನನಗೆ ಸ ಮಾತಾಡ್ ಮಾತಾಡು ಮುದ್ದಾಡ್ ಮುದ್ದಾಡು ಪ್ರೀತಿಯ ಗಂಧ ಚೆಲ್ಲಾಡ್ ಚೆಲ್ಲಾಡು ಮನಸ್ಸಿನ ಕಣ್ಣಿನ ಹೃದಯದ ಕಾಯುವ ಒಲವಿನ ಮಲ್ಲಿಗೆಯೇ ದುಂಡು ಮಲ್ಲಿಗೆಯೇ ನನ್ನ ಬಾಳ ತೋಟದಲ್ಲಿ ಸೊಂಪಾಗಿ ಕಂಪಾಗಿ ಬಾ ಊಟಕ್ಕೆ ಮುಂಚೆ ಟ್ಯಾಬ್ಲೆಟ್ ತಗೋಬೇಕು ಎಲ್ಲಿಟ್ಟಿದ್ಯಾ ಬರ್ತೀನ್ರಿ ಇರಿ ಒಂದ್ ನಿಮಿಷ ನೋಡೆ ಇದು ಐದು ವಿಸಲ್ ಬಂದ್ಮೇಲೆ ಆಫ್ ಮಾಡ್ಬೇಕು ಇದು ಮೂರ್ ವಿಸಲ್ ಬಂದ್ಮೇಲೆ ಆಫ್ ಮಾಡ್ಬೇಕು ಗೊತ್ತಾಯ್ತಾ ಬೇಗ ಬಾರ ಎಷ್ಟೊತ್ತು ಅಯ್ಯೋ ಬರ್ತಾ ಇದೀನ್ರಿ ಅಮ್ಮ ಹೊಟ್ಟೆ ಹಸುವಾಗ್ತಿದೆ ಊಟ ಬಡ್ಸಮ್ಮ ಬೇಗ ಅಮ್ಮ ಅಯ್ಯೋ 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 ಏನಿದು ಸೀಟಿ ತೆಗ್ದೆ ಅದು ಬಿದ್ದೋಯ್ತು ಅಯ್ಯೋ ರಾಮ ಚೀಚೆ ಮೂದೇವಿ ನಿನಗೊಂದು ಕುಕ್ಕರ್ ಆಫ್ ಮಾಡಕ್ಕೂ ಬರಲ್ವಲ್ಲೇ ಅಯ್ಯೋ ಅಯ್ಯೋ ಮದ್ವೆ ಆಗಿ ಇಷ್ಟು ದಿವಸ ಆಯ್ತು ಏನೂ ಕಲೀಲಿಲ್ಲ ನನ್ ಮಗನಿಗೆ ಊಟಕ್ಕೆ ಏನ್ ಮಾಡ್ಲಿ ನಿಮ್ ಮಾವಂಗ್ ಏನ್ ಬಡಿಸ್ಲಿ ನಾನೇನ್ ತಿನ್ಲಿ ಈ ಜನ್ಮದಲ್ಲಿ ನೀನ್ ಕಲಿಯಲ್ಲ ಕಡೆ ನಿನ್ನಿಂದ ಹೆಣ್ ಜನ್ಮಕ್ಕೆ ಅವಮಾನ ಸಣ್ಣ ಮಗುನ ನೀನ್ ಈ ಮನೆ ಹೆಜ್ಜೆ ಇಟ್ಟಾಗಿಂದ ನೋಡ್ತಾ ಇದ್ರಿ ಒಂದ್ ತಿಂಡಿ ಮಾಡಕ್ ಬರಲ್ಲ ಒಂದ್ ಕಾಫಿ ಮಾಡಕ್ ಬರಲ್ಲ ಒಂದ್ ಅಡಿಗೆ ಮಾಡಕ್ ಬರಲ್ಲ ಏನ್ ಕೇಳಿದ್ರು ನನ್ ಗೊತ್ತಿಲ್ಲ ನನ್ ಗೊತ್ತಿಲ್ಲ ನನ್ ಗೊತ್ತಿಲ್ಲ ಒಂದೇ ಮಂತ್ರ ಹೇಳ್ತೀಯ ಏನ್ ನಿಮ್ಮ ಅಣ್ಣ ಚಿನ್ನದ ಪಂಜರದಲ್ಲಿ ಇಟ್ಟು ಸಾಕದ ನಿನ್ನ ನಿನ್ ಮುಖ ನೋಡೋಕೆ ಅಸಹ್ಯ ಆಗುತ್ತೆ ಯಾಕಿನ ನನ್ ಕಣ್ಮುಂದನೆ ಇದೆಯಾ ಎಲ್ಲಾದ್ರೂ ಹೋಗಿ ಸಾಯ್ಬಾರ್ದ ಮತ್ತೇನೆ ನೀನ್ ಹೇಳು ಏನಾಯ್ತು ಮಗಳು ಇವಳಿಗೆ ಏನಾಯ್ತು ಇನ್ನೇನಾಗ್ಬೇಕಮ್ಮ ಪಾರ್ಟಿನಲ್ಲಿ ನನ್ನ ಫ್ರೆಂಡ್ಸ್ ಮುಂದೆ ನನ್ನ ಮಾನ ಮರ್ಯಾದೆನ ಮೂರ್ ಕಾಸಿಗೆ ಹರಾಜಾಗ್ಬಿಟ್ಲು ಹಾಟ್ ಡ್ರಿಂಕ್ಸ್ ಇರ್ಲಿ ನಾನ್ ಬಿಯರ್ ಮುಟ್ಟಲ್ಲ ಅಂತ ನಿನ್ ಚೆನ್ನಾಗ್ ಗೊತ್ತಲ್ಲಮ್ಮ ಅಂತದ್ರಲ್ಲಿ ಆ ಕೂಲ್ ಡ್ರಿಂಕ್ಸ್ ಕುಡಿಯೋದಕ್ಕೆ ಇವಳಿಗೆ ಏನ್ ರೋಗ ಪೆಪ್ಸಿನ ಗ್ಲಾಸ್ ಅಲ್ಲಿ ಹಾಕೊಟ್ರೆ ಅದನ್ನ ಬಿಸಾಕಿ ರಂಪ ಮಾಡ್ಬಿಟ್ಲು ನನ್ನ ಫ್ರೆಂಡ್ಸ್ ಮುಂದೆ ನಾನು ತಲೆ ತಗ್ಸ ತರ ಮಾಡ್ಬಿಟ್ಲು ಈ ಮುಷಂಡಿನ ಮದುವೆ ಮಾಡ್ಕೊಂಡು ನನ್ನ ಲೈಫೇ ಹಾಳಾಗೋಯ್ತು ಇನ್ ಇವಳ ಜೊತೆ ಸಂಸಾರ ಮಾಡಕ್ಕೆ ಸಾಧ್ಯನೇ ಇಲ್ಲ ನನ್ನ ಮಗ ಸಂತೋಷವಾಗಿರ್ಬೇಕು ಅಂದ್ರೆ ಅವನ್ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರು ಇಲ್ದೆ ಹೋದ್ರೆ ಯಾವ್ದಾದ್ರೂ ಹಾಳು ಬಾವಿಗೆ ಬಿದ್ದಾಯಿ ಇವ್ರ ಯೋಗ್ಯತೆಗೆ ಸಿಟಿಯಿಂದ ಡಾಕ್ಟರ್ ಇಂಜಿನಿಯರು ಬಂದು ಮದುವೆ ಮಾಡ್ಕೊಳ್ತಾರೆ ಅಂದ್ಕೊಂಡಿದ್ಯೇನೋ ಅದು ಕನಸಲ್ಲೂ ನಡೆಯಲ್ಲ ಒಂದು ವೇಳೆ ಸಿಕ್ಕಿ ನೀನು ಹಣ ಸುರಿದು ಮದುವೆ ಮಾಡಿದ್ರು ನೆಟ್ಟಿಗೆ ಆರು ತಿಂಗಳು ಗಂಡನ ಮನೆಯಲ್ಲಿ ಸಂಸಾರ ಮಾಡದೆ ತವ್ರ ಮನೆಗೆ ಓಡ್ ಬಂದ್ಬಿಡ್ತವೆ ಚೆನ್ನಾಗಿ ಜ್ಞಾಪಕ ಇಟ್ಕೋ ನಾನು ಹೋಗಲ್ಲ ನಾನು ಹೋದ್ರೆ ಅಣ್ಣಂಗೆ ಮೂರ್ ಜನ ಎಲ್ಲ ಅವಮಾನ ಮಾಡ್ಬಿಡ್ತಾರೆ ಅತ್ತೆರು ಅವಮಾನ ಮಾಡ್ಬಿಡ್ತಾರೆ ನಮ್ಮಣ್ಣ ತಲೆ ತಗ್ಸೋಂಗ ಆಗ್ಬಾರ್ದು ನಂಗೆ ಎಷ್ಟೇ ಕಷ್ಟ ಆದ್ರು ಇಲ್ಲಿ ಅನ್ಭವಿಸ್ತೀನಿ ನಾನು ಹೋಗಲ್ಲ ಹೋಗಲ್ಲ ನಮಸ್ಕಾರ ಮುತ್ತಣ್ಣವ್ರಿಗೆ ಯಾರು ಅಂತ ಗುರುಸಿಕ್ಲಿಲ್ವಾ ನಾನು ನಿಮ್ ತಂದೆಯವ್ರ ಸ್ನೇಹಿತರು ಪಕ್ಕದಳ್ಳಿ ಶಂಕರಗೌಡರು ಅವ್ರ ಮಗ ಕೃಷ್ಣಮೋಹನ ಓಹೋ ಕ್ಷಮಿಸಿ ಯಾವಾಗ್ಲೂ ನೋಡಿರ್ಬೇಕು
ಅದೇನ್ ಬಂದಿದ್ದು ನೋಡಿ ಮುತ್ತಣ್ಣವ್ರೆ, ನಮ್ ತಂದೆಯವ್ರು ತೀರೋದ್ಮೇಲೆ ಓದೋಕೆ ಅಂತ ನಮ್ಮಣ್ಣ ಅಮೆರಿಕಾ ಹೋಗ್ಬಿಟ್ಟ. ಹೋಗಿ ಅಲ್ಲೇ ಮದುವೆ ಆಗಿ ಸೆಟ್ಲ್ ಆಗ್ಬಿಟ್ಟ. ಜೊತೆಗೆ ಎಲ್ಲ ಆಸ್ತಿನೂ ನನಗೆ ಬರ್ಕೊಟ್ಬಿಟ್ಟ. ನಂದು ಎಕ್ಸ್ಪೋರ್ಟ್ ಬಿಸ್ನೆಸ್ ಇದೆ, ಜೊತೆಗೆ ನಮ್ಮ ಶುಗರ್ ಫ್ಯಾಕ್ಟ್ರಿ ಕೂಡ ನೋಡ್ಕೊಂತಿದ್ದೀನಿ. ಇತ್ತೀಚೆಗೆ ಕೆಲಸ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿದೆ, ಹಾಗಾಗಿ ನಮ್ಮ ಶುಗರ್ ಫ್ಯಾಕ್ಟ್ರಿನ ನೋಡ್ಕೊಳ್ಳೋಕೆ ಆಗ್ತಿಲ್ಲ. ಮುಚ್ಚಿಬಿಡ್ಬೇಕು ಅಂದ್ಕೊಂಡೆ, ಆದರೆ ಏಕ್ದಮ್ ಫ್ಯಾಕ್ಟ್ರಿನಾಗ ಮುಚ್ಚಿಬಿಟ್ರೆ ಅದನ್ನೇ ನಂಬ್ಕೊಂಡ್ರೋ ಕಾರ್ಮಿಕರಿಗೆ ತೊಂದರೆ ಆಗುತ್ತೆ ಅಂತ ತಿಳ್ಕೊಂಡು ಮಾರ್ಬಿಡ್ಬೇಕು ಅಂತ ಯೋಚನೆ ಮಾಡಿದೆ. ಆಗ ನನಗೆ ಜ್ಞಾಪಕ ಬಂದಿದ್ದೆ ನೀವು ಮುತ್ತಣ್ಣವ್ರೆ, ಆದ್ದರಿಂದ ದಯವಿಟ್ಟು ನೀವು ನನ್ನ ಫ್ಯಾಕ್ಟ್ರಿ ತಗೋಬೇಕು. ಅದು ನಿಮ್ಮಂಥ ಒಳ್ಳೆಯವರು ಮರೆದ್ರೆ ನನಗೂ ಒಂಥರ ನೆಮ್ಮದಿ. ಆ ಫ್ಯಾಕ್ಟ್ರಿ ಬೆಲೆ 2 ಕೋಟಿ ರೂಪಾಯಿ ಆಗುತ್ತೆ, ನಿಮಗೆ ಅಂದರೆ 1.5 ಕೋಟಿ ರೂಪಾಯಿಗೆ ನಾನು ಕೊಡ್ತೀನಿ, ಯಾಕೆಂದರೆ ನೀವು ನಮ್ಮ ತಂದೆ ಸ್ನೇಹಿತರ ಮಗ. ಅರ್ಜೆಂಟ್ ಏನಿಲ್ಲ, ನೀವು ಕೂತ್ಕೊಂಡು ನಿಧಾನವಾಗಿ ಯೋಚನೆ ಮಾಡಿ ಒಂದು ಒಳ್ಳೆ ನಿರ್ಧಾರಕ್ಕೆ ಬನ್ನಿ. ನೀವು ಎಸ್ ಅಂದ್ರೆ ನಾನು ಬಂದು ಸೈನ್ ಮಾಡ್ಕೊಟ್ಬಿಟ್ಟು ಹೋಗ್ತೀನಿ. ಬರ್ಲಾ ಮುತ್ತಣ್ಣವ್ರೆ, ನಮಸ್ಕಾರ. ನಮಸ್ಕಾರ ಮುತ್ತಣ್ಣ. ಏನ್ ಯೋಚನೆ ಮಾಡ್ತಾ ಇದ್ಯಾ? ತಾನಾಗೆ ಹುಡ್ಕೊಂಬಂದಿರುವಾಗ ಮನಸ್ಸು ಮಾಡು. ನನಗೂ ಹಾಗೆ ಅನ್ಸುತ್ತೆ. ಅದು ಅಲ್ಲದೆ ಕಡಿಮೆ ಬೆಲೆಗೆ ಬೇರೆ ಕೊಡ್ತಾ ಇದ್ದಾರೆ, ಆಸ್ತಿ ಮೇಲೆ ದುಡ್ಡು ಹಾಕಿದ್ರೆ ಎಲ್ಲೂ ಹೋಗಲ್ಲ. ನನಗೂ ಅರ್ಥ ಆಗುತ್ತೆ, ಆದ್ರೆ ಅಷ್ಟೊಂದು ದುಡ್ಡು ಒಟ್ಟಿಗೆ ಹೊಂದಿಸೋದು ಕಷ್ಟ ಅನ್ಸುತ್ತೆ. ನಮ್ ಸೇಟಪ್ಪ ಇಲ್ವಾ, ಎಷ್ಟು ಕೇಳಿದ್ರು ಕೊಡ್ತಾನಪ್ಪ. ಒಳ್ಳೆ ಮನಸ್ಸಿಂದ ದೇವ್ರ ಕೈ ಮುಗಿದು ಹೂವನ್ನು ಚಂದನ್ ಪೇಪರ್ ಲಾವ್. ದೇಪ ಮುತ್ತಣ್ಣ, ಒಳ್ಳೆ ಕೆಲಸ ಕೈ ಹಾಕಿದ್ದೀರಿ, ದೇವ್ರು ಒಳ್ಳೇದ್ ಮಾಡ್ಲಿ. ಸೈನ್. ಎಲ್ಲ ಸರಿಯಾಗಿದೆ ಮುತ್ತಣ್ಣ. ಸ್ವಲ್ಪ ಗೇಟ್ ತೆಗೀರಿ. ತಾವ್ಯಾರು? ಈ ಫ್ಯಾಕ್ಟ್ರಿ ಹೊಸ ಮಾಲೀಕರು. ಚಂದ ಕೇಳದೆ ನೀನ್ ತೆಗಿ ತೆಗಿ ಗೇಟ್ ತೆಗಿ. ಒಂದ್ ನಿಮಿಷ. ಹಲೋ ಸರ್, ಈ ಫ್ಯಾಕ್ಟ್ರಿ ಯಾರು ಹೊಸ ಯಜಮಾನ್ರ ಹತ್ರ ಹೇಳ್ತಿದ್ದಾರೆ ಗೇಟ್ ತೆಗಿಲ್ಲ ಸರ್. ಹೌದಾ? ಸರಿ, ಕಳ್ಸಿ ಒಳಗಡೆ. ಓಕೆ ಸರ್, ನೀವು ಹೋಗಿ ಸರ್. ನಮಸ್ಕಾರ. ನಮಸ್ಕಾರ, ನಾನು ಈ ಫ್ಯಾಕ್ಟ್ರಿ ಮ್ಯಾನೇಜರ್. ಏನ್ ವಿಷಯ? ನಾವ್ ಈ ಫ್ಯಾಕ್ಟ್ರಿ ಕೊಂಡ್ಕೊಂಡಿದ್ದೀವಿ. ಕೊಂಡ್ಕೊಂಡಿದ್ದೀರಾ? ನಮ್ಮ ಯಜಮಾನ್ ಇರೋದು ಅಮೆರಿಕಾದಲ್ಲಿ, ನಿಮ್ಗೆ ಯಾರು ಸರ್ ಮಾರಿದ್ದು? ಪತ್ರ ಇದೆ ನೋಡಿ. ಓ ಮೈ ಗಾಡ್, ಇದು ನಮ್ಮ ಯಜಮಾನ ಸಿಗ್ನೇಚರ್ ಅಲ್ಲ, ಇದು ಅವ್ರ ತಮ್ಮ ಕೃಷ್ಣಮೋಹನ್. ಅವರು ನಿಮಗೆ ಮೋಸ ಮಾಡಿದ್ದಾರೆ. ಇದೇ ರೀತಿ ತುಂಬಾ ಜನಕ್ಕೆ ಮೋಸ ಮಾಡಿದ್ದಾರೆ. ಅವರೀಗ ಎಲ್ಲಿ ಸಿಗ್ತಾರೆ? ಅವನೆಲ್ಲಿ ಸಿಗ್ತಾನೆ ಸ್ವಾಮಿ? ಇರೋ ಆಸ್ತಿನೆಲ್ಲ ಮಾರ್ಕೊಂಡು ಸಿಕ್ಕಾಬಟ್ಟೆ ಸಾಲ ಮಾಡ್ಕೊಂಡು ಊರೂರು ಅಲಿತಾ ಇರ್ತಾನೆ. ನಮ್ಮ ಯಜಮಾನ್ರಿಗೆ ಫೋನ್ ಮಾಡ್ಕೊಡ್ತೀನಿ, ನೀವೇ ಮಾತಾಡಿ. ಏನಂದ್ರು ಮುತ್ತಣ್ಣ? ನಾವು ಮೋಸ ಹೋಗ್ಬಿಟ್ಟಿದ್ದಾರೆ ಮೇಡ, ನಾವು ಬರ್ತೀವಿ. ಈ ನನ್ ಮಗ ಕೃಷ್ಣನ ಹಳೆ ಪಳುವಳಿಕೆನ ಹೆಂಗಾದ್ರೂ ಮಾಡಿ. ಯಾರ್ ಜಾಕೆಟ್ ಹೊಲಿತಾ ಇದೀಯಾ? ಇದು ಪಕ್ಕದ ಮನೆ ಭೂವಮ್ಮಂದು. ನಂದು ಒಂದ್ ಜಾಕೆಟ್ ಇದೆ, ಹೊಲ್ಕೊಡ್ತೀಯ ಬಾವಾ? ನಿನ್ನ ಅಳತೆ ನನ್ನ ಹತ್ರನೇ ಇದೆ ಬಿಡು, ಹೊಲ್ಕೊಡ್ತೀನಿ. ಸರಿ ಬಾವಾ. ನನ್ನ ಅಗ್ನಿ ಊರಿಂದ ಬಂದವಳೆ, ಇವಳು ಇಟ್ಕೊಂಡು ಏನಾದ್ರು ಒಂದ್ ಪ್ಲಾನ್ ಮಾಡ್ಬೇಕಲ್ಲ. ನನ್ ಮಗ ಈ ಉಳುಕ್ ನನ್ ಮಗನ ಹೆಂಗಾರು ಮಾಡಿ ಒಂದು ವ್ಯವಹಾರ. ಅಂಬಾ, ನಮಸ್ಕಾರ ಕೃಷ್ಣಣ್ಣ, ಬನ್ನಿ ಬನ್ನಿ. ಅಂಬಾ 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 ಮನೇಲಿಲ್ಲ, ನಿನ್ನಿಂದ ಒಂದು ಹೆಲ್ಪ್ ಆಗ್ಬೇಕಲ್ಲ. ಏನಣ್ಣ? ಅದು ಕತ್ರಿ ಮೊಂಡಾಗ್ಬಿಟ್ಟಿದೆ, ಹತ್ತಿದ್ಮೇಲೆ ಇನ್ನೊಂದು ಕತ್ರಿ ಇದೆ. ಪ್ಲೀಸ್ ಸ್ವಲ್ಪ ತೆಕ್ಕೊಡ್ತೀರ? ನೀನೇ ಹತ್ತಿ ತಗೋಬೋದಲ್ಲ. ಜೀವನದಲ್ಲಿ ಎಲ್ಲೂ ಮೇಲೆ ಹತ್ತಕ್ಕೆ ಹೋಗ್ಬೇಡ ಅಂತ ನಮ್ಮ ಮನೆ ಸ್ವಾಮೀಜಿ ಹೇಳ್ಬಿಟ್ಟವ್ರೆ. ನಾನು ಏನಾರು ಹತ್ತಿರ ಬಿದ್ದು ಸತೋಗ್ಬಿಡ್ತೀನಿ. ಪ್ಲೀಸ್ ಸ್ವಲ್ಪ ತಗೊಳ್ಳಿ ಪ್ಲೀಸ್. ಹಂಗಾದ್ರೆ ಬಾ. ತುಂಬ ಥ್ಯಾಂಕ್ಸ್, ಬನ್ನಿ ಬನ್ನಿ ಬನ್ನಿ. ಅಪ್ಪ ಏನಿಲ್ಲ ಇದೆ. ಬರೋಣ ಬರೋಣ, ಗಟ್ಟಿಯಾಗಿ ಹಿಡ್ಕೊ. ಎಲ್ಲಿ ಕಾಣ್ತಾ ಇಲ್ಲ? ಅಲ್ಲ ಎಡಗಡೆ ಎಡಗಡೆ ಒಳಕ್ಕೆ. ಏನಾಯ್ತು? ಹೋಯ್ತು ಹೋಯ್ತು ಬಾವಾ. ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ
ಮಗ ನಮ್ ಕಮಲಿ ಸ್ನಾನ ಮಾಡತ್ತ ಅಟ್ಟದ ಮೇಲೆ ಅತಿ ಇಣಕಿ ನೋಡ್ತಾವನೆ ಇನ್ನೇನ್ ಆಗ್ಬೇಕು ಏನೋ ಈ ಮಾತು ಸತ್ಯನ ಅವಳು ಸ್ನಾನ ಮಾಡ್ತಾ ಇರೋದು ನಂಗು ಗೊತ್ತಿಲ್ಲ ಮಾವ ನೋಡ್ದ ಅವನೇ ಒಪ್ಕೊಂಬಿಟ್ಟ ಇವನ್ ಮಾತ್ರ ಸುಮ್ನೆ ಬಿಡಬಾರ್ದು ಕಿಸ್ತಿಂಗೆ ಇವಳು ಕೊಟ್ಟು ಮದುವೆ ಮಾಡ್ಬೇಕು ಅಂಬಾ ಭವಾನಿನೇ ಅವನು ಕೊಟ್ಟು ಮದುವೆ ಮಾಡಬೇಕಾಗಿತ್ತು ಆದ್ರೆ ಋಣ ಸಂಬಂಧ ಇರಲಿಲ್ಲ ಆಗ್ಲಿಲ್ಲ ಇವಳಾದ್ರೂ ಅವನು ಕೊಟ್ಟು ಮದುವೆ ಮಾಡಿದ್ರೆ ಸ್ವರ್ಗದಲ್ಲಿರೋ ನಮ್ಮ ಮಕ್ಕಳ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಏನಂತೀರಾ ಅಳಿಯದ್ರೆ ನನ್ನ ಹತ್ರ ಏನು ಹೇಳಬೇಕು ಅಂತ ನೀವು ಹೇಳಿದ್ರಂತೆ ಏನಿಲ್ಲ ತುಂಬಾ ದಿನದಿಂದ ನಿಮ್ಮತ್ತ ಒಂದು ವಿಷಯ ಹೇಳಬೇಕು ಅಂತ ಒತ್ತಡತಾ ಇದೀನಿ ನೀವೇನು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ಧೈರ್ಯವಾಗಿ ಹೇಳ್ತೀನಿ ಪರವಾಗಿಲ್ಲ ಹೇಳಿ ನಿಮ್ಮನ್ನ ಮೊದಲನೇ ಸಲ ನೋಡಿದಾಗ ಆಸೆಪಟ್ಟೆ ನಿಮ್ಮ ಸ್ವಾಭಿಮಾನ ಗುಣ ನೋಡಿದಾಗ ಮನಸ್ಸು ಒತ್ತಬಿಟ್ಟೆ ನಿಮ್ಮ ಕೈ ಅಡಿಗೆ ತಿನ್ಮೇಲಂತೂ ನಿಮ್ಮನ್ನೇ ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದೆ ನೀವು ಒಪ್ಪಿಗೆ ಕೊಟ್ರೆ ನಾನು ನಿಮ್ಮನ್ನ ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ ನಾನು ನಿಮ್ಮನ್ನ ಮದುವೆ ಆಗೋದ ನಿಮ್ಮಿಲ್ಲ ನಾನು ತುಂಬಾ ಗೌರವ ಇಟ್ಕೊಂಡಿದ್ದೆ ನೀವು ಈ ರೀತಿ ಆಸೆ ಪಡ್ತೀರಾ ಅಂತ ನಾನು ಕನಸದಲ್ಲೂ ಅನ್ಕೊಂಡಿರಲಿಲ್ಲ ನೀವು ಶ್ರೀಮಂತರು ಇರಬಹುದು ಕಾರು ಬಂಗ್ಲೆ ಹಣ ಆಸ್ತಿ ಎಲ್ಲ ಇರಬಹುದು ಆದರೆ ವಿದ್ಯೆ ನಾನು ಓದಿರೋಳು ನನಗೆ ನನ್ನದೇ ಆದ ಕನಸುಗಳಿದೆ ಆಸೆಗಳಿದೆ ನನ್ನ ಗಂಡನಾಗಿ ಬರೋನು ಹೀಗೆ ಇರಬೇಕು ಅನ್ನೋ ಕಲ್ಪನೆ ಇದೆ ನಾನು ನಿಮ್ಮ ಅಧೀನದಲ್ಲಿ ಇದೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನೀವು ಈ ರೀತಿ ಯೋಚನೆ ಮಾಡ್ತೀರಾ ಅಂತ ನಾನು ಕನಸಿನಲ್ಲೂ ಅನ್ಕೊಂಡಿರಲಿಲ್ಲ ನೋಡಿ ನನಗೆ ಸ್ವಲ್ಪ ಟೈಮ್ ಕೊಡಿ ನಿಮ್ಮ ಹಣನ ಅಸಲು ಬಡ್ಡಿ ಸಮೇತ ವಾಪಸ್ ಕೊಟ್ಬಿಡ್ತೀನಿ ಇನ್ಮೇಲ್ ನೀವು ಯಾರು ನಾನು ಯಾರು ನಿಮ್ಮ ಉಪಕಾರಕ್ಕೆ ದೊಡ್ಡ ನಮಸ್ಕಾರ ಬರ್ತೀನಿ ಏನಿಲ್ಲ ಗೌರಿ ಹಬ್ಬಕ್ಕೆ ತಂಗಿಯನ್ನ ಕರೆಯಕ್ಕೆ ಪಟ್ಟಣಕ್ಕೆ ಹೋಗ್ತಾ ಇದ್ದೆ ನಿಮಗೆ ಹೇಳ್ಬಿಟ್ಟು ಹೋಗೋಣ ಅಂತ ಅದನ್ನ ನನಗೆ ಹೇಳೋದೇನಿದೆ ಹಾಗೇನಲ್ಲ ಪಟ್ಟಣಕ್ಕೆ ಹೋಗ್ತಾ ಇದ್ನಲ್ಲ ನೀವು ಬರ್ತೀರೇನೋ ಅಂತ ಹೌದು ನಾನು ನಮ್ಮ ತಂದೆನ ನೋಡಕ್ ಹೋಗ್ಬೇಕು ನನ್ನಲ್ಲಿ ಬಿಟ್ಬಿಡಿ ಬನ್ನಿ ನಡೀರಿ ಥ್ಯಾಂಕ್ ಯು ಹೋಗೋಣ ವಾ ಹೇಗಿದ್ಯಾ ಅಣ್ಣ ಚೆನ್ನಾಗಿದ್ದೀನಮ್ಮ ನೀನ್ ಹೇಗಿದ್ಯಾ ಚೆನ್ನಾಗಿದ್ದೀನಣ್ಣ ಯಾಕಮ್ಮ ಅಳ್ತಾ ಇದೀಯಾ ನೀನ್ ನೋಡಿದ್ನಲ್ಲ ಸಂತೋಷಕ್ಕೆ ಅಯ್ಯೋ ಹುಚ್ಚುಡುಗಿ ನಾ ಹೆದರೇ ಬಿಟ್ಟಿದ್ದೆ ಈಗ ಬಂದ್ಯಾ ಹೌದು ಅತ್ತೆ ಹೇಗಿದ್ರೆ ಮಾವ ನಮ್ದೇನಪ್ಪ ರಿಟೈರ್ಡ್ ಲೈಫ್ ತುಂಬಾ ಪೆನ್ಷನ್ ನೀವೇ ಅದೃಷ್ಟ ಮಾಡಿದ್ರಿ ಬಿಡಿ ದುಡಿಯೋವರೆಗೂ ಸಂಬಳ ರಿಟೈರ್ ಆದ್ಮೇಲೆ ಪೆನ್ಷನ್ ಅದೇ ನಮ್ ರೈತರಿಗೆ ಸಾಯವರೆಗೂ ದುಡಿಬೇಕು ಸತ್ ಮೇಲೆ ಏನ್ ಮಾಡಕ್ಕಾಗತ್ತೆ ಎಲ್ಲವರವ್ರ ಹಣೆ ಬರಹ ಹಾಗನ್ಬೇಡ ಆಕಾಶ್ ನಮ್ ದೇಶ ದುರಂತ ಅನ್ನು ಇವಾಗ ಅದೆಲ್ಲ ಹಾಕ್ಬಿಡು ಅಂದಾಗೆ ಗೌರಿಯ ಪಾತ್ರಕ್ಕೆ ಬಂತು ನೀವೆಲ್ಲರೂ ಒಂದ್ ವಾರ ಮುಂಚೆನೆ ನಮ್ಮ ಮನೆಗೆ ಬರಬೇಕು ಒಂದ್ ವಾರ ಯಾಕೆ ಈಗ್ಲೇ ಬೇಕಾದ್ರೆ ನಿಮ್ ತಂಗಿನ ಕರ್ಕೊಂಡು ಹೋಗಿ ನಮ್ದೇನು ಅಭ್ಯಂತರ ಇಲ್ಲ ಹಾಗನ್ಬಿಟ್ರೆ ಹೇಗೆ ಆಕಾಶ್ ಇದು ಮೊದಲನೇ ಗೌರಿ ಹಬ್ಬ ಗಂಡ ಅಂತಿ ಒಟ್ಟಿಗೆ ಬರಬೇಕು ನನ್ನ ತಂಗಿ ಊರ್ನವ್ರಿಗೆಲ್ಲ ಬಾಗಿನ ಕೊಡ್ಬೇಕು ನಾನು ನಿಮ್ಮೆಲ್ರಿಗೂ ಉಡುಗೊರೆ ಕೊಡ್ಬೇಕು ಇದು ನಮ್ಮ ಸಂಪ್ರದಾಯ ದಯವಿಟ್ಟು ನೀವೆಲ್ಲರೂ ಬರಲೇಬೇಕು ಅಯ್ಯೋ ನಾನು ತುಂಬಾ ಬಿಸಿ ಇದ್ದೀನಿ ನಾನು ಬರಕ್ಕಾಗಲ್ಲ ಹಾಗನ್ಬಿಟ್ರೆ ಹೇಗೆ ಇಂಜಿನಿಯರ್ ಆದ್ಮೇಲೆ ಕೆಲಸಗಳು ಇದ್ದೇ ಇರುತ್ತೆ ಹಾಗಂತ ಹಬ್ಬ ಹರಿದಿನ ಬಿಡ್ಬಿಡಕ್ಕಾಗತ್ತಾ ದಯವಿಟ್ಟು ನೀವು ಬರಲೇಬೇಕು ನೋಡಿ ಹರ್ಷದ ಕುಳಗೋಸ್ಕರ ವರ್ಷದ ಕುಳ ಬಿಡಕ್ಕಾಗತ್ತಾ ಮಲ್ಟಿ ನ್ಯಾಷನಲ್ ಕಂಪನಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇವನೇ ಅದಕ್ಕೆ ಚೀಫ್ ಮುಂದಿನ ತಿಂಗಳೇ ಓಪನಿಂಗು ಕೆಲಸ ಬೇರೆ ತುಂಬಾ ಬ್ರಿಸ್ಕ್ ಆಗಿ ನಡೀತಾ ಇದೆ ಅರ್ಜೆಂಟ್ ಅಂತ ಬೇರೆ ಹೇಳ್ತಾ ಇದಾರೆ ಮಾವ ಅದು ನೋಡಿ ನಾನು ಹೇಳ್ತಾ ಇದೀನಿ ಫ್ರೀ ಆದ್ರೆ ನಾನು ಬರ್ತೀನಿ ಒಂದ್ ವೇಳೆ ನಾನು ಬರ್ಲಿಲ್ಲ ಅಂದ್ರೆ ನಿಮ್ ತಂಗಿ ಬಂದೇ ಬರ್ತಾಳೆ ನೋಡಿ ಹಾಗೆಲ್ಲ ಹೇಳ್ಬೇಡಿ ನನ್ನ ತಂಗಿ ಜೊತೆ ನೀವು ಬರ್ಬೇಕು ಓಕೆ ಟ್ರೈ ಮಾಡ್ತೀನಿ ಬರ್ತೀನಿ ಆಯ್ತು
ಬರ್ಲಮ್ಮ ಬರ್ತೇನೆ. ಏನ್ರಮ್ಮ ನಿಮ್ ಮಾತು ದೂರ ದೂರ ಕಟ್ಬಿಡಿ, ಹತ್ತತ್ರ ಕಟ್ಟಿ ನೋಡಕ್ ಚೆನ್ನಾಗಿರುತ್ತೆ. ಏನ್ರಮ್ಮ ಎಲ್ಲ ಹಂಗೆ ಇಟ್ಕೊಂಡ್ ಕೂತಿದ್ದೀರಲ್ಲ, 11 ಗಂಟೆ ಆಯ್ತು, ಅಲಂಕಾರ ಆಗೋಗ್ಬೇಡ್ವಾ? ಅಕ್ಕ ಸೌಂದರ್ಯ ಹೆಂಗಿದ್ಯಮ್ಮ? ಚೆನ್ನಾಗಿದ್ದೀನಕ್ಕ. ಏನೊಬ್ಳಿ ಬಂದಿದ್ಯಾ? ನಿನ್ ಗಂಡ ಇಲ್ಲಿ, ಅವ್ರಿಗೆ ಬಿಡುವಿರ್ಲಿಲ್ಲ ಅಕ್ಕ, ನಾಳೆ ಬರ್ತಾರೆ. ಹೌದಾ? ನೀನು ಒಬ್ಳೇ ಬಂದಿದ್ಯಾ? ಇಲ್ಲಮ್ಮ, ಅವ್ರಿಗೂ ಬಿಡುವಿರ್ಲಿಲ್ಲ, ನಾಳೆ ಬರ್ತಾರೆ. ಬಾ ಹೋಗಣ. ಅಕ್ಕಯ್ಯ ಏನೇ? ಸೌಂದರ್ಯ ಅನ್ನಪೂರ್ಣ ಗೌರಿ ಹಬ್ಬಕ್ಕೆ ಒಂಟಿಯಾಗಿ ಬರ್ತಿದ್ದಾರೆ, ಗಂಟೆ ಬಂದಿಲ್ಲ. ನನ್ಗನ್ಸುತ್ತೆ ಅವರು ಜಗಳ ಮಾಡ್ಕೊಂಡು ಬಂದಿರ್ಬೇಕು. ನಾನು ಅವತ್ತೇ ಹೇಳಿಲ್ವಾ, ಅವು ನೆಟ್ಟಿಗೆ ಗಂಡನ ಮನೆಯಲ್ಲಿ 6 ತಿಂಗಳು ಸಂಸಾರ ಮಾಡಿದೆ, ತವ್ರ ಮನೆಗೆ ಓಡ್ ಬರ್ತೇವೆ ಅಂತ. ನಾನು ಹೇಳಿದ್ದು ನಿಜ ಆಯ್ತು ನೋಡು. ಮುಂದಿದೆ ಆ ಮುತ್ತಣ್ಣನಿಗೆ ಮಾರಿ ಹಬ್ಬ. ಬುದೇ ಬುದೇ, ತಂಗಿಯವರು ಬರ್ತಾರೆ. ನಿಮ್ ತಂಗಿಯವರು? ಅಣ್ಣ ಅನ್ನಪೂರ್ಣ, ಸೌಂದರ್ಯ, ಯಾಕಮ್ಮ ನೀವು ಒಬ್ರೆ ಬಂದಿದ್ದೀರಾ? ಯಜಮಾನರು ಬಂದಿಲ್ವಾ? ಇಲ್ಲ ಅಣ್ಣ, ಅವತ್ತು ಹೇಳಿದ್ರಲ್ಲ ಅವ್ರಿಗೆ ತುಂಬಾ ಕೆಲ್ಸ, ನಾಳೆ ಪೂಜೆ ಹೊತ್ತಿಗೆ ಬಂದ್ಬಿಡ್ತಾರೆ. ನಮ್ಮ ಯಜಮಾನರನ್ನು ಬಂದ್ಬಿಡ್ತಾರಣ್ಣ. ಎಲ್ರೂ ಜೊತೆಲೆ ಬಂದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಯಾಕಂದ್ರೆ ಅಕ್ಕ ಪದ್ಮಾ ಚೆನ್ನಾಗಿದ್ದೀರಾ? ಬನ್ನಿ. ಸೌಂದರ್ಯ ಏನ್ರವ ಒಳ್ಳೆ ಸಿಹಿ ಸುದ್ದಿ ಏನು ಇಲ್ಲೂರ? ನಾಚಿಕೆ ನೋಡು, ನಾಚಿಕೆ ನಾಚಿಕೆ ಇಲ್ಲ, ಊರಿಂದ ನಾಚಿಕೆ. ವರ್ಷ ತುಂಬೋದ್ರೊಳ್ಗೆ ತವ್ರ ಮನೇಲಿ ತೊಟ್ಲು ಕಟ್ಬೇಕು, ಗೊತ್ತಾಯ್ತಾ? ನನ್ ಬಂಗಾರ. ಏನ್ರಮ್ಮ ನಿಮ್ ಯಜಮಾನರು ಬರ್ಲೇ ಇಲ್ಲ? ಅಣ್ಣ ಅಣ್ಣ, ಬಾವಂದಿರ್ ಇಬ್ರಿಗೂ ಫೋನ್ ಮಾಡಿದೆ, ಮನೇಲಿ ಇಲ್ಲ ಅಂತ ಹೇಳಿದ್ರು. ಮೊಬೈಲ್ಗೂ ಟ್ರೈ ಮಾಡಿದೆ, ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ಮುಹೂರ್ತ ಮೀರ್ ಹೋಗ್ತಾ ಇದೆ, ಪೂಜೆ ಮಾಡ್ಬೇಕು, ಬೇಗ ಬನ್ನಿ. ಬನ್ನಿ ಮಾ ಬನ್ನಿ. ನಾವ್ ಆಸೆ ಪಟ್ಟಿದ್ದು ನಮ್ಮ ಮಗ ಸಂತೋಷವಾಗಿರ್ಲಿ ಅಂತ, ನಿನ್ ಕೈಲಿ ಅವನಿಗೆ ಸಂತೋಷ ಪಡಿಸ್ಲಿಕ್ಕೆ ಆಗ್ಲಿಲ್ಲ. ನಿನ್ನ ತಿದ್ದೋದಕ್ಕೆ ಶತ ಪ್ರಯತ್ನ ಮಾಡಿ ನಾವು ಸೋತಿದ್ದೇವೆ, ನಮ್ ಕರ್ಮ. ನಿನ್ನ ಕಂಡ್ರೆ ನನ್ಗೆ ಇಷ್ಟ ಇಲ್ಲ, ನಿನ್ ಮುಖ ನೋಡಿದ್ರೆ ನನ್ಗೆ ಅಸಹ್ಯ ಆಗ್ತಾ ಇದೆ. ಆದಷ್ಟು ಬೇಗ ಡೈವರ್ಸ್ ಪೇಪರ್ಸ್ ನ ಕಳಿಸ್ಕೊಡ್ತೇನೆ, ಅದಕ್ಕೆ ನೀನು ಸೈನ್ ಮಾಡಿ ನಿಮ್ ಅಣ್ಣನ ಕೈಲಿ ವಾಪಸ್ ಕಳಿಸ್ಕೊಡು. ಛೇ, ನಿನ್ ದರಿದ್ರ ಮುಖ ನೋಡಕ್ ಆಗ್ತಾ ಇಲ್ಲ, ಮೊದ್ಲು ಇಲ್ಲಿಂದ ತೊಲಗೆ. ನೀನ್ ಇವತ್ ಕಲಿತೀಯ ನಾಳೆ ಕಲಿತೀಯ ಅಂತ ನಾವು ತುಂಬಾ ಸಹನೆಯಿಂದ ಕಾದ್ವಿ, ನೀನ್ ಕಲೀಲಿಲ್ಲ. ಇಲ್ಲಿಗೆ ನಮ್ ಸಹನೆ ಸತ್ತೋಯ್ತು. ನಿನ್ನ ಎಲ್ಲರ ಮುಂದೆ ನಮ್ ಸೊಸೆ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗ್ತಿದೆ. ನೋಡೆ, ಒಳ್ಳೆ ಮಂತಂದು ಹೆಣ್ಣು ಅಂತ ಮದುವೆ ಆದ್ರೆ ಮದುವೆ ಆದ ತಪ್ಪಿಗೆ ಅಪ್ಪ ಅಮ್ಮನ ಕೈಲಿ ಚೆನ್ನಾಗಿ ಬಯಸ್ತಾ ಇದ್ಯಾ? ಏಯ್ ಮಗಾಯ್, ಬರಿ ಆಚೆ, ಗೆಟ್ ಔಟ್. ಮದ್ವೆ ಆದ್ಮೇಲೆ ನಾವ್ ಒಂದಿನೂ ಸಂತೋಷವಾಗಿರ್ಲಿಲ್ಲ, ಯಾಕೆ ನಮ್ ಬದುಕಿ ಹಿಂಗಾಗೋಯ್ತು? ಬ್ಯಾಡ ಕಣೆ, ಬ್ಯಾಡ, ನಾವ್ ಬದುಕಿರೋದ್ ಬ್ಯಾಡ.
ಅಣ್ಣಗೆ ವಿಷಯ ಗೊತ್ತಾಗಕ್ ಮುಂಚೆ ನಾವು ಸಾಯೋದೇ ಆಸೆ. ಹೌದು ಅಕ್ಕ, ನನಗೂ ಬದುಕೋ ಆಸೆ ಇಲ್ಲ. ಅಣ್ಣ, ನೀ ನಮ್ಮನ್ನ ರಾಣಿ ತರ ಸಾಕ್ದೆ. ನಾವು ಮದ್ವೆ ಆಗಿ ಹೋದ್ಮೇಲೆ ನಮ್ ಬಾಳು ನರ್ಕ ಆಗೋಯ್ತು. ಅಲ್ಲಿರೋಕ್ಕೂ ಆಗ್ದೆ, ಇಲ್ಲಿಗೆ ಬರೋಕ್ಕೂ ಆಗ್ದೆ ಒತ್ತಾಡ್ತಾ ಇದ್ವಿ. ಈಗ ಅವ್ರು ನಮ್ಮನ್ನ ವಾಪಸ್ ಕರ್ಕೊಂಡು ಹೋಗಲ್ಲ. ನಾವಿಲ್ಲೇ ಇದ್ರೆ ನಿನಗೂ ಅವಮಾನ. ಈಗ ನಮ್ಗೆ ಉಳಿದಿರೋದು ಸಾವು ಒಂದೇ. ಮುಂದಿನ ಜನ್ಮದಲ್ಲೂ ನಿನ್ ತಂಗಿರಾಗಿ ಹುಟ್ಸು ಅಂತ ದೇವ್ರಲ್ಲಿ ಕೇಳ್ಕೊತೀವಿ. ನಮ್ಮನ್ ಕ್ಷಮಿಸು. ಬೆಳಕ್ ಬಂದ್ರಮ್ಮ ಬಿಳಿ, ನೀವು ಸಾಯ್ಲಿ ಅಂತಲ್ವಾ ನಾನು ಹಸ್ಕೊಂಡಿದ್ರು ನಿಮ್ಮ ಕೈ ತುತ್ತಾಗಿ ಬೆಳೆಸಿತ್ತು. ನೀವು ಸಾಯ್ಲಿ ಅಂತಲ್ವಾ ನಾನು ಮುಳ್ಳಿನ ಮೇಲೆ ನಡೆದ್ರು ನಿಮ್ಮನ್ನ ಹೂವು ನಾಸಿಕೆ ಮೇಲೆ ಮಲಗಿಸಿತ್ತು. ನೀವು ಸಾಯ್ಲಿ ಅಂತಲ್ವಾ ನಾ ಬಾಳನ ಉದ್ದಕ್ಕೂ ಹೋರಾಟ ಮಾಡ್ಕೊಂಡು ಬಂದಿತ್ತು. ನಡೀರಿ, ನಿಮ್ ಜೊತೆ ನಾನು ಬರ್ತೀನಿ, ಒಟ್ಟಿಗೆ ಬಿಡೋಣ ಬನ್ನಿ. ಗೊತ್ತಮ್ಮ, ಅವತ್ ನಿಮ್ಮಿಬ್ಬರನ್ನ ಹಬ್ಬ ಕರೆಯಕ್ ಬಂದಾಗ್ಲೇ ಅನ್ಕೊಂಡೆ ನೀವಿಬ್ರು ಏನೋ ತೊಂದರೆ ಅನುಭವಿಸ್ತಾ ಇದ್ರ ಅಂತ. ನೋಡಮ್ಮ, ಹೆಂಡತಿನ ಪ್ರೀತಿಸೋ ಪ್ರತಿಯೊಬ್ಬ ಗಂಡನು ಹೆಂಡತಿನ ತನ್ನ ತವರು ಕಳಿಸ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತಾನೆ. ಆದ್ರೆ ಅವತ್ ನಿಮ್ ಗಂಡದ್ರಿ ನಡ್ಕೊಂಡಿದ್ ರೀತಿನೇ ಬೇರೆ ಆಗಿತ್ತು. ಅದು ಅಲ್ದೆ ಹಬ್ಬಕ್ಕೆ ಗಂಡು ಜೊತೆ ಬರದೆ ನೀವಿಬ್ರು ಒಂಟಿಯಾಗಿ ಬಂದ್ರಲ್ಲ, ಆಗ್ಲೇ ಅನ್ಕೊಂಡೆ ಏನೋ ಅನಾಹುತ ಆಗಿರ್ಬೇಕು ಅಂತ. ಆಮೇಲೆ ಅದನ್ನ ನಿಮ್ಮಿಂದಲೇ ತಿಳ್ಕೋಬೇಕು ಅಂತಿದ್ದೆ. ಅಷ್ಟರಲ್ಲಿ ಅವಸರ ಪಟ್ಟು ಇಂಥ ನಿರ್ಧಾರ ತಗೊಳ್ಬೋದ? ಗಂಡನ ಮನೆಗೆ ಹೋಗೋ ಪ್ರತಿಯೊಂದು ಹೆಣ್ಗೂ ಹೊಂದ್ಕೊಳ್ಳೋ ಕಷ್ಟ ಆಗುತ್ತೆ, ಹೊಂದ್ಕೊಳ್ಳೋವರೆಗೂ ಸಮಸ್ಯೆಗಳು ಬರ್ತಾ ಇರುತ್ತೆ, ಅದನ್ನ ಹೆದರಿಸ್ಬೇಕು. ಅದನ್ನ ಬಿಟ್ಟು ಸತ್ತೋದ್ರೆ ಸಮಸ್ಯೆಗಳು ಪರಿಹಾರ ಆಗುತ್ತಾ? ಅಪ್ಪ ಅಮ್ಮ ಸತ್ತಾಗ ತೂ ತನ್ನಕ್ಕೂ ಗತಿ ಇಲ್ಲದೆ ಎಲ್ರು ಕೇಳು ಅವಮಾನ ಪಡ್ತಾ ಇದ್ದಲ್ಲ, ಅದಕ್ಕೆ ಹೆದರ್ಕೊಂಡು ನಾನು ಜೀವನನೇ ಬೇಡ ಅಂತ ಸತ್ತೋಗಿದ್ರೆ ಇವತ್ ನಿಮ್ಮ ಅಣ್ಣ ಈ ಸ್ಥಿತಿಲಿ ಇರ್ತಾ ಇದ್ದ? ಇಲ್ಲಮ್ಮ ಇಲ್ಲ. ಕಷ್ಟ ಅನ್ನೋದು ಚಲಿಸುವ ಮೋಡಗಳಿದ್ದಾಗೆ, ಬೆಟ್ಟದಾಗ ಬರುತ್ತೆ ಮಂಜಿನ ಕರ್ಗೋಗುತ್ತೆ, ಅದಕ್ಕೆ ನಾವು ಹೆದರ್ಕೋಬಾರ್ದು. ನಿಮ್ಮ ಅಣ್ಣ ನಾನಿಲ್ವಾ? ನೋಡಿ, ಇನ್ ಮುಂದೆ ನೀವಿಬ್ರು ಯಾವತ್ತು ಇಂಥ ತೀರ್ಮಾನ ತಗೋಬಾರ್ದು. ನನ್ನ ಮೇಲೆ ಆಣೆ. ನಡೀರಿ, ನಾನು ಏನ್ ತಪ್ಪು ಮಾಡಿದೆ ಅಂತ ನನ್ನ ತಂಗಿರಿಗೆ ಈ ಸ್ಥಿತಿ ಬಂತು. ಅವ್ರು ಕೇಳ್ದಂಗೆ ಮದುವೆ ಮಾಡಿಕೊಟ್ಟಿದ್ದೀನಿ, ಕೇಳೋಕ್ಕೂ ಮುಂಚೆನೆ ಆಸ್ತಿನೂ ಕೊಟ್ಟಿದ್ದೀನಿ. ನೋಡಿ, ಹಣ ಆಸ್ತಿ ಯಾವತ್ತು ಗಂಡು ಹೆಣ್ಣಿನ ಸಂಬಂಧಕ್ಕೆ ಬೆಸಿಗೆ ಆಗಲ್ಲ. ಆದ್ರೆ ನೀವು ಡಾಕ್ಟರ್ ಇಂಜಿನಿಯರ್ ಬೇಕು ಅಂತ ಹುಡುಕಿದ್ರೆ ಹೊರತು ನಿಮ್ ತಂಗಿರಕ್ಕೆ ತಕ್ಕ ಗಂಡಂದ್ರನ್ನ ಹುಡುಕ್ಲೇ ಇಲ್ಲ, ಅವ್ರಿಗೆ ಇಷ್ಟ ಇದೆಯೋ ಇಲ್ವೋ ಅಂತ ಕೇಳೋ ಪ್ರಯತ್ನನೂ ಮಾಡ್ಲಿಲ್ಲ. ಯಾರ್ದೋ ಮೇಲಿನ ಜಿದ್ದಿಗೋಸ್ಕರ ಸಿಕ್ಕ ತಕ್ಷಣ ಅವರಿಗೆ ಮದುವೆ ಮಾಡ್ಬಿಟ್ರಿ. ಹೌದು ತಾನೆ, ಅವಸರದಲ್ಲಿ ಮುಳ್ಳಿನ ಮೇಲೆ ಬಟ್ಟೆ ಹಾಕಿದ್ದು ನಮ್ದೇ ತಪ್ಪು. ಹುಷಾರಾಗಿ ಬಿಡಿಸ್ಕೋಬೇಕೆ ಹೊರತು ಅವಸರ ಮಾಡಿದ್ರೆ ಹರಿಯೋದು ನಮ್ ಬಟ್ಟೆನೆ. ಅದಕ್ಕೆ ನಾನು ಏನ್ ಮಾಡ್ಬೇಕು? ನೀವೇನು ಮಾಡ್ಬೇಡಿ,
ಅವರ ಗಂಡಂದ್ರನ್ನ ಅವರೇ ಬಲಿಸ್ಕೊಳ್ಳೋ ಹಾಗೆ ನಾನು ಮಾಡ್ತೀನಿ. ನೀವಷ್ಟ ಮಾಡಿದ್ರೆ ನಿಮ್ಮ ಋಣನ ಈ ಜನ್ಮದಲ್ಲಿ ಮರೆಯಲ್ಲ. ನಿಮ್ಮ ಋಣನೇ ನನ್ನ ಮೇಲೆ ಬೆಟ್ಟದಷ್ಟಿದೆ. ಅದನ್ನು ಸ್ವಲ್ಪನಾದರೂ ತೀರಿಸೋಕೆ ಇದೊಂದು ಸಣ್ಣ ಅವಕಾಶ ಅಷ್ಟೇ. ಯಜಮಾನ್ರೆ ಫೋನ್. ಅಣ್ಣ, ಇಲ್ಲಿ ಎಲ್ಲರೂ ನನ್ನ ತುಂಬಾ ಪ್ರೀತಿಯಿಂದ ನೋಡ್ಕೋತಾ ಇದ್ದಾರೆ. ಗಂಡನ ಮನೆ ಸ್ವರ್ಗ, ಇಲ್ಲೂ ಎಷ್ಟು ಸಂತೋಷವಾಗಿರ್ಬೋದು ಅಂತ ನನಗೆ ಈಗಲೇ ಗೊತ್ತಾಗಿದ್ದು. ನಾವು ದುಡುಕಿ ಆತ್ಮಹತ್ಯೆ ಮಾಡ್ಕೊಂಡು ಬಿಡ್ತಾ ಇದ್ವಿ. ಈ ಸುಖ ಸಂತೋಷ ಎಲ್ಲ ಕಳ್ಕೊಂಡು ಬಿಡ್ತಿದ್ವೇನೋ ಅನಿಸ್ತಾ ಇದೆಯಣ್ಣ. ನೀನು ನಮ್ಗೆ ಪುನರ್ಜನ್ಮ ಕೊಟ್ಟೆ, ತುಂಬಾ ಥ್ಯಾಂಕ್ಸ್ ಅಣ್ಣ. ಇದಕ್ಕೆಲ್ಲ ಪ್ರಿಯಾನೇ ಕಾರಣ. ಅವ್ರಿಗೂ ನಮ್ ಥ್ಯಾಂಕ್ಸ್ ಹೇಳ್ಬಿಡು. ಹೇಳ್ತೀನಮ್ಮ, ಹೇಳ್ತೀನಿ. ಏನಿದು, ದೇವಸ್ಥಾನದಲ್ಲಿ ದೇವಿಗೆ ಪುಷ್ಪಾಭಿಷೇಕ ಮಾಡ್ತಾರೆ, ನೀವು ನನಗೆ? ನೀವು ಮಾಡಿರೋ ಉಪಕಾರಕ್ಕೆ ಪುಷ್ಪಾಭಿಷೇಕ ಅಲ್ಲ, ಕನಕಾಭಿಷೇಕ ಮಾಡಿದ್ರು ಕಡಿಮೆನೆ. ನಿಮ್ ಸಹಾಯದಿಂದ ನನ್ನ ತಂಗಿಯರು ಇವತ್ತು ಅವ್ರ ಗಂಡದಿನ ಮನೆಯಲ್ಲಿ ಸಂತೋಷವಾಗಿದ್ದಾರೆ, ಅದನ್ನ ಕೇಳಿ ನನಗೆ ಸಂತೋಷ ಆಗಿದೆ ಗೊತ್ತಾ? ನೀವು ಮಾಡಿರೋ ಉಪಕಾರದ ಮುಂದೆ ಇದು ಯಾವ ಲೆಕ್ಕ? ನಿಮ್ ತಂಗಿರ್ ಸಂತೋಷವಾಗಿದ್ದಾರೆ ಅಂತ ನೀವು ಸಂತೋಷವಾಗಿದ್ದೀರಲ್ಲ, ಅದೇ ನನಗೆ ಸಂತೋಷ. ಚಪಲ ಮೋಹ ಹೃದಯ ಚಕ್ಕಿತಯ್ಯ ಜಾಳೆ ಮನಸ್ಸು ಹಿಂಡು ಕನಸು ತಪ್ಪಿತಯ್ಯ ಕನಸು ಕನಸು ಒಕ್ಕಿತಯ್ಯ ಮನಸು ಮನಸು ತುಂಬಿದ ನೋಟಕ್ಕೆ ನೋಟದೊಳಗಿನ ನಗುವಿಗೆ ನಗು ತುಂಬಿದ ಮಾತಿಗೆ ಕಾಯದವರ್ ಯಾರ್ ಸೋಲದವರ್ ಯಾರ್ ಯಾರ್ ಪ್ರೀತಿ ಸಿಕ್ಕರೆ ಕುಣಿಯದವರ್ ಯಾರ್ ಯಾರ್ ಸೇರದೆ ಪ್ರೇಮ ಸರಬು ಹೋಗದೆ
ಮೈ ಮುಟ್ಟಿದಾನೆ ಮದ್ವೆ ಆಗ್ಬೇಕು ಅಷ್ಟೇ ಅಷ್ಟೇ ತಾನೆ ನೋಡಮ್ಮ ಇವತ್ತು ಮಂಗಳವಾರ ದಿನ ಚೆನ್ನಾಗಿಲ್ಲ ನಾಳೆ ಬುಧವಾರ ತುಂಬಾ ಚೆನ್ನಾಗಿದೆ ನಮ್ಮ ಯಜಮಾನ್ರಿ ಗೊತ್ತಾದ್ರೆ ಕೆಲ್ಸ ಆಗಲ್ಲ ಯಾರಿಗೂ ಗೊತ್ತಿಲ್ಲದೆ ನಾನ್ ಮದ್ವೆ ಮಾಡಿಸ್ತೀನಿ ಅದಕ್ಕೆ ರೇಷ್ಮೆ ಸೀರೆ ಮಂಗಳಸೂತ್ರ ಎಲ್ಲ ನೀನೇ ತಂದ್ಬಿಡು ಮಾತು ತಪ್ಪದ್ರೆ ಮನೆ ಮುಂದೆ ಉಪವಾಸ ಕೂರ್ತೀನಿ ಊರಿನ ಜನನೆಲ್ಲ ಸೇರಿಸ್ತೀನಿ ಗೊತ್ತಾಯ್ತಾ ಇನ್ನೇನ ಮಾಡೋದು ಅವಳು ಪೊಲೀಸ್ ಸ್ಟೇಷನ್ ಕೋರ್ಟ್ ಅಂತ ಎದುರಿಸ್ತಾ ಇದ್ರೆ ಇನ್ನೇನ್ ಮಾಡ್ಬೇಕು ಅದೆಲ್ಲ ನನಗೆ ಗೊತ್ತಿಲ್ಲ ಮಮ್ಮಿ ನಾನು ಮದ್ವೆ ಅಂತ ಆದ್ರೆ ಆ ಮುತ್ತಣ್ಣನ ತಂಗಿ ಪದ್ಮಾ ಒಬ್ಬಳನೆ ಈಗೊಂದ್ಸಲ ಅವ್ರ ಮನೆಗೆ ಹೋಗಿ ಮರ್ಯಾದೆ ಕಳ್ಕೊಂಡಿದ್ದಾಯ್ತು ಈಗ ತಿರುಗಿ ಅವ್ರ ಮನೆ ಹೊಸಲು ತುಳಿಬೇಕಾ ನೀನ್ ತುಳಿಬೇಡ ಆ ಮುತ್ತಣ್ಣನೇ ಬಂದು ನಿನ್ ಕಾಲಿಟ್ಕೊಂಡು ನನ್ನ ತಂಗಿಗೆ ತಾಳಿ ಕಟ್ಸು ಅಂತ ಕೇಳಾಗ ಮಾಡ್ತೀನಿ ಕೊಡ 50,000 ರೂಪಾಯಿ 50,000ನ ಯಾಕೋ ಈಗ ಬಂದಿದ್ಲಲ್ಲ ಅವಳ ಬಾಯಿ ಮುಚ್ಚಿ ಬಾಡಿಗೆ ರೋಡಿಗಳನ್ನ ಕರ್ಕೊಂಡೋಗಿ ಮುತ್ತಣ್ಣನ ತಂಗಿನ ಕಿಡ್ನಾಪ್ ಮಾಡ್ಬಿಟ್ರೆ ನಾನು ಎಂತೆಂತ ತಾಯಂದ್ರು ನೋಡಿದ್ದೀನಿ ಆದ್ರೆ ಎತ್ತು ಮಗನಿಗೆ ಹಣ ಕೊಟ್ಟು ಅತ್ಯಾಚಾರ ಮಾಡು ಅಂತ ಕಳಿಸೋ ತಾಯಿನ ಇಲ್ಲೇ ಕಣೆ ನಾನು ನೋಡಿದ್ದು ನೋಡಿದ್ದಾಯ್ತಲ್ಲ ಮುಚ್ಚಿಕೊಂಡು ಒಳಗೋಗಿ ಹೋಗ್ತೀನಿ ಹೋಗ್ತೀನಿ ಒಳಗಲ್ಲ ಹೊರಗೆ ಸೀದಾ ಹೋಗಿ ಮುತ್ತಣ್ಣ ಹತ್ರ ನಿಮ್ಮಿಬ್ಬರು ವಿಷಯ ಹೇಳಿದ್ರೆ ನಿನ್ನ ನಿನ್ನ ಮಗನ್ನ ಸಿಗದು ಸಿಗೆ ಮರಕ್ಕೆ ನೇಣು ಹಾಕ್ತಾನೆ ಎಲ್ಲೇ ಹೋಗ್ತಿದ್ಯಾ ಬಿಟ್ಟೆ ತಾನೆ ಹೋಗಕ್ಕೆ ಮೊದಲು ಇವ್ರನ್ನ ಕಟ್ಟ ಏನು ಯಾರು ನೀವು ಆ ತೆಂಗಿನಕಾಯಿ ಗೌಡ ಮನೆ ಕಳಿಸ್ದಾನ್ರೆ ನಿಮ್ಮ ಅತ್ತೆ ಮಕ್ಕಳು ಪದ್ಮವನ್ನ ವ್ಯಾನ್ ಅಲ್ಲಿ ಹಳೆ ಫ್ಯಾಕ್ಟ್ರಿ ಹತ್ರ ಎತ್ತಕೊಂಡೋದ್ರೆ ಯಜಮಾನ್ರೆ ಹೇ
ಜೀವನ ಹಾಳಾಗಬಾರ್ದು ಅನ್ನೋ ಒಂದೇ ಕಾರಣಕ್ಕೋಸ್ಕರ ನೀನ್ ಸುಮ್ಮನೆ ಬಿಡ್ತಾ ಇದ್ದೀನಿ. ಎದಲ ಮೇಲೆ ಬಾಯಿ ಕಡೆ ಈಗ ಮುತ್ತಣ್ಣ ನನ್ನ ತಂಗಿಯನ್ನ ನಿಮ್ ಸೊಸೆ ಮಾಡ್ಕೊಳ್ಳಿ ಅಂತ ಬಂದು ನನ್ನ ಕಾಲಿಡಿತಾನೆ. ಆಗ ನಾನು ಅವಳ ನನ್ನ ಸೊಸೆ ಆಗ್ಬೇಕಾದ್ರೆ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಬರಿಬೇಕು ಅಂತ ಕೇಳ್ತೀನಿ. ಅವನು ಬಾಯಿ ಮುಚ್ಕೊಂಡು ಬರೀತಾನೆ. ಆಗ ಆಗ ಆಸ್ತಿ ಎಲ್ಲ ನಂದಾಗುತ್ತೆ. ಅಯ್ಯೋ, ಆಮೇಲೆ ನಾನು ಊರಿಗೆ ರಾಣಿ ಆಗ್ತೀನಿ. ಅತ್ತೆ ಅಕ್ಕಯ್ಯ ಅಕ್ಕಯ್ಯ ನೀರು ತಗೊಂಡ್ರು. ಉಪ್ಪು ತಿಂದವರು ನೀರು ಕುಡಿಲೇಬೇಕು. ಈ ಮನೆಗೆ ಸೀನಿಯರ್ ಅಳಿಯ ನಾನು, ಈ ಮನೆಗೆ ಜೂನಿಯರ್ ಅಳಿಯ ನಾನು. ನೀನ್ ಜೂನಿಯರ್ ಆದ್ರೆ ಹೋಗಿ ಬೀದಿ ಜಗಲಿ ಮೇಲೆ ಮಲ್ಕೊಳ್ಳೋ. ನೀನು ಸೀನಿಯರ್ ಅಳಿ ಆದ್ರೆ ಹೋಗಿ ದನದ ಕೊಟ್ಟಿಗೆಯಲ್ಲಿ ಮಲ್ಕೊಳ್ಳೋ. ಜಾಸ್ತಿ ಮಾತಾಡ್ತೀನಿ. ನಿಂದ ಬಹಳ ಜಾಸ್ತಿ ಆಯ್ತು. ಜಾಸ್ತಿ ಮಾತಾಡಬೇಡ. ನಿನ್ನ ಕೂದ್ಲು ಕಿತ್ತು ಬಾಂಡ್ಲಿ ಮಾಡ್ಬಿಡ್ತೀನಿ. ಚಡ್ಡಿ ಕಿತ್ತು ರೋಡ್ ಕೆಸ್ತಿ ಬಿಡ್ತೀನಲ್ಲ. ಇನ್ನು ಇರೋದಿಬ್ರ ಅಳಿ ಅಂದ್ರು ಒಳ್ಳೆ ಹಂದಿ ನಾಯಿ ತರ ಕಿತ್ತಾಡ್ತಾ ಇದ್ದೀರಾ. ಅಕ್ಕ ಪಕ್ಕದಲ್ಲಿ ಏನ್ ತಿಳ್ಕೊಂಡರು? ಏನ್ ಸಮಾಚಾರ? ಏನ್ ಮವ, ಮತ್ತಿನ್ನೇನು? ದಿನ ಈ ಮಂಚದ ಮೇಲೆ ಮಲ್ಕ್ತಾ ಇದ್ದವನು ಯಾವನು? ನೀವೇ. ನಾನ್ ತಾನೆ. ಮತ್ತಿನ್ನ ಮಗ ಬಿಟ್ಕೊಡ ಅಂದ್ರೆ ಹೆಂಗ್ ಬಿಟ್ಕೊಡೋದು ಮಾವ? ಈ ಮನೆಗ್ ಹೊಸ ಅಳಿಯ ಯಾರು? ಮತ್ತೆ ನಾವ್ ತಾನೇ ಮಲಗ್ಬೇಕು. ಅಳಿಯ ಮನೆ ತೊಳಿಯ ಎದ್ದಾಗಲ್ಲ. ಏ ಹಳೆ ಅಳಿಯ ಊರ್ ತೊಳಿಯ ಹೋಗ. ಆ ಊರ್ ಬಿಟ್ಟು ಜಾಸ್ತಿ ಮಾತಾಡ್ಬೇಡ. ನೀನ್ ಜಾಸ್ತಿ ಮಾತಾಡ್ಬೇಡ. ಇರೋದೊಂದು ಮಂಚಕ್ಕೆ ಇಬ್ರು ಕಿತ್ತಾಡ್ತಾ ಇದೀರಲ್ಲ, ಇದೇನ್ ಮುಖ್ಯಮಂತ್ರಿ ಸೀಟ್ ಕೆಟ್ಟೋಯ್ತಾ? ನೋಡೋ, ನನ್ಗಿರೋರು ಇಬ್ರು ಹೆಣ್ಮಕ್ಳು, ಇಬ್ರು ಎರಡು ಕಣ್ಣಿದ್ದಂಗೆ.
ಯಾವ್ದಕ್ಕೆ ನೋವಾದ್ರೂ ನಾನು ಸಹಿಸಲ್ಲ. ನಿಮ್ಮಿಬ್ಬರಿಗೂ ಅನ್ಯಾಯ ಆಗಿದ್ದಂಗೆ ನಾನೊಂದು ತೀರ್ಮಾನ ಹೇಳ್ತೀನಿ, ಅದಕ್ಕೆ ನೀವಿಬ್ರು ಒಪ್ಕೋಬೇಕು. ಸಾಯಂಕಾಲ 6 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೂ ಒಂದು ಶಿಫ್ಟು, ಅದು ಕಿಸ್ನೊಂದು. ಮಧ್ಯರಾತ್ರಿ 12 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ದೊಡ್ಡಳಿಯ ಅದು ನಿಂದು. ಹೆಂಗೆ ರಾತ್ರಿ 12 ರಿಂದ ಬೆಳಗ್ಗೆ 6 ಗಂಟೆ ಏನ್ ಮಲ್ಕೊಂಡು ಗೊರಕೆ ಹೊಡಿಯಕ? ಭದ್ರಾವತಿ ಫ್ಯಾಕ್ಟ್ರಿ ನೀನ್ ನೈಟ್ ಡ್ಯೂಟಿ ಮಾಡ್ತಾ ಇದ್ದಲ್ಲ, ಹಂಗ ಆರ್ಡರ್ ಮಾಡ್ಬೇಡ ಇಲ್ಲಿ. ಮುಚ್ಕೊಳ ಬಾಯಿ, ನನ್ ಮಗಳು ಕೊಟ್ಟು ನಿನ್ ಮದುವೆ ಮಾಡಿ 3 ವರ್ಷ ಆಯ್ತು. ಒಂದ್ಸತಿನಾದ್ರೂ ಒಂದ್ ಹುಳುಮಾವಿನಕಾಯಿ ತಿನ್ಸಿದ್ಯಾ? ಒಂದ್ಸತಿನಾದ್ರೂ ವಾಂತಿ ಮಾಡಿಸಿದ್ಯಾ? ನಿಮ್ಮಿಬ್ಬರಿಗೂ ಕೊನೆ ಗಡು ಕೊಡ್ತಾ ಇದ್ದೀನಿ. ಇನ್ನೊಂದ್ ವರ್ಷದೊಳಗಾಗಿ ಒಂದ್ ಮಗು ಹೆತ್ತು ಯಾರು ನನ್ ಕೈ ಕೊಡ್ತಾರೋ ಅವ್ರಿಗೆ ಮಂಚ ಮಾತ್ರ ಅಲ್ಲ, ನನ್ನ ಸಮಸ್ತ ಆಸ್ತಿನೂ ಬರೆದು ಬಿಡ್ತೀನಿ. ಇಲ್ಲ ಅಂದ್ರೆ ನಿಮ್ಗೆ ಏನ್ ಮಾಡ್ಬೇಕು ನನಗೆ ಗೊತ್ತು. ಏನು ಈಗ ನಮ್ ಶಿಫ್ಟ್ ಔಟ್. ಆನಂದ್, ಇವತ್ ನಮ್ ಫೈನಲ್ ಎಕ್ಸಾಮ್ ಮುಗೀತು. ನಾಳಿಂದ ನಾವ್ ಒಬ್ರಿಗೊಬ್ರು ಮೀಟ್ ಮಾಡಕ್ ಆಗಲ್ಲ. ನಿನ್ ಬಿಟ್ ನಂಗೆ ಇರಕ್ ಆಗಲ್ಲ. ನನ್ಗೋಷ್ಟೇ ಡಾರ್ಲಿಂಗ್, ನಿನ್ ಬಿಟ್ ಒಂದಿನೂ ಇರಕ್ಕಾಗಲ್ಲ. ಅದ್ ಸರಿ, ನಮ್ ಮದುವೆ ಬಗ್ಗೆ ನಿಮ್ ಅಣ್ಣನ ಹತ್ರ ಮಾತಾಡ್ದ್ಯಾ? ಆ ಒಂದ್ ವಿಷಯದಲ್ಲಿ ಮಾತ್ರ ನನಗ್ ತುಂಬಾ ಭಯ ಆಗ್ತಾ ಇದೆ. ಹೇಗ್ ಹೇಳ್ಬೇಕು ಅಂತ ನನಗ್ ಅರ್ಥ ಆಗ್ತಾನೆ ಇಲ್ಲ. ಈ ತರ ಭಯ ಪಟ್ರೆ ನಮ್ ಮದ್ವೆ ಖಂಡಿತ ಆಗಲ್ಲ. ನೀನ್ ನಿಮ್ ಡ್ಯಾಡಿ ಹತ್ರ ಹೇಳ್ದ? ಹೇಳೋದೇನು, ಅವ್ರು ಒಪ್ಲಿಲ್ಲ ಅಂದ್ರೆ ನನ್ ಪ್ರಾಣ ಬೇಕಾದ್ರೂ ಬಿಡ್ತೀನಿ, ನಿನ್ ಮಾತ್ರ ಬಿಡಲ್ಲ. ಆನಂದ್, ಏನ್ ಹೇಳ್ತಾ ಇದ್ಯಾ ನೀನು? ವಿ ಆರ್ ಒನ್ ಆಫ್ ದಿ ಟಾಪ್ 10 ಬಿಸ್ನೆಸ್ ಹೌಸಸ್ ಇನ್ ಕರ್ನಾಟಕ. ಡೂ ಯು ನೋ ವಾಟ್ ದಟ್ ಮೀನ್ಸ್? ನಮ್ ಸ್ಟೇಟಸ್ ಏನು, ನಮ್ ಪ್ರೆಸ್ಟೀಜ್ ಏನು, ನಮ್ ಬ್ಯಾಕ್ ಗ್ರೌಂಡ್ ಏನು, ಯಾವ್ದ್ರ ಬಗ್ಗೆ ಯೋಚನೆ ಮಾಡದೆ ಹೋಗಿ ಹೋಗಿ ಆಫ್ಟರ್ ಆಲ್ ಒಂದ್ ವಿಲೇಜ್ ಹುಡುಗಿನ ಮದ್ವೆ ಆಗ್ತೀನಿ ಅಂತ ಹೇಳ್ತಿದ್ಯಾ? ಐ ಆಮ್ ಅಶೇಮ್ಡ್ ಆಫ್ ಯು. ಡ್ಯಾಡಿ ಸ್ಟಾಪ್ ಇಟ್. ಲವ್ ಅನ್ನೋದು ಬ್ಯಾಕ್ ಗ್ರೌಂಡ್ ನೋಡಿ ಮಾಡೋದಲ್ಲ, ನಾನು ಅವಳನ್ನ ಇಷ್ಟಪಟ್ಟಿದೀನಿ, ಅವಳನ್ನೇ ಮದ್ವೆ ಆಗ್ತೀನಿ, ದಟ್ಸ್ ಇಟ್. ಆನಂದ್, ನೀನ ಹುಡುಗಿನ ಪ್ರೀತಿ ಮಾಡಿದ್ಯಾ ಅಂತ ನಿನ್ನ ಅವಳ ಜೊತೆ ಮದ್ವೆ ಮಾಡಿಸಿ ನನ್ನ ಲೆವೆಲ್ ಅನ್ನ ಪ್ರೆಸ್ಟೀಜ್ ಅನ್ನ ಹಾಳು ಮಾಡ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ. ಇಷ್ಟ ಇಲ್ವಾ ನಿಮ್ಗೆ? ನಿಮ್ ಲೆವೆಲ್ ಬೇಕು, ಪ್ರೆಸ್ಟೀಜ್ ಬೇಕು. ಓಕೆ, ನಾನು ಹೋಗ್ತೀನಿ, ಬಿಟ್ಬಿಡಿ. ಲೇ, ಎಲ್ಲೋಗ್ತೀಯೋ? ಎಲ್ಲೂ ಇಲ್ಲ, ಈ ಲೋಕನೇ ಬಿಟ್ಟು ಹೋಗ್ತೀನಿ. ಜನ ಹೆಣ್ಮಕ್ಳು ಆದ್ಮೇಲೆ ಹುಟ್ಟಿದ ಮಗ ಅವ್ನ್ ನಮಗೆ, ಅವನ ಇಲ್ಲ ಅಂದ್ಮೇಲೆ ನಾವಿದ್ದೇನ್ ಪ್ರಯೋಜನ ಹೇಳಿ? ನಿಮಗ್ ಪ್ರೆಸ್ಟೀಜ್ ಹೆಚ್ಚು ಅನ್ನೋದಾದ್ರೆ ನನ್ನ ಬಿಟ್ಬಿಡಿ. ವಾಟ್ಸ್ ರಾಂಗ್ ವಿತ್ ಯು? ಯಾಕೆ ಹುಚ್ಚುಚ್ಚಾಗಿ ಮಾತಾಡ್ತಾ ಇದೀಯ? ನನಗೆ ನನ್ನ ಮಗನೇ ಮುಖ್ಯ, ಅವನ್ ಬಾಳು ಅವನ್ ಸಂತೋಷನೇ ಮುಖ್ಯ. ಕೇಳಿದ್ರೇನಮ್ಮ ನಿಮ್ ತಮ್ಮನ್ ಘನಕಾರ್ಯನ? ಓಕೆ, ಇನ್ನೇನ್ ಮಾಡೋದು, ಅವನ್ ಸಂತೋಷನೇ ನಮ್ ಸಂತೋಷ. ಹೋಗಿ ಅವ್ರ ಅಣ್ಣಂಗ್ ಫೋನ್ ಮಾಡು. ಗೋ. ಓಕೆ ಡ್ಯಾಡ್, ಥ್ಯಾಂಕ್ ಯು ವೆರಿ ಮಚ್ ಡ್ಯಾಡ್. ವಿಷಯ ಗೊತ್ತಾಯ್ತಲ್ಲ ತಿಮ್ಮಯ್ಯ, ಇವತ್ತು ನಮ್ಮ ಮುತ್ತಣ್ಣನ ತಂಗಿ ಪದ್ಮವನ್ ನೋಡಕ್ಕೆ ಬೆಂಗಳೂರಿಂದ ಕೋಟ್ಯಾಜಸ್ವರು ಬರ್ತಾರಂತೆ. ಅವ್ರು ಓಡಾಡೋದೆಲ್ಲ ವಿಮಾನದಾಗೆ ಹೆಲಿಕಾಪ್ಟರ್ನಾಗೆ ಅಂತೆ. ಹೌದಾ? ನೋಡಿ, ನನ್ ಮಗ ಮದುವೆ ಆದ್ರೆ ನಿಮ್ ತಂಗಿನೇ ಮದುವೆ ಆಗೋದು ಅಂತ ಒಂದೇ ಹಠ. ನಿಮ್ಮಂತ ಸಂಬಂಧ ಬೆಳೆಸೋದು ನಮ್ಮ ಅದೃಷ್ಟ. ನೀವು ಒಂದ್ಸಾರಿ ನಮ್ಮ ಮನೆಗೆ ಬಂದ್ರೆ ಮುಂದಿನ ವಿಷಯ ಎಲ್ಲ ಮಾತಾಡ್ಬೋದು ಧಾರಾಳವಾಗಿ. ಯಾವಾಗ ಬರ್ಬೇಕು ಹೇಳಿ. ನಾಳೆನೆ ಬನ್ನಿ, ಬರ್ತೀವಿ. ನಮಸ್ಕಾರ. ನೀನ್ ತುಂಬಾ ಅದೃಷ್ಟ ಮಾಡಿದ್ಯಾ ಕಣೆ, ರಾಜ್ಕುಮಾರ್ನಂತ ಗಂಡ ಕೋಟ್ಯಾಧೀಶ್ವರನ್ ಮನೆಗೆ ಸೊಸೆಗೆ ಹೋಗ್ತಾ ಇದೀಯಾ. ಇವಳು ಕೋಟ್ಯಾಧೀಶ್ವರನ್ ಮನೆಗೆ ಸೊಸೆಯಾಗಿ ಹೋಗ್ತಾ ಇಲ್ಲ, ಕೋಟ್ಯಾಧೀಶ್ವರನೇ ಈ ಮನೆ ಗಳಿಯನಾಗಿ ಬರ್ತಿದ್ದಾನೆ. ಕರೆಕ್ಟ್ ಆಗಿ ಹೇಳಿದ್ರಿ, ನಮ್ ಭಾವ ಏನ್ ಕಡಿಮೆನಾ? ಅದಿರ್ಲಿ, ಮದುವೆ ಆದ್ಮೇಲೆ ನಮ್ಮನ್ನೆಲ್ಲ ಮರ್ತ್ ಬಿಡ್ಬೇಡಮ್ಮ. ಹೆಲಿಕಾಪ್ಟರ್ ನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅಟ್ಲೀಸ್ಟ್ ನಮ್ಮನ್ನೆಲ್ಲ ಒಂದ್ಸಲ ಬಗ್ಗಿ ನೋಡು. ಅಣ್ಣ, ಯಾಕೆ ಮಾಡ್ತಾ ಇದೀಯ? ಅಣ್ಣ, ನಮ್ ಪ್ರೀತಿನ ಅರ್ಥ ಮಾಡ್ಕೊಂಡು ನೀನ್ ಈ ಮದ್ವೆಗೆ ಒಪ್ಕೊಂತೀಯ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಅಣ್ಣ. ಯಾಕಮ್ಮ ಈಗ ಅನ್ಕೋತೀಯ? ನಿಮ್ಗಳ ಸುಖ ಸಂತೋಷಕ್ಕಿಂತ ನನಗಿನ್ನೇನಮ್ಮ ಬೇಕು ಅಣ್ಣ? Thank you.
ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ. ತವರಿನ ಬಾಗಿನ ನವಕೋಟಿಗೆ ಸರಿ, ನಾಳೆ ಮದುವೆಯಾದರೆ ತಾಳಿಯ ಸಿರಿ ಅಣ್ಣ ನನ್ನ ಜೀವದ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ. ಇದೆಲ್ಲ ನಾನು ಮಾಡ್ತಾ ಇರೋದು ನನ್ ಮಗನ್ ಸಮಾಧಾನಕ್ಕೋಸ್ಕರ. ನಾವು ಹಾಕೋ ಕಂಡೀಷನ್ಸ್ ಕೇಳಿ ಅವನ್ ಹೆದರ್ಕೊಂಡು ಸುಸ್ತಾಗಿ ಅವನಾಗವನೇ ಕೈ ಮುಗಿದು ಈ ಸಂಬಂಧನೇ ಬೇಡ ಅಂತ ಹೊರಟೋಗ್ಬೇಕು. ನಮಸ್ಕಾರ ಸರ್. ನಮಸ್ಕಾರ ಸರ್. ಮೋಹನ್ ಸಾಹೇಬರ್ ಮ್ಯಾನೇಜರ್, ಪ್ಲೀಸ್ ಕಮ್. ಆಯ್ತು ಬನ್ನಿ. ಓಕೆ, ದಟ್ಸ್ ರೈಟ್. ಥ್ಯಾಂಕ್ ಯು ಸರ್. ಮುತ್ತಣ್ಣ ಅವರು ಬಂದಿದ್ದಾರೆ. ಹಾ ಪ್ಲೀಸ್ ಬನ್ನಿ. ನಮಸ್ಕಾರ ಸರ್.
ನೋಡಿ, ಐ ಹ್ಯಾವ್ ಅನ್ ಇಂಪಾರ್ಟೆಂಟ್ ಬೋರ್ಡ್ ಮೀಟಿಂಗ್ ಟು ಅಟೆಂಡ್. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಅಟೆಂಡ್ ಮಾಡಬೇಕು. ಅದಕ್ಕೆ ಮದುವೆ ವಿಷಯನೆಲ್ಲ ನಮ್ಮ ಪಿ ಎ ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತಾರೆ. ಎಲ್ಲ ಹೇಳಿದ್ದೀನಿ. ಆಗ್ಬೋದು ಸರ್. ಪ್ಲೀಸ್ ಎಕ್ಸ್ಕ್ಯೂಸ್ ಮೀ. ಮ್ಯಾನೇಜರ್ ಬನ್ನಿ ಸರ್. ಅರೇಂಜ್ಮೆಂಟ್ಸ್ ಎಲ್ಲ ಆಯ್ತಾ? ನೋಡಿ, ಹೆಣ್ಣು ನಮ್ಮ ಮನೆಯವರೆಲ್ಲ ಒಪ್ಕೊಂಡಿದ್ದಾರೆ. ಅವ್ರ ಅಭ್ಯಂತರ ಏನೂ ಇಲ್ಲ. ಆದರೆ ನೀವು ಸ್ವಲ್ಪ ಮನಸ್ಸು ಮಾಡಬೇಕು. ನಮ್ಮ ಯಜಮಾನರಿಗೆ ಇರೋದು ಒಬ್ಬನೇ ಮಗ. ಇರೋ ಹೆಣ್ಮಕ್ಕಳಿಗೆಲ್ಲ ದೊಡ್ಡ ದೊಡ್ಡ ಕಡೆ ಸಂಬಂಧ ನೋಡಿ ಮದುವೆ ಮಾಡಿದ್ದಾರೆ. ಅವ್ರಿಗೂ ಈ ರಾಜಕೀಯ ವ್ಯಕ್ತಿಗಳು, ವಿ ಐ ಪಿಸು, ದೊಡ್ಡ ದೊಡ್ಡ ಬಿಸ್ನೆಸ್ ಮೆನ್ಗಳು, ಜೊತೆಗೆ ಫಾರಿನಿಂದ ಎಲ್ಲ ಬರ್ತಾರೆ. ಅವರಿಗೆಲ್ಲ 5-star ಹೋಟೆಲ್ಲಿ ಅಕಾಮಡೇಷನ್ ಮಾಡಬೇಕು. ಮದುವೆನ ಬೆಂಗಳೂರು ಪ್ಯಾಲೇಸಲ್ಲೇ ಮಾಡಿಕೊಡ್ಬೇಕು. ಸುಮಾರು 1.5-2 lakh ಜನ ಸೇರ್ತಾರೆ. ಅವ್ರಿಗೆಲ್ಲ ಈ ರಾಜಸ್ಥಾನ ಗುಜರಾತಿಂದ ಅಡುಗೆಯವ್ರು ಕರೆಸಿ ಅಡುಗೆ ವ್ಯವಸ್ಥೆನ ಮಾಡಿಕೊಡ್ಬೇಕಾಗತ್ತೆ. ಹಾಂ, ಇನ್ನೊಂದು ವಿಷಯ, ಅವ್ರು ಹೇಳಿದ ಕಡೆ ಈ ಒಡವೆ ಬಟ್ಟೆ ಎಲ್ಲ ಪರ್ಚೇಸ್ ಮಾಡಬೇಕಾಗತ್ತೆ. ಮದುವೆ ಆದಮೇಲೆ 5-star ಹೋಟ್ಲಲ್ಲೇ ಫಸ್ಟ್ ನೈಟ್ ಮಾಡಿಕೊಡ್ಬೇಕು. ಹನಿಮೂನಿಗೆ ಫಾರಿನ್ ಕಳಿಸ್ಕೊಡ್ಬೇಕಾಗತ್ತೆ. ಈ ಎಲ್ಲ ಕಂಡೀಷನ್ಸ್ಗೆ ನೀವು ಒಪ್ಪೋದಾದರೆ ನಮ್ಮ ಯಜಮಾನದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ. ಇದಕ್ಕೆಲ್ಲ ಎಷ್ಟು ಖರ್ಚಾಗ್ಬೋದು? ಏನು 1.5-2 crore? 2 crore? ಆಯ್ತು, ನನಗೆ ಒಪ್ಪಿಗೆ ಅಂತ ನಿಮ್ಮ ಯಜಮಾನರಿಗೆ ಹೇಳಿಬಿಡಿ. ಸರ್, ನೀವು ಹೇಳಿದ ಎಲ್ಲ ಕಂಡೀಷನ್ಸ್ಗೂ ಅವರು ಒಪ್ಕೊಂಡ್ಬಿಟ್ರು ಸರ್. ವಾಟ್? ನಾನು ಹೇಳಿದ ಎಲ್ಲ ಕಂಡೀಷನ್ಸ್ಗೂ ಒಪ್ಕೊಂಡ್ಬಿಟ್ರ? ಹೌದು ಸರ್. ಓಹ್, ಅಷ್ಟೆಲ್ಲ ಅರೇಂಜ್ ಮಾಡೋದಕ್ಕೆ ಸಾಧ್ಯನಾ ಅವ್ರ ಕೈಲಿ? ಸರ್, ಅವ್ರನ್ನ ನೋಡಿದ್ರೆ ಡೆಫಿನೆಟ್ ಆಗಿ ಅರೇಂಜ್ ಮಾಡ್ತಾರೆ ಅಂತ ಅನ್ಸುತ್ತೆ ಸರ್. ಮಾಡ್ಕೂಡ್ದು. ತಾಳಿ ಕಟ್ಟೋ ಕೊನೆ ಕ್ಷಣದಲ್ಲಾದ್ರೂ ಸರಿ, ಒಂದು ಚಿಕ್ಕ ತಪ್ಪಾದ್ರೂ ಆಗ ಮದುವೆ ನಿಲ್ಲಿಸ್ಬೇಕು. ಓಕೆ ಸರ್. ಹೇಳಿದಕ್ಕೆಲ್ಲ ಹೂವು ಅಂತ ಬಸು ನಂಗೆ ತಲೆಯಲ್ಲಿ ಆಡಿಸ್ಬಿಟ್ಟಲ್ಲ. ಮದುವೆಗೆ 2 crore rupees ಖರ್ಚಾಯ್ತದಂತೆ. ಆಗ್ಲಿ ಬಿಡು ರಮಣ, ನನ್ನ ತಂಗಿ ಸಂತೋಷಕ್ಕಿಂತ ಇದೇನು ಹೆಚ್ಚಲ್ವಲ್ಲ? ಅದು ಸರಿ ಮುತ್ತಣ್ಣ, ಆದರೆ ಅಷ್ಟೊಂದು ಹಣ ಎಲ್ಲಿಂದ ತರ್ತೀಯ? ನಮಸ್ಕಾರ ಸೆಡ್ಜೆ. ಓ ನಮಸ್ಕಾರ ಮುತ್ತಣ್ಣ. ಅಯ್ಯ ಅಯ್ಯ, ಭೇಟಿ ಭೇಟಿ. ಅರೇ ಚಾಯ್ಲ ರೇ. ಜಿ ಸಾಬ್. ಏನು ಬಂದಿದ್ದು ಮುತ್ತಣ್ಣ? ನನ್ನ ತಂಗಿಗೆ ಮದುವೆ ನಿಶ್ಚಯ ಆಯ್ತು. ಹೌದು ಅಚ್ಚ. ದೊಡ್ಡ ಕಡೆ ಸಂಬಂಧ, ಸ್ವಲ್ಪ ಜಾಸ್ತಿ ಹಣ ಬೇಕಾಗಿತ್ತು. ನೀವು ದೊಡ್ಡ ಮನಸ್ಸು ಮಾಡಿ. ದೊಡ್ಡ ಮನಸ್ಸು ಏನು ಬಂತು ಮುತ್ತಣ್ಣ? ನಿಮಗಿಲ್ಲ ಅಂತೀನ, ಹೋದ ಬಾರಿ ತಕ್ಕೊಂಡಿರೋ ಸಾಲ ನಿಯತ್ತಾಗಿ ಕರೆಕ್ಟಾಗಿ ಕೊಟ್ಟಿದ್ದೀರಿ. ನಿಮ್ಮಂಥವ್ರು ಇರೋದ್ರಿಂದನೇ ದೇಶ ಉದ್ಧಾರ ಆಗೋದು, ನಮ್ಮಂಥವ್ರು ಉದ್ಧಾರ ಆಗೋದು. ನಾಳೆ ಬನ್ನಿ, ಪೇಪರ್ಸ್ ಎಲ್ಲ ರೆಡಿ ಮಾಡಿಟ್ಟಿರ್ತೀನಿ, ಸೈನ್ ಮಾಡಿ ಹಣ ತಕ್ಕೊಂಡೋಗಿ. ಆಗ್ಬೋದಾ? ಆಯ್ತು. ನಿಮ್ಮನ್ನ ತುಂಬಾ ತಪ್ಪಾಗಿ ತಿಳ್ಕೊಂಡಿದ್ದೆ, ದಯವಿಟ್ಟು ನನ್ನ ಕ್ಷಮಿಸಿ. ಚಚೆ, ಹಾಗೆಲ್ಲ ಮಾತಾಡಬೇಡಿ. ಇಲ್ಲ, ನಿಮ್ಮ ಮುಂದೆ ನಾನು ತುಂಬಾ ಸಣ್ಣವನಾಗ್ಬಿಟ್ಟೆ. ತಾವು ದೊಡ್ಡವರು,
ಹಾಗೆಲ್ಲ ಮಾತಾಡಬಾರದು. ಹಣದಲ್ಲಿ ವಯಸ್ಸಿನಲ್ಲಿ ದೊಡ್ಡವನಿರ್ಬೋದು, ಆದರೆ ಗುಣದಲ್ಲಿ ನೀವೇ ದೊಡ್ಡವರು. ಯಾಕೆಂದ್ರೆ ನಾನೇ ಇಷ್ಟೆಲ್ಲ ಖರ್ಚು ಮಾಡಿ ಮದುವೆ ಮಾಡಿದ್ರು ಇಷ್ಟೊಂದು ಅದ್ದೂರಿಯಾಗಿ ಒಂದು ಚಿಕ್ಕ ಕೊರತೆನೂ ಬರದ ಹಾಗೆ ಮಾಡಕ್ಕೆ ನನ್ನಿಂದ ಆಗ್ತಾ ಇರಲಿಲ್ಲ. ನಿಮ್ಮಂಥವ್ರ ಜೊತೆ ಸಂಬಂಧ ಬೆಳೆಸಿದ್ದು ನನ್ನ ಪುಣ್ಯನಪ್ಪ. ತುಂಬಾ ಸಂತೋಷ. ಆದರೆ ನಂದೊಂದು ಮಾತು. ಏನ್ ಹೇಳಿ? ಈ ಮದುವೆನ ನಾನೇ ಮಾಡಿದ್ದು ಅಂತ ನನ್ನ ತಂಗಿಗೆ ನಿಮ್ಮ ಮಗನಿಗೂ ಗೊತ್ತಾಗದ್ ಬೇಡ. ಹ್ಯಾಟ್ಸ್ ಆಫ್. ಆಯ್ತು ಮುತ್ತಣ್ಣ. ಆನಂದ್ ಡ್ಯಾಡ್, ಹನಿಮೂನ್ ಅಂತ ಬಿಸ್ನೆಸ್ ಮರ್ತ್ ಬಿಡ್ಬೇಡ. ನೋ ಡ್ಯಾಡ್, ಆ ಕಡೆನೂ ಸ್ವಲ್ಪ ಗಮನ ಇರ್ಲಿ. ನೋಡಿದ್ರ ಮುತ್ತಣ್ಣ, ಮದುವೆ ಆಗಿನ್ನು 4 ದಿವಸ ಆಗಿಲ್ಲ, ಹನಿಮೂನ್ ಅಂತ ಕಳಿಸ್ತಾ ಇದಾರೆ, ಜೊತೆಗೆ ಬಿಸ್ನೆಸ್ ಗಂಟ ಹಾಕ್ತಾ ಇದಾರೆ. ಮಕ್ಕಳಿಗೂ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಅನ್ನೋದು ಇರ್ಬೇಕು. ಏನಂತೀರಿ ಮುತ್ತಣ್ಣ? ಅದು ಸರಿನೆ, ಹೋಗ್ ಬರ್ಲಿ ಬಿಡಿಮ್ಮ. ಒಂದ್ ವರ್ಷ ತಾನೆ, ಚಿಟ್ಕೆ ಬಡಿ ಅಷ್ಟು ಮುಗಿದೋಗುತ್ತೆ. ನಮ್ ಮದ್ವೆ ಮಾಡಿ ನಿಮ್ ಜವಾಬ್ದಾರಿ ಕಮ್ಮಿ ಮಾಡ್ಕೊಂಡು ನಮ್ ಜವಾಬ್ದಾರಿ ಜಾಸ್ತಿ ಮಾಡಿದ್ರಾ? ಅಂತ ಜವಾಬ್ದಾರಿ ನಿನ್ಗೇನ್ ಕೊಟ್ಟಿದ್ದೀನಿ ಕೂಸು? ಮತ್ತಿನ್ನೇನಣ್ಣ, ನಾನ್ ನಿಂಗ್ ಹುಡುಗಿ ನೋಡ್ಬೇಕು, ನಿನ್ ಮದ್ವೆ ಮಾಡ್ಬೇಕು, ನಿಮ್ ಸಂತೋಷನ ನನ್ ಕಣ್ ತುಂಬಾ ನೋಡ್ಬೇಕು, ಅದ್ ನಮ್ ಜವಾಬ್ದಾರಿ ಅಲ್ವಾ? ಅದನ್ನಲ್ಲ ಹೇಳು, ಹಂಗ್ ಕೇಳ್ರವ. ಈಗ ನಮ್ಮಣ್ಣ ಸ್ವಲ್ಪ ಸುಮ್ನೆ ಇರು. ನೀ ಸುಮ್ನಿರು ಮುತ್ತಣ್ಣ, ನಾನ್ ಏನಾದ್ರೂ ಪ್ರೀತಿಯಿಂದ ಮದುವೆ ವಿಷಯ ಎತ್ತಿರು ಸಾಕು, ನನ್ ಬಾಯಿ ಮುಚ್ಚಿಸ್ಬಿಡೋರು ನೀ ಸುಮ್ನಿರು ಅಂತ. ಸರಿ ಕೇಳ್ರಿ, ದಬಾಯಿಸ್ರಿ ಅವ್ರಿಗೀಗ. ಅಣ್ಣ, ಯಾರನ್ನಾದ್ರೂ ಇಷ್ಟಪಟ್ಟಿದ್ರೆ ಹೇಳು, ನಾಚಿಕೆ ಪಟ್ಕೋಬೇಡ. ಹೇಳಣ್ಣ, ಅವ್ರ ಹತ್ರ ಹೋಗಿ ಮಾತಾಡಿ ನಿನ್ ಮದ್ವೆ ಫಿಕ್ಸ್ ಮಾಡ್ತೀವಿ. ಉತ್ತರ ಕೊಡಿ. ಆಯ್ತು ಆಯ್ತು, ಪದ್ಮ ಊರಿಂದ ಬಂದ್ಮೇಲೆ ಹುಡುಗಿನ ತೋರಿಸ್ತೀನಿ, ನಿಮ್ಗೆಲ್ಲ ಇಷ್ಟ ಆದ್ಮೇಲೆ ಮದುವೆ. ಆಯ್ತಾ? ಟೈಮ್ ಆಗುತ್ತೆ, ಬಂದೆ. ನಡೆಯಮ್ಮ. ಸುತ್ತಮುತ್ತ ಯಾರು ಇಲ್ಲ, ನಾನು ನೀನು ಇಲ್ಲಿ ಎಲ್ಲ ಡುಮ ಡುಮ. ನಮ್ಮ ಮಾವನ್ಗೆ ಏನಾದ್ರು ತಗೊಂಡು ಹೊರದಾಕ್ಬಿಡ್ಬೇಕು. ಅವನ್ ಮಾತ್ರ 6 ರಿಂದ 12, ನಮಗೆ ದೇವರುಗಳು ಸಂಸಾರ ಮಾಡೋ ಟೈಮಲ್ಲಿ ನಾವು ಮಲ್ಕೊಂಡು ಏನ್ ಮಾಡ್ಬೇಕು? ನಿದ್ರೆ ಮಾಡ್ಬೇಕು. ಅಯ್ಯೋ, ಈ ಟೈಮ್ ಬೇರೆ ಹೊರತಾ ಇಲ್ವೇ? ಒಂದ್ ಕೆಲಸ ಮಾಡೋಣ, ಟೈಮೇ ಶಿಫ್ಟ್ ಮಾಡ್ಬಿಡೋಣ. ಸೆಕೆಂಡ್ ಶಿಫ್ಟ್ ನನ್ ಮಗನೇ, ಇನ್ನೂ 2 ಗಂಟೆ ಟೈಮ್ ಇದೆ, ಯಾಕ ಬಾಗಿಲ್ ಬಡಿತಾ ಇದ್ಯಾ? ನಿನ್ಗೆ 2 ಗಂಟೆ ಎಕ್ಸ್ಟ್ರಾ ಕೊಟ್ರು ನಿನ್ ಯೋಗ್ಯತೆ ಏನು ಅಂತ ಗೊತ್ತಿಲ್ಲ. ತೆಗೆಲೆ ಕರಡಿ ತಲೆ ನನ್ ಮಗನೇ. ಯಾಕೋ ನಮ್ ಶಿಫ್ಟ್ ಇನ್ನೂ ಮುಗ್ದಿಲ್ಲ, ಯಾಕ ಬಾಗಿಲ್ ಬಡಿತ್ಯಾ? ಶಿಫ್ಟ್ ಇನ್ನೂ ಮುಗ್ದಿಲ್ವಾ? ಹಲೋ, ಪ್ಲೀಸ್ ಕಮ್ ದಿಸ್ ಸೈಡ್. ಏನು ಸೀ ದ ಟೈಮ್? 12 ಗಂಟೆ. ನಾನ್ ಇನ್ನು ಈಗ ಒಳಗಡೆ ಹೋಗೋ 10 ಗಂಟೆ ಹೊಡೆದಿತ್ತು. ನಿನ್ ರಬ್ಬರ್ ತರ ಎಳಿತಾ ಇದ್ರೆ 12 ಆಗತ್ತೆ, 1 ಆಗತ್ತೆ. ನಡೆಯಲ್ಲ ಆಚೆಗೆ ನಡೆಯ. ಏಯ್, ನೀನ್ ಇಲ್ಲಿ ನಿಂತ್ಕೊಂಡು ಪಿಟೀಲ್ ಕೊಡ್ಬೇಡ, ಹೋಗ ಆಚೆ. ನಮ್ ಟೈಮ್ ಇನ್ನು ಮುಗ್ದಿಲ್ಲ, ಬಜಾಜ್ ಬಿಡ್ತೀನಿ. 12 ಗಂಟೆ ಆಯ್ತು. 10 ಗಂಟೆ 12 10 ಗಂಟೆ 12 ಗಂಟೆ. ಗಲಾಟೆ ಏನಿಲ್ಲ ಮಾವ, ಗಲಾಟೆ ಏನಿಲ್ಲ. ಅಲ್ಲಿ ನೋಡು ಟೈಮ್ ಎಷ್ಟು ಅಂತ. ಟೈಮ್ ನೋಡಲ್ಲ, 12 ಆಯ್ತು ತಾನೆ? ಹೌದು. ಮುಚ್ಕೊಂಡು ಆಚೆ ಹೋಗಿ ಕೇಳು. ಇಲ್ಲ ಮಾವ, ನಾನು ಇನ್ನು ಈಗ ಒಳಗಡೆ ಹೋಗೋ 10 ಗಂಟೆ ಆಗಿತ್ತು. ಅಷ್ಟು ಬೇಗ 12 ಗಂಟೆ ಹೆಂಗಾಯ್ತು? ಅಯ್ಯೋ, ಇಲ್ಲಿ 12 ಗಂಟೆ ತೋರಿಸ್ತಾ ಇತ್ತಲ್ಲ ಕೃಷ್ಣ. ತೋರಿಸ್ತಾ ಇದ್ದಾನೆ. ಸರಿ ಆಚೆಗೆ, ಏ ಹೋಗಿ ಆಚೆಗೆ, ಲೇ ಬೇಗ ಬಾರೆ. ಈಗಲೇ 3 ವರ್ಷ ವೇಸ್ಟ್ ಆಗಿದೆ, ಮಗು ಬರೆ ಎತ್ಕೊಡ್ಬೇಕು. ಅಯ್ಯೋ ಕರ್ಮ, ಏನ್ ಎತ್ಕೊಳ್ತೀರೋ ಏನ್ ಕತೆನೋ. ಶಿಫ್ಟ್ ಡಿವೈಡ್ ಮಾಡ್ದಾಗ್ಲಿಂದ ಬರೀ ಜಗಳನೇ ಆಗೋಯ್ತು. ಈ ಮಾವನ್ನ ತಾತನ ಯಾವಾಗ ಮಾಡ್ತಿರೋ ನನ್ಗೆ ಗೊತ್ತಾಗ್ತಾ ಇಲ್ಲ. ಆಕ್ಟ್ಫುಲ್ ಮೇಡಮ್, ಪ್ರಿಯಾ ಅನ್ನೋರು ನೀವೇ ತಾನೆ? ಹೌದು. ನಿಮ್ ತಂದೆ ತುಂಬಾ ಸೀರಿಯಸ್ ಆಗಿದ್ದಾರೆ, ನಿಮ್ಮನ್ನ ಅರ್ಜೆಂಟ್ ಆಗಿ ನೋಡ್ಬೇಕಂತೆ. ಹೌದಾ ರಂಗಣ್ಣ? ಅಮ್ಮೋರೆ, ಯಜಮಾನ್ರು ಬಂದ ತಕ್ಷಣ ದಯವಿಟ್ಟು ಅವ್ರಿಗೆ ಈ ವಿಷಯನ ಹೇಳ್ಬಿಡಿ. ಆಯ್ತು, ಬನ್ನಿ ಬನ್ನಿ ಮೇಡಮ್. ನಿನ್ನಂತ ಮಿಡಿ ನಾಗರಾಗೋಸ್ಕರ ಹಗಲು ರಾತ್ರಿ ಹಾರಾಡ್ತಾ ಕಾಯ್ತಿರೋ ಹದ್ದು. ಏಯ್, ಎಲ್ಲ ಎಲ್ಲ ಹೋಗ್ತೀಯಾ? ಎಲ್ಲ ಯಜ್ಞ ಗಾಡಿನ ಆಯ್ತದ ನಿನ್ನ? ಹಾ,
ಜೀವನನೇ ಹಾಳಾಗೋಗ್ಬಿಡ್ತಿತ್ತು. ಇಷ್ಟು ದಿನ ನನ್ನ ಪ್ರೀತಿನ ಮುಚ್ಚಿಟ್ಟಿದ್ದು ದೊಡ್ಡ ತಪ್ಪು. ಹೇಗಾದರೂ ನನ್ನ ಪ್ರೀತಿನ ಅವಳು ಹೇಳ್ಬಿಡ್ಬೇಕು. ಆದರೆ ಹೇಳಕ್ಕೆ ನನಗೆ ಧೈರ್ಯ ಇಲ್ಲ. ಏನು ಮಾಡಲಿ? ನನ್ನ ಮನಸ್ಸಿನಲ್ಲಿರೋದನ್ನು ಅವ್ರಿಗೆ ಹೇಳಿದೆ, ತುಂಬ ತಪ್ಪಾಡ್ಬಿಟ್ಟೆ. ಹೌದು, ಇನ್ನೂ ಲೇಟ್ ಮಾಡಬಾರ್ದು. Thank you.
ಮುನ್ನವೇ ನನ್ನ ಮನಸ್ಸು ನಲಿವುದು, ನಿನ್ನ ಎದೆಯ ತಾಳಕ್ಕೆ ನನ್ನ ಜೀವ ಕುಣಿಯುವುದು. ಅಯ್ಯೋ, 7 ಗಂಟೆ ಆಗೋಯ್ತಲ್ಲ. ಹೊರಟಿದ್ದೆ. ಏನ್ ವಿಷಯ? ಅದು ಮೊದಲು ನೀವು ಬಂದ ವಿಷಯ ಹೇಳಿ. ನಾನೀಗ ಮದುವೆ ಆಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಹೌದಾ? ತುಂಬಾ ಸಂತೋಷ. ಒಳ್ಳೆ ನಿರ್ಧಾರನೇ ತಗೊಂಡಿದ್ದೀರಾ. ನಾನು ನಿಮ್ಗೊಂದು ಪರ್ಸನಲ್ ವಿಷಯ ಹೇಳಬೇಕು. ಹೇಳಿ. ನಾನು ಕಾಲೇಜಲ್ಲಿ ಓದ್ತಿರುವಾಗ ಪ್ರಕಾಶ್ ಅನ್ನೋ ಹುಡುಗನ ಇಷ್ಟಪಟ್ಟಿದ್ದೆ. ಅವನು ನನ್ನ ತುಂಬಾ ಇಷ್ಟಪಟ್ಟಿದ್ದ. ಇಬ್ರು ಮದುವೆ ಆಗೋಣ ಅಂತ ತೀರ್ಮಾನ ಮಾಡಿದ್ವಿ. ಒಂದು ವರ್ಷ ಟ್ರೈನಿಂಗ್ಗೋಸ್ಕರ ಅಮೆರಿಕಾ ಹೋಗಿದ್ದ. ಈಗ ವಾಪಸ್ ಬರ್ತಿದ್ದಾನೆ. ನಾನು ಎಷ್ಟು ದಿನ ಅಂತ ನಿಮಗೆ ಭಾರವಾಗಿರ್ಲಿ. ಅದು ಅಲ್ಲದೆ ಒಂಟಿ ಹೆಣ್ಣು ಬದುಕೋದು ಎಷ್ಟು ಕಷ್ಟ ಅಂತ ನಿಮಗೂ ಗೊತ್ತು. ಅದಕ್ಕೆ ಮದುವೆಗೆ ಒಪ್ಕೊಂಡೆ. ರೀ ರೀ, ಏನಾಯ್ತು? ಏನಿಲ್ಲ. ಕೀ ತಗೊಳ್ಳಿ. ಇಷ್ಟು ದಿನ ಆಶ್ರಯ ಕೊಟ್ಟು ಕಾಪಾಡಿದ ಪುಣ್ಯಾತ್ಮರು ನೀವು. ನಿಮ್ಮ ಋಣ ನಾನು ಯಾವತ್ತೂ ಮರೆಯೋಲ್ಲ. ನೀವು ಸಹಾಯ ಮಾಡಿದ ಹಣನ ಮದುವೆ ಆದ್ಮೇಲೆ ತಂದ್ಕೊಡ್ತೀನಿ. ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನಾನು ಸಹಾಯ ಮಾಡಿದೆ ಅಷ್ಟೇ. ಸಾಲ ಅಂತ ಕೊಡಲಿಲ್ಲ. ಸಾರಿ, ಬರ್ತೀನಿ. ಆಯ್ತು, ಒಂದು ನಿಮಿಷ ಇರಿ.
ರಮಣ ನಮ್ಮ ಪ್ರಿಯ ಒಂಥರ ಇದೆಯಾ ಏನಿಲ್ವಲ್ಲ ನಮ್ಮ ಪ್ರಿಯವ್ರಿಗೆ ಮದುವೆ ನಿಶ್ಚಯ ಆಗಿದೆ ಓ ಮದುವೆ ಆಗೋ ಹೆಣ್ಣನ್ನ ನಾವು ಬರಿ ಕೈಲಿ ಕಳಿಸ್ಬಾರ್ದಲ್ವಾ ಇದ್ರ ಜೊತೆಗೆ ಅರ್ಶನ ಕುಂಕುಮ ಸೀರೆ ಕೊಟ್ಟು ಕಳಿಸಿ ಸರಿ ಪ್ರಿಯವಾ ಒಂದು ನಿಮಿಷ ಕೂತ್ಕೊಳ್ಳಿ ಬಂದ್ಬಿಟ್ಟೆ ಮದುವೆ ಆಗ್ತಾ ಇದ್ದೀರಂತೆ ತುಂಬಾ ಸಂತೋಷ ಕಣವ ದೇವರು ನಿಮ್ಮನ್ನ ಚೆನ್ನಾಗಿ ಇಟ್ಟಿರಲಿ ತಗಳಿ ಇದೆಲ್ಲ ಯಾಕೆ ರಾಮಣ್ಣ ಚಂದ ಕೇಳಿದ್ರಿ ಮನೆಗೆ ಬಂದ ಹೆಣ್ಮಕ್ಕಳನ್ನ ನಮ್ಮ ಮುತ್ತಣ್ಣ ಯಾವತ್ತೂ ಬರೀ ಕೈಲಿ ಕಳಿಸ್ದವನಲ್ಲ ಕುಂತ್ಕೊಳ್ಳಿ ಬೇಡ ಅನ್ನಬಾರ್ದು ಕುಂತ್ಕೊಳ್ಳಿ ಸರಿ ಒಳ್ಳೆದಾಗ್ಲಿ ಕಣ್ರಪ್ಪ ಬರ್ತೀನಿ ರಮಣ ಹೋಗ್ ಬನ್ನಿ ನೀನಿಂಗ್ ಮಾಡಿ ಸರಿನಾ ಮುತ್ತಣ್ಣ ನಾನೇನ್ ಮಾಡಿದೆ ರಮಣ್ಣ ಏನ್ ಏನ್ ಮಾಡಿದೆ ಊರವ್ರಿಗೆಲ್ಲ ಉಪಕಾರ ಮಾಡೋ ನೀನು ನೀನಿಗೆ ನೀನು ಹಿಂಗ್ ಮೋಸ ಮಾಡ್ಕತ್ತಿ ಅಂತ ನಾ ತಿಳ್ಕೊಂಡಿರ್ಲಿಲ್ಲ ಏನ್ ಮೋಸ ಮಾಡ್ಕೊಂಡೆ ರಮಣ್ಣ ಏನ್ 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 ಏನಿದು ಮನಸ್ಸೊಳಗೆ ಆಸೆ ಮಡ್ಕೊಂಬಿಟ್ಟು ಮಾತಲ್ಲಿ ಹೊರಗಡೆ ಹೇಳ್ದೆ ನೀನಿಗೆ ನೀನೇ ದ್ರೋಹ ಬಕ್ಕಂಬಿಟ್ಟಲ್ಲ ನೀನ್ ನನಗೆ ನನಗೊಂದು ಮಾತು ಹೇಳಿದ್ರೆ ಆ ಹುಡುಗಿ ಜೊತೆ ಮಾತಾಡಿ ಮದುವೆಗೆ ಒಪ್ಪಿಸ್ತಾ ಇದ್ನಲ್ಲ ಈಗಲೂ ಕಾಲ ಮಿಂಚಿಲ್ಲ ಮುತ್ತಣ್ಣ ನೀನ್ ಹೂವನ್ನು ಆ ಹುಡುಗಿ ಎಲ್ಲ ಇರ್ಲಿ ನಾನು ಹುಡುಕ್ಸಿ ವಿಷಯ ತಿಳಿಸಿ ಕರ್ಕೊಂಬಂದು ನಿನ್ಗೆ ಒಪ್ಪಿಸ್ತೀನಿ ಇಲ್ಲ ರಮಣ ಪ್ರಿಯ ಈಗ ಬೇರೆಯವ್ರ ಸುತ್ತು ಬೇರೆಯವ್ರ ಸುತ್ತಕ್ಕೆ ಆಸೆ ಪಡೋದು ಪಾಪದ ಕೆಲಸ ಪ್ರಿಯನ್ ಪಡೆಯೋ ಭಾಗ್ಯ ಆ ದೇವ್ರ ನಡೆಯಲ್ಲಿ ಬರ್ತಿಲ್ಲ ಮರ್ತು ಬಿಡೋಣ ಈ ಮನೆಯಲ್ಲಿ ಸಂತಾನದ ಕೊರತೆ ತುಂಬೈತಿ ಸಂತಾನದ ಕೊರತೆ ತುಂಬೈತಿ ಏನ್ ಸ್ವಾಮಿ ನೀವು ಹೇಳ್ತಿರೋದು ನೀನು ಒಂದು ಮಂಚದ ಮೇಲೆ ಮಲಗ್ತಾ ಇದೀಯಾ ಎಲ್ಲರೂ ಅತ್ತತ್ತ ಮಂಚದ ಮೇಲೆ ಮಲಗ್ತಾರೆ ಒಂದೇ ಮಂಚದ ಮೇಲೆ ನಾನು ಮಲಗೋದು ಆ ಮಂಚದಲ್ಲಿ ದೋಷ ಆಗಿದೆ ಮಂಚದಲ್ಲಿ ದೋಷನ ಎಬ್ಬಾಗ್ಲಲ್ಲಿ ನಿಂತು ಕಬ್ಬಾಳಮ್ಮ ನುಡಿತಾವಳೆ ಏನ್ ನುಡಿತಾವಳೆ ಮಸಣದ ಮಾರಿ ಮಲಗೋ ಮಂಚ ಅದು ಅದಕ್ಕೆ ಮಂಚದ ಮೇಲೆ ಮಲಗೋದನ್ನ ಬಿಟ್ಟು ನೆಲದ ಮೇಲೆ ಮಲಗಿ ಒಂಬತ್ತು ತಿಂಗಳು ಸಂಸಾರ ಮಾಡಿದ್ರೆ ನಿನಗೆ ಮಕ್ಕಳು ಭಾಗ್ಯ ಖಂಡಿತ ಆಗುತ್ತೆ ಇದು ಸತ್ಯ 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 ಒಂದೇ ವರ್ಷದಲ್ಲಿ ಸಂತಾನ ಎಲ್ಲಿಗರು ಎಲ್ಲಿಗರು ಎಲ್ಲಿದೆ ಪಾದ ಅಯ್ಯಯ್ಯೋ ಒಂದೇ ವರ್ಷದಲ್ಲಿ ಒಂದು ಬೇಬಿ ಕಮಿಂಗ್ ನನ್ನ ಮಾವನ ಸಮಸ್ತ ಆಸ್ತಿ ನನಗೆ ಶಿಫ್ಟಿಂಗ್ ಅಯ್ಯಯ್ಯೋ ನಿನ್ನ ಮನೆ ಅಳಗೋಗ ಅರ್ಜೆಂಟ್ ಒಂದು ಅಗ್ರಿಮೆಂಟ್ ಮಾಡ್ಕೊಂಡ್ ಅಗ್ರಿಮೆಂಟ್ ಆಮೇಲೆ ಒಂದು ಹೊಸ ಶರ್ಟ್ ಈಗ ಸದ್ಯಕ್ಕೆ 50 ಪೈಸೆ ಇದೆ
ಕಾಫಿ ತಿಂಡಿ ಮಾಡ್ಕೊಂಡ್ಬಿಡ್ಗು ಮುದ್ದಾಗೋಗ್ಬಿಟ್ಟಿದ್ಯಾ ಕೈ ಎಲ್ಲಿಗೆ ಹೋಗಿದ್ರು ಅಣ್ಣ ಅವರು ನಮ್ಮ ಸಂಸಾರ ಪಿಕ್ಚರ್ ನೋಡ್ಕೊಂಡು ಸಂತೆ ಮುಗಿಸ್ಕೊಂಡು ಬರ್ತಾ ಇದೀವಿ ಅಯ್ಯೋ ಅವ್ರ ಸಂಸಾರ ಸುಖವಾಗಿ ಇರುತ್ತೆ ಕೃಷ್ಣಣ್ಣ ಇಲ್ಲಿ ನಮ್ಮ ಸಂಸಾರ ಸುಖವಾಗಿ ಇರಬೇಕು ಅಂದ್ರೆ ನಾನು ಹೇಳ್ದಂಗ್ ನೀನ್ ಕೇಳು ಏನದು ನೋಡು ಒಂದೇ ಮಂಚಕ್ಕೆ ಇಬ್ರು ಕಿತಾಡ್ತಾ ಇದೀವಿ ಯಾರಿಗಾದ್ರೂ ಸುಖ ಇದೆಯಾ ಅದಕ್ಕೆ ಅದಕ್ಕೆ ಫುಲ್ ಟೈಮ್ ಫುಲ್ ಮಂಚನ ನಿನಗೆ ಬಿಟ್ಟು ಕೊಟ್ಬಿಡ್ತೀನಿ ಹೌದಾ ನಿನ್ ಮೇಲೆ ಆಣೆ ಏನ್ ರಾಮಣ್ಣ ಇದು ಮಾಲ ಗೊಬ್ಬರನ ನಮ್ಮ ಆಫೀಸರ್ ಬಂದು ಬಿಚ್ ನೋಡ್ಬಿಟ್ಟು ಉಗಿದು ವಾಪಸ್ ಕಳಿಸಿದಾರೆ ಮುತ್ತಣ್ಣರ ಫ್ಯಾಕ್ಟರಿ ಮಾಲು ಅಂದ್ರೆ ಅವ್ರು ಬಿಚ್ ಕೂಡ ನೋಡ್ತಾ ಇರ್ಲಿಲ್ಲ ಒಳ್ಳೆ ಕಸ ಇದ್ದಂಗೈತೆ ನೋಡಿ ಇನ್ ಮುಂದೆ ನಮಗೂ ನಿಮಗೂ ಯಾವ್ದೇ ತರದ ವ್ಯವಹಾರ ಬೇಡವಂತೆ ಮೊದಲು ನಮ್ಮ ಹಣ ವಾಪಸ್ ಕಳಿಸ್ಬೇಕಂತೆ ಏಯ್ ಇಳಿಸ್ರ ಎಲ್ಲ ಇಳಿಸ್ರ ಮುತ್ತಣ್ಣ ಫ್ಯಾಕ್ಟ್ರಿಗೆ ನೀನು ಕಾಲು ಹಿಡ್ದೆ ನಮ್ಮ ವ್ಯಾಪಾರ ವ್ಯವಹಾರ ಎಲ್ಲ ಅಧ್ವಾನ ಆಗ್ಬಿಟ್ಟಿದೆ ದಿನೇ ದಿನೇ ಹಣಕಾಸಿನ ತೊಂದರೆ ಹೆಚ್ಚಾಗ್ತಾ ಇದೆ ಈ ತಿಂಗಳೇನೋ ಮನೇಲಿದ್ದ ಚಿನ್ನ ಬೆಳ್ಳಿ ಎಲ್ಲ ಮಾರ್ಬಿಟ್ಟು ಕೆಲಸಗಾರರಿಗೆ ಹೇಗೋ ಸಂಬಳ ಕೊಟ್ವಿ ಇವತ್ತು ಆ ಕುರ್ಲಾನ್ ಕಂಪ್ನಿಯವರು ಮಾಲ್ ಚೆನ್ನಾಗಿಲ್ಲ ಅಂತ ತಗೊಂಡೋಗಿದ್ ಲೋಡ್ ಅಷ್ಟನ್ನೂ ವಾಪಸ್ ಕಳಿಸ್ಬಿಟ್ಟಿದ್ದಾರೆ ಇದು ಹೀಗೆ ಮುಂದುವರೆದ್ರೆ ವ್ಯವಹಾರ ನಡೆಸೋದು ಹೇಗೆ ಅಂತ ಭಯ ಆಗ್ತಾ ಇದೆ ಮುತ್ತಣ್ಣ ಏನೇನು ನಡಿಬೇಕೋ ನಡಿಲಿ ಬಿಡು ಓ ಚಂದನ್ ಮಲ್ ಸೇತ್ ಬಂದ್ರು ಮುತ್ತಣ್ಣಾಜಿ ಮುತ್ತಣ್ಣಾಜಿ ಸೇಠ್ ಜಿ ಬನ್ನಿ ಬನ್ನಿ ಅರೆ ಬನ್ನಿ ಬನ್ನಿ ನಮಸ್ಕಾರ ಸೇಠ್ ಜಿ ಹಾ ನಮಸ್ಕಾರ ನಮಸ್ಕಾರ ಕೂತ್ಕೊಳ್ಳಿ ಸೇಠ್ ಜಿ ನಾವು ಕೂತ್ಕೊಳ್ಳಕ್ ಬಂದಿಲ್ಲ ಸ್ವಾಮಿ ವಸೂಲಿಗೆ ಬಂದದ್ದು ಒಂದೂವರೆ ಕೋಟಿ ರೊಕ್ಕ ತಕೊಂಡು ಒಂದ್ ವರ್ಷ ಆಯ್ತಾ ಬಂತು ಅಸಲಿಗೂ ಇಲ್ಲ ಬಡ್ಡಿಗೂ ಇಲ್ಲ ನೀವು ದೊಡ್ಡ ಮನಸ್ಸು ಸ್ವಾಮಿ ಹಂಗ್ ಮಾಡ್ಬೋದಾ ಬೇಕೋ ಮುತ್ತಣ್ಣಾಜಿ ನಿಮ್ ಮನೆ ಆಸ್ತಿನೆಲ್ಲ ಹರಾಜ್ ಹಾಕಿ ನನ್ನ ದುಡ್ಡು ನಾನು ತಗೋಬೇಕು ಹರಾಜ್ ಹಾಕಿದ್ರೆ ನಿಮ್ ಮಾನ ಮರ್ಯಾದೆ ಹೋಗ್ಬಿಡುತ್ತೆ ಇವಾಗ ನಾನು ಏನ್ ಮಾಡ್ಬೇಕು ನೀವು ಮನೇನ ಬಿಟ್ಕೊಟ್ಬಿಟ್ರೆ ಇದನ್ನೆಲ್ಲ ಮಾರಿ ನಾನು ಹಣನ ರಿಕವರಿ ಮಾಡ್ಕೊಂಡ್ಬಿಡ್ತೀನಿ ತಗೊಳ್ಳಿ ಸೇಠ್ಜಿ ನಮಸ್ಕಾರ ಯಾಕೆ ಹೇಳ್ತಾ ಇದ್ದೀರಾ ಸುಖ ಬಂದಾಗ ಸಂತೋಷವಾಗಿ ಅನುಭವಿಸ ನಾವು ಕಷ್ಟ ಬಂದಾಗ್ಲೂ ಸಂತೋಷವಾಗಿ ಸ್ವೀಕರಿಸ್ಬೇಕು ಇಷ್ಟು ದಿನ ಋಣ ಇತ್ತು ಒಟ್ಟಿಗೆ ಇದ್ವಿ ಈಗ ಋಣ ಮುಗೀತು ಬೇರೆ ಆಗ್ತಿದ್ವಿ ಅಷ್ಟೇ ರಮಣ ತಗೊಳ್ಳಿ ಹ್ಮ್ ತಗೊಳ್ಳಿ ಇದನ್ನ ನೀವು ಹಂಚ್ಕೊಂಡು ನಿಮ್ ನಿಮ್ ದಾರಿ ನೋಡ್ಕೊಳ್ಳಿ ಯಾರು ಅಣ್ಣ
ಚೆನ್ನಾಗಿದ್ಯಮ್ಮ? ನಾನ್ ಚೆನ್ನಾಗಿದ್ದೀನಿ. ನೀನ್ ಯಾಕಣ ಇಷ್ಟೊಂದ್ ಸೊರಕ್ ಹೋಗಿದ್ಯಾ? ಏನಿಲ್ವಲ್ಲ, ತುಂಬಾ ದಿನ ಆಯ್ತಲ್ಲ ನೋಡಿ. ಇಲ್ಲ, ನೀನ್ ತುಂಬಾ ಸೊರಕ್ ಹೋಗಿದ್ಯಾ? ಏನಮ್ಮ ನೀನು, ಮನೆಗ್ ಬಂದವ್ರನ್ನ ಹೊರಗಡೆ ನಿಲ್ಸ್ ಮಾತಾಡ್ತಿದ್ಯಲ್ಲ, ಒಳಗ್ ಕರ್ಕೊಂಡೋಗು. ಬನ್ನಿ ಮುತ್ತಣ್ಣ, ಬಾಣ ಬನ್ನಿ, ಬಾ ಕೂತ್ಕೋ. ಒಂದ್ ನಿಮಿಷ ಬಂದೆ. ಆಯ್ತಮ್ಮ ಕೂತ್ಕೊಳ್ಳಿ. ಚೆನ್ನಾಗಿದ್ದೀರ ಅತ್ತೆ? ಹೂನಪ್ಪ ಚೆನ್ನಾಗಿದ್ದೀವಿ. ನಿಮ್ ತಂಗಿ ಕಾಲ್ಗುಣ ತುಂಬಾ ಚೆನ್ನಾಗಿದೆ. ಹೊಸ್ತ್ರಲ್ಲಿ ಹೊಂದ್ಕೊಳಕ್ಕೆ ಅವಳಿಗೆ ಸ್ವಲ್ಪ ಕಷ್ಟ ಆಯ್ತು. ಈಗ ಅವಳನ್ನ ಬಿಟ್ಟು ನಾವಿಲ್ಲ, ನಮ್ಮನ್ ಬಿಟ್ಟು ಅವಳಿಲ್ಲ. ಈಗ ಅವಳು ನಮ್ ಸೊಸೆ ಅಷ್ಟೇ ಅಲ್ಲ, ಮಗಳು ಕೂಡ. ಅವಳ ಹೆತ್ತವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವಳ ಹಾಲುಂಡತ್ತವರು ತಣ್ಣಗಿರ್ಲಿ. ನನ್ ತಂದೆ ತಾಯಿ ಏನಾದ್ರು ಬದುಕಿದ್ರೆ ಈ ಮಾತು ಕೇಳಿ ಎಷ್ಟು ಸಂತೋಷ ಪಡ್ತಿದ್ರು ಏನೋ. ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ನನ್ ತಂಗಿ ಇಂಥ ಕೀರ್ತಿ ತಂದಿದ್ದಾಳೆ ಅಂದ್ರೆ ತುಂಬಾ ಸಂತೋಷ ಆಗುತ್ತೆ. ಅಣ್ಣ ಬೇಗ ಅಡುಗೆ ಮಾಡ್ಬಿಡ್ತೀನಿ. ಬೇಡಮ್ಮ, ನನಗೆ ಬೇರೆ ಏನೋ ಕೆಲಸ ಇದೆ, ನಾ ಹೊರಡ್ತಾ ಇದ್ದೀನಿ. ಅದೆಲ್ಲ ನಂಗೆ ಗೊತ್ತಿಲ್ಲ, ನೀನ್ ನಮ್ ಜೊತೆ ನಾಲ್ಕ್ ದಿನ ಇರ್ಲೇಬೇಕು, ನನ್ ಕೈ ಅಡಿಗೆ ನೀನ್ ತಿನ್ಲೇಬೇಕು. ಅನ್ನಪೂರ್ಣ ನನ್ ಮಾತು ಇಲ್ಲ ಇಲ್ಲ, ಅನ್ನಪೂರ್ಣ ಹೇಳಿದಾಗ ನೀವು ಕೇಳಲೇಬೇಕು. ಅದು ಪವಾ ಯಾವಾಗ ಬಂದ್ರೆ? ನೋಡ ಈಗ ತಾನೆ ಬಂದಿದ್ದಾರೆ, ಈಗ್ಲೇ ಹೊರಡ್ಬೇಕಂತೆ. ಏನ್ ಪವಾ, ನಮ್ ಜೊತೆ ನಾಲ್ಕ್ ದಿನ ಇರಬಾರ್ದ? ಅದು ಹಾಗಲ್ಲ, ನಾನ್ ಇವತ್ತೇ ಮುಂಬೈಗೆ ಹೋಗ್ಬೇಕು, ಕೆಲ್ಸ ಇದೆ. ನಿಮ್ಮನ್ನ ನೋಡ್ಬೇಕನ್ಸ್ತು, ಅದಕ್ಕೆ ಬಂದೆ. ಮುಂದಿನ ಸಲ ಬಂದಾಗ ಖಂಡಿತ ಇರ್ತೀನಿ. ಸರಿ ಪವಾ, ಬರ್ತೀನಮ್ಮ, ಬೇಜಾರು ಮಾಡ್ಕೋಬೇಡ. ಅಣ್ಣ ನಮ್ಮ ಅತ್ತೆ ಮಾವನ್ಗೆ ನನ್ ಕಂಡ್ರೆ ಪ್ರಾಣ. ನನ್ ಗಂಡ ನನ್ನ ನಿಮಿಷನೂ ಬಿಟ್ಟಿರಲ್ಲ ಅಂತಾರೆ. ಹಾಸ್ಪಿಟ್ಲಿಗೆ ಹೋದ್ರೆ ದಿನಕ್ಕೆ ಹತ್ತು ಸಲ ಫೋನ್ ಮಾಡ್ತಾರೆ. ನಮ್ಮ ಅತ್ತೆ ಮಾವ ಎರಡು ದಿನ ನೆಂಟ್ರ ಮನೆಗೆ ಹೋಗಕ್ಕೆ ಇಷ್ಟಪಡಲ್ಲ. ಅಣ್ಣ ನಿಜವಾಗ್ಲೂ ನಾನು ತುಂಬಾ ಅದೃಷ್ಟ ಮಾಡಿದ್ದೀನಿ. ಯಾಕಣ್ಣ ಕಣ್ಣೀರು? ಯಾಕೂ ಇಲ್ಲಮ್ಮ, ನನ್ನ ತಂಗಿ ಸಂಭ್ರಮನ ನೋಡಿ ಸಂತೋಷಕ್ಕೆ. ಅಣ್ಣ ನಿಂಗೆ ಇನ್ನೊಂದು ಸಿಹಿ ಸುದ್ದಿ. ಏನಮ್ಮ? ನಾನು ತಾಯಿ ಆಗ್ತಾ ಇದ್ದೀನಿ. ಹೌದಮ್ಮ, ನನಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ ಮುತ್ತಣ್ಣ, ಈಗ ನೀನ್ ಮಾವ ಆಗ್ತಾ ಇದ್ಯಾ? ಹೌದು ರಮಣ, ಹೌದು. ತಂಗಿ ತಾಯಿಯಾಗೋ ವಿಷಯನ ಮೂರು ಜನರ ಹತ್ರ ಹಂಚ್ಕೋಬೇಕು. ಚೊಚ್ಚಲ ಹೆರಿಗೆ ತೋರ್ಮನಲ್ಲಿ ಹಾಕ್ಬೇಕು, ತೊಟ್ಲು ಕಟ್ಟಿ ಅದ್ದೂರಿಯಾಗಿ ನಾಮಕರಣ ಮಾಡಿ ಊರ್ ಜನರಿಗೆಲ್ಲ ಊಟ ಹಾಕ್ಸಿ ಎಲ್ರಿಗೂ ದಾನ ಧರ್ಮ. ಅದು ಸಾಧ್ಯ ಇಲ್ಲ ಅಣ್ಣ. ಯಾಕಮ್ಮ ಸಾಧ್ಯ ಅಲ್ಲ? ಅವರು ಒಂದ್ ಕ್ಷಣನು ಬಿಟ್ಟಿರೋಲ್ಲ ಅಂತಾರೆ. ಸದಾ ಅವ್ರ ಕಣ್ಮುಂದೇನೆ ಇರ್ಬೇಕು, ಚೆಕಪ್ ಮಾಡಿಸ್ಕೋತಾನೆ ಇರ್ಬೇಕು. ನನಗೊಂದ್ ಸ್ವಲ್ಪ ಕೂಡ ತೊಂದರೆ ಆಗ್ಬಾರ್ದು. ಸೀಮ್ ಅಂತ ಡೆಲಿವರಿ ಎಲ್ಲ ಇಲ್ಲೇ ಆಗ್ಬೇಕು. ನೀನ್ ತವ್ರ ಮನೆಗೆ ಹೋಗೋದು ಬೇಡ ಅಂತ ಹೇಳ್ತಿದ್ದಾರೆ, ನಿಮ್ ಅಣ್ಣನೆ ಇಲ್ಲಿ ಕರ್ಸು ಅಂದ್ರು. ಅಣ್ಣ ನನಗೊಂದೇ ಒಂದ್ ಬಯಕೆ ಅಣ್ಣ. ಏನಮ್ಮ ಅದು? ನನಗೆ ನಿನ್ ಕೈಯಾರೆ ಒಂದ್ ಸೀರೆ ತಂದು ಕೊಡ್ತೀಯ ಅಣ್ಣ. ತವ್ರ ಮನೆ ಸೀರೆ ಉಟ್ಕೊಂಡು ಬಳೆ ತೊಟ್ಕೊಂಡು ನಿನ್ ಹತ್ರ ಆಶೀರ್ವಾದ ತಗೋಬೇಕು ಅಂತ ಆಸೆ ಆಗ್ತಾ ಇದೆ. ಆಗ್ಲಮ್ಮ. ರಾಮಣ್ಣ, ನಾನು ಇದವರೆಗೂ ಯಾರಿಗೂ ಏನೇ ಕೇಳಿದ್ರು ಇಲ್ಲ ಅಂತ ಹೇಳಲಿಲ್ಲ. ಆದರೆ ಇವತ್ತು ನನ್ನ ತಂಗಿ ಒಂದು ಸಣ್ಣ ಬಯಕೆ, ಬಸರಿ ಅಣ್ಣನ ಬಯಕೆನ ಪೂರೈಸೋಕ್ಕೂ ಶಕ್ತಿ ಇಲ್ದರಂಗೆ ಮಾಡಿಬಿಟ್ಟ ದೇವರು. ನಾನು ಏನು ಮಾಡಲಿ? ರಮಣ ಇದನ್ ಮಾರಿ ಸೀರೆ ಬಳೆ ತಗೊಂಬನೆ. ಇದನ್ ಮಾರೋದಾ? ಇವತ್ತೇ ನಿನ್ನ ಸೊಂಟ ಕಟ್ಕೋ, ಇದರಿಂದ ನಿನಗೆ ತುಂಬಾ ಒಳ್ಳೇದಾಗತ್ತೆ. ಆದ್ರೆ ಒಂದ್ ಮಾತು, ಯಾವುದೇ ಕಾರಣಕ್ಕೂ ಇದನ್ನ ಕಳಿಬಾರ್ದು, ತಗೋ. ಇದು ಸಿಕ್ಕಿದ ದಿವಸ ಆ ಶಾಸ್ತ್ರಿಗಳು ಹೇಳ್ದಾಗೆ ನಿನ್ನ ಅದೃಷ್ಟಾನೇ ಬದಲಾಯ್ತು. ಆವತ್ತಿನಿಂದ ನೀನ್ ಮುಟ್ಟಿದ್ದೆಲ್ಲ ಚಿನ್ನಾನೇ ಆಗ್ತಾ ಬಂತು. ಈಗ ಇದನ್ನ ಮಾರುಬಿಟ್ರೆ ಇನ್ನೇನ್ ಕಷ್ಟ ಬರುತ್ತೋ ಅಂತ ನನಗೆ ಭಯ ಆಗ್ತಾ ಇದೆ. ರಮಣ, ಅದೃಷ್ಟ ದುರಾದೃಷ್ಟ ಅಲ್ಲ, ನಮ್ ಭ್ರಮೆ. ನಮ್ ಹಣೆಲಿ ಏನ್ ಬರ್ದಿದೆಯೋ ಅದ್ ನಡೆದೇ ನಡೆಯುತ್ತೆ. ನಾವು ಕಷ್ಟಾನೇ ಅನುಭವಿಸ್ಬೇಕು ಅಂತ ಇದ್ರೆ ಅದನ್ನ ತಪ್ಸೋಕೆ ಯಾರ ಕೈಯಿಂದನೂ ಸಾಧ್ಯ ಅಲ್ಲ. ನನ್ನ ತಂಗಿ ಬಾಯ್ಕೆ ಮುಂದೆ ಇದೇನ್ ದೊಡ್ಡದಲ್ಲ. ಹೋಗ್ಬಾ ರಮಣ, ಹೋಗ್ಬಾ. ನೀ ಇಲ್ಲೇ ಇರು,
ಬೇರೆ ನೋಡಿ ಬಂದ್ಬಿಡ್ತೀನಿ. ಅಣ್ಣನ ತೋಳಿನಿ ಅಮ್ಮನ ಸುಖವಿದೆ, ಅಣ್ಣನ ಕಣ್ಣಲ್ಲಿ ಅಪ್ಪನ ಕನಸಿದೆ. ಹತ್ತಿರ ಇದ್ದರು ದೂರವೇ ಹೋದರು ತವರಿನ ಕೂಗಲಿ ಒಂದು ಮೂಗಲಾಲಿದೆ. ಒಂದೇ ಬಳ್ಳಿ ಹೂಗಳ ತೋಟವಾದ ಈ ಮನೆ ಸ್ವರ್ಗವೇ ಸರಿ. ಅಣ್ಣ ನಮ್ಮ ಪುಣ್ಯದ ಸಿರಿ. ಸೌಂದರ್ಯ, ಮುತ್ತಿನಂತ ಮಗು ಎತ್ತು, ನೂರು ವರ್ಷ ಸುಖವಾಗಿರಮ್ಮ. ನಿನ್ನಂತ ಅಣ್ಣನ್ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೀನಣ್ಣ. ಅಲ್ಲ ಮುತ್ತಣ್ಣ, ಎರಡೂ ತಂಗಿಯರ ಮನೆಯಾಗೆ ಇನ್ನಿಲ್ದಂಗೆ ಇದ್ದೋಗಿ ಇದ್ದೋಗಿ ಅಂತ ಒತ್ತಾಯ ಮಾಡಿದ್ರು. ಒಂದ್ ಎಂಟು ದಿವಸ ಕಳ್ಕೊಂಡ್ ಬರ್ಬೋದಿತ್ತು. ನನಗೂ ಅವ್ರ ಜೊತೆ ಇರ್ಬೇಕು ಅಂತ ಆಸೆ ಇತ್ತು ರಮಣ್ಣ. ಸರಿ, ಮತ್ತೆ ಯಾಕೆ ಬಂದ್ಬಿಟ್ಟೆ? ನನ್ ತಂಗಿ ಆಸೆ ಪಟ್ಟು ಇನ್ನೇನಾದ್ರೂ ಕೇಳ್ಬಿಟ್ರೆ ನಾನು ಎಲ್ಲಿದ್ದ ತಂದ್ಕೊಡ್ಲಿ ರಮಣ. ಮುಂದೇನ್ ಮಾಡೋದು? ಏನ್ ಮಾಡೋದು ಅಂದ್ರೆ ಕೆಲ್ಸ ಮಾಡೋದು. ಏನ್ ಕೆಲ್ಸ? ಕೂಲಿ ಕೆಲ್ಸ. ಕೂಲಿ ಕೆಲ್ಸ ನೀ ಮಾಡೋದ? ಯಾಕೆ ಮಾಡ್ಬಾರ್ದು ರಮಣ್ಣ? ಮೈಯಲ್ಲಿ ಬಲ ಇದೆ, ಮನಸ್ಸಲ್ಲಿ ಛಲ ಇದೆ. ದೇವ್ರು ಕೇಳಕ್ಕೂ ಮುಂಚೆನ ಎಲ್ಲ ಕೊಟ್ಟು ಕೊಟ್ಟು ನನ್ನ ಸೋಂಬೇರಿ ಮಾಡ್ಬಿಟ್ಟಿದ್ದಾನೆ. ಈಗ ಕೆಲ್ಸ ಮಾಡ್ಲಿ ಅನ್ನೋದಕ್ಕೋಸ್ಕರನೇ ನಮ್ಮನ್ನ ಈ ಸ್ಥಿತಿಗೆ ತಂದಿದ್ದಾನೆ. ಕೊಡು ಕೊಡು, ಕೂತ್ಕೋ. ಮುತ್ತಣ್ಣ ಇಲ್ಲ ಯಾಕೆ? ಮುತ್ತಣ್ಣ ಅವ್ರಿಗೆ ನಮಸ್ಕಾರ. ಚಿತ್ರಾನ ಚೆನ್ನಾಗಿದೆಯೇ? ಯಾಕೆ ಸ್ವಾಮಿ ಹಾಗೆ ನೋಡ್ತಿದ್ದೀರಾ? ನಾನು ಯಾರು ಅಂತ ಗುರುಸಿಗ್ಲಿಲ್ವಾ? ನಿಮ್ಮೋರ್ ಪೋಸ್ಟ್ ಮೇನು. ಈ ಕೈಲಿ ನಾವು ಕೊಟ್ರೆ ಆ ಕೈಲಿ ದೇವ್ರು ಕೊಡ್ತಾನೆ ಅಂತ ಹೇಳಿ ಕೇಳ್ ಕೇಳ್ದವ್ರಿಗೆಲ್ಲ ಎತ್ತೆತ್ ಕೊಟ್ಬಿಟ್ರಲ್ಲ, ಈಗ ಬರ್ಗ ಯಾದ್ರಿ? ಈಗ ಹೇಳಿ ಸ್ವಾಮಿ, ದೇವ್ರು ಎಲ್ಲಿದ್ದಾನೆ? ಅಯ್ಯೋ ದಡ್ಡ, ನಮ್ಗೆ ದೇವ್ರೊಬ್ನೇ, ಆದ್ರೆ ದೇವ್ರಿಗೆ ನಮ್ಮಂತವ್ರು ಕೋಟ್ಯಾಂತರ ಜನ. ಅವ್ರು ನನ್ನೊಬ್ಬನ್ನೇ ವಿಚಾರಿಸ್ತಾ ಕೂತ್ಕೊಂಡ್ರೆ ಬೇರೆಯವ್ರನ್ನೆಲ್ಲ ವಿಚಾರಿಸೋದು ಯಾರು? ಅದಕ್ಕೆ ಅವ್ರನ್ನೆಲ್ಲ ವಿಚಾರಿಸ್ಕೊಂಡು ನಮ್ಮ ಹತ್ರ ಬರೋವರೆಗೂ ನಮ್ ಕೆಲ್ಸನ ನಾವು ಅಚ್ಚುಕಟ್ಟಾಗಿ ಮಾಡ್ಬೇಕು. ಅದಕ್ಕೆ ನಾವು ಚಿತ್ರಾನ್ನ ತಿನ್ಬೇಕಾಗುತ್ತೆ, ಉಪವಾಸನ ಇರ್ಬೇಕಾಗುತ್ತೆ. ಅಮ್ಮ, ಈ ಪೋಸ್ಟ್ ಮ್ಯಾನ್ಗೂ ಒಂದ್ ಚಿತ್ರಾನ್ನ ಕೊಡಮ್ಮ. ಆಯ್ತಪ್ಪ. ಕೂಲಿ ಮಾಡ್ತಿದ್ರು ದಾನನ್ನ, ತಾವು ದೊಡ್ಡವರು ಸ್ವಾಮಿ. ನಿಮಗ್ ಬುದ್ಧಿಯೊಳ ಯೋಗ್ಯತೆ ನನಗಿಲ್ಲ. ತಗಳಿ ತಿನ್ನು. ಮನೆ ಬಂತು, ಬೇಗ ಬೇಗ ಹಿಡಿದ್ರಪ್ಪ. ಆಯ್ತು ಸ್ವಾಮಿ. ಅಯ್ಯಯ್ಯೋ ಮುತ್ತಣ್ಣ, ಇದು ನಮ್ಮ ಅನ್ನಪೂರ್ಣ ಮನೆ. ಹೌದಲ್ವ ರಮಣ್ಣ, ಈಗ ಏನ್ ಮಾಡೋದು? ಬೇಗ ಬಂದ್ರಪ್ಪ. ಬಂದೆ. ಒಂದ್ ಕೆಲಸ ಮಾಡು, ನೀ ಇಲ್ಲೇನಾದ್ರೂ ಮರೆಯಲಿರು, ನಾನು ಹೇಗಾದ್ರೂ ಕಣ್ ತಪ್ಪಿಸಿ ಸಾಮಾನು ಇಳಿಸ್ಬಿಟ್ಟು ಬಂದ್ಬಿಡ್ತೀನಿ. ಆ ಪಾರ್ಟಿ ಸಾಮಾನು ನೀನೊಬ್ನೇ? ನೀ ಏನು ಯೋಚನೆ ಮಾಡ್ಬೇಡ, ಹೋಗು. ಹುಷಾರು ಹುಷಾರು ಕಣಪ್ಪ. ಎಷ್ಟೊತ್ತು ಮಾಡ್ತೀರಾ, ಬೇಗ ಬಂದ್ರೆ? ಬಂದ ಸ್ವಾಮಿ. ಅಮ್ಮ ಮಣ್ಣಿನ ದಿನಿಸಿ ಬಂದಿದ್ದೆ. ನೋಡಪ್ಪ, ಸಾಮಾನೆಲ್ಲ ಸ್ಟೋರ್ ರೂಮ್ ನಲ್ಲಿ ಭದ್ರವಾಗಿ ಇಳಿಸ್ಬಿಡು. ಸ್ಟೋರ್ ರೂಮ್ ಅಲ್ಲಿದೆ. ಬಾಪ ತೋರಿಸ್ತೀನಿ. ಹೋದ್ಸಲ ಚೀಲ ಹರಿದ ಅಕ್ಕಿಯೆಲ್ಲ ಚೆಲ್ಬಿಟ್ಟಿತ್ತಪ್ಪ. ಆಯ್ತವ, ಹುಷಾರಾಗಿರ್ತೀನಿ. ಅದ ಯಜಮಾನ್ರು ಕೊಟ್ಬಿಡು. ಆಯ್ತಮ್ಮ, ಇದ್ ನಿನಗೆ. ಥ್ಯಾಂಕ್ಸ್ ಅಮ್ಮ. ನೋಡಪ್ಪ, ತಗೋಪ್ಪ,
ದುಡ್ಡಿಟ್ಕೊ. ಬೇಡವ, ನಾನು ಮಾಡೋ ಕೆಲಸಕ್ಕೆ ಯಜಮಾನರು ಕೂಲಿ ಕೊಡ್ತಾರೆ. ನನಗೆ ಈ ರೀತಿ ದುಡ್ಡಿಸ್ಕೊಳ್ಳೋ ಅಭ್ಯಾಸ ಇಲ್ಲ. ಅರೆ, ಕೂಲಿ ಮಾಡ್ತಿದ್ರು ಎಂತ ಸ್ವಾಭಿಮಾನ! ನಿನ್ ಮಾತು ಕೇಳ್ತಿದ್ರೆ ನಂಗೆ ನಮ್ಮ ಅಣ್ಣದ ಜ್ಞಾಪಕ ಬರ್ತಿದೆ. ಬರ್ತೀನವ. भगवंत याकेट बाळिन बीदी एरु पेरु ಇಲ್ಲಿ ಸಾಗಲೇಬೇಕು ನಮ್ಮ ತೇರು ಬಾಳಿನ ಬೀದಿ ಏರು ಪೇರು ಇಲ್ಲಿ ಸಾಗಲೇಬೇಕು ನಮ್ಮ ತೇರು ಬಯಸಿದ್ದೆಲ್ಲ ಎಂದು ನಮ್ಮ ಕೈಗೆ ಸಿಕ್ಕದು ನಾವು ತಂದ ಪುಣ್ಯ ಎಷ್ಟೋ ಅಷ್ಟೇ ನಮ್ಮದು ಚಿಂತಿಸಬೇಡ ಮನವೇ ದಾರಿ ಸಾಗಿಸು ಬಾಳಿನ ಬೀದಿ ಏರು ತೇರು ಇಲ್ಲಿ ಸಾಗಲೇಬೇಕು ನಮ್ಮ ತೇರು ಬಾಳಿನ ಬೀದಿ ಏರು ತೇರು ಕಷ್ಟ ಬಂದಾಗ ಪರರ ಕಷ್ಟ ತಿಳಿಯೋಣ ಅವರ ಕಣ್ಣ ಒರಿಸುತ್ತ ನಮ್ಮ ಕಷ್ಟ ಮರೆಯೋಣ ನೆನೆಸಿದ್ದೆಲ್ಲ ನಡೆದರೆ ನಮ್ಮ ಮಿತಿಯೇ ತಿಳಿಯದು ಬಿದ್ದು ಎದ್ದು ಗೆದ್ದರೆ ತಾನೇ ಬಾಳು ಎನ್ನುವುದು ಸೋಲಲೆ ಬೇಡ ಮನವೇ ಆಟ ಸಾಗಿಸು ಬಾಳಿನ ಬೀದಿ ಏರು ತೇರು ಸಾಗಲೇಬೇಕು ನಮ್ಮ ತೇರು ಬಾಳಿನ ಬೀದಿ ಏರು ತೇರು ಬಂದಾಗ ಎಳೆಯ ಲಂಜಬಾರದು ಇಳಿಯುವಾಗ ಜೋಪಾನ ಕಾಲು ಜಾರಬಾರದು ಸವೆಸಿದ್ದೆಲ್ಲ ಬೇಕು ಎಂದರೆ ಎಂದು ದೊರಕದು ಆಡಿಸುವಾತ ಕೇಳುವುದೇನೋ ನಮಗೆ ತಿಳಿಯದು ಮರುಗಲೇ ಬೇಡ ಮನವೇ ಬಾಳ ಪ್ರೀತಿಸು
ಸಾಂತಾರೆ ಮೂರೇ ದಿನದಲ್ಲಿ ಎಷ್ಟು ಸಾಧ್ಯ ಕಲಿಯೋದು ಕಲಿಯೋಕೆ ಒಂದು ದಿನ ನಲಿಯೋಕೆ ಎಲ್ಲ ಮೆಲುಕು ಹಾಕುತ್ತಾ ಒಂದು ದಿನ ಹೋಗೋಕೆ ಮುತ್ತಣ್ಣ ಮುತ್ತಣ್ಣ ಅಯ್ಯೋ ಶಿವನೆ ಮೈ ಕೆಂಡ ಸುಟ್ಟ ಸುಡ್ತಾ ಇತ್ತಲ್ಲಪ್ಪ ಬಂದ್ಬಿಟ್ಟೆ ಈಗ ಬಂದ್ಬಿಟ್ಟೆ ಬಂದ್ಬಿಟ್ಟೆ ಇರು ರಮಣ ರಮಣ ಇದೇ ನೀವಿಲ್ಲಿ ಅದು ಅದು ಯಾಕೊಂತರ ಇದ್ದೀರಾ ಏನಾಯ್ತು ಏನಿಲ್ಲಮ್ಮ ಇದೇನಿದು ಕೈಯಲ್ಲಿ ಇದು ಬ್ರೆಡ್ ಮತ್ತೆ ಔಷಧಿ ಯಾರಿಗೆ ಹೌದು ನಮ್ಮ ಅಣ್ಣ ಎಲ್ಲಿ ಅಣ್ಣ ಅಣ್ಣ ರಾಮಣ್ಣ ನೀವು ನನ್ನ ಹತ್ರ ಏನೋ ಮುಚ್ಚಿಡ್ತಾ ಇದ್ದೀರಾ ಅದೇನಾಯ್ತು ಹೇಳಿ ನಿಜ ಹೇಳಿ ನನ್ನ ಮೇಲೆ ಅಣ್ಣ ಸುಳ್ಳು ಹೇಳ್ಬೇಡಿ ನಿಜ ಹೇಳಿ ಎಂತ ಕೆಲಸ ಮಾಡ್ಬಿಟ್ಟ ರಮಣ ಯಾರಿಗೆ ಈ ವಿಷಯ ಗೊತ್ತಾಗ್ಬಾರ್ದು ಅಂತ ಇಷ್ಟೆಲ್ಲ ಕಷ್ಟಪಟ್ಟವು ಅವ್ರಿಗೆ ಈ ವಿಷಯ ಗೊತ್ತಾಗೋಯ್ತು ಪದ್ಮ ಫಾರ್ನಿಂದ ಬಂದ್ಮೇಲೆ ಅವಳನ್ನ ನೋಡ್ಬಿಟ್ಟು ಈ ಊರೇ ಬಿಟ್ಟು ಹೋಗೋಣ ಅನ್ಕೊಂಡಿದ್ದೆ ಅಷ್ಟಲ್ಲಿ ಹೀಗಲಾಗೋಯ್ತು ನನ್ನ ತಂಗಿಯರೇನಾದ್ರು ನನ್ನ ಈ ಸ್ಥಿತಿಲಿ ನೋಡ್ಬಿಟ್ರೆ ಅವ್ರ ಕೆಲಸ ತಡ್ಕೊಳಕಾಗಲ್ಲ ರಮಣ ಅವ್ರಿಗೆ ವಿಷಯ ತಿಳಿದು ಇಲ್ಲಿ ಬರೋಷ್ಟರಲ್ಲಿ ನಾವೀ ಜಾಗ ಖಾಲಿ ಮಾಡಬೇಕು ನಡಿ ನಡಿ ಮೊದಲು ನಡಿ ಸುಖ ಸಂತೋಷ ಇಲ್ಲ ಅಂದ್ಮೇಲೆ ಇದ್ಯಾವ್ದು ನಮಗ್ ಬೇಕಾಗಿಲ್ಲ ಅಣ್ಣ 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 ಜೊತೆನೆ ನಾವು ಇರ್ತೀವಿ ಏನಮ್ಮಾಯ್ತು ಯಾಕೆ ನನಗೇನಾಗೋಯ್ತು ಅಂತ ನೀವೆಷ್ಟೊಂದು ಅನ್ಕೋತಾ ಇದ್ದೀರಾ ನೀವೆಷ್ಟು ದೊಡ್ಡ ತಪ್ಪು ಮಾಡ್ತಿದ್ದೀರ ಅಂತ ಗೊತ್ತಾ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಅಂತಾರೆ ಈಗ ಈ ಹಣ ಆಸ್ತಿ ಅಲ್ಲ ನಿಮ್ ಗಂಡರ ಮನೆಗೆ ಸೇರಿತ್ತು ನಿಮ್ಮ ಅಣ್ಣ ಎಂತೋನು ಅಂತ ನಿಮ್ಗೆ ಗೊತ್ತು ತಾನೆ ನೋಡಿ ನಿಮಗೆ ನಿಮ್ಮ ಅಣ್ಣನ ಮೇಲೆ ಪ್ರೀತಿ ಇದ್ರೆ ನಿಮ್ಮ ಅಣ್ಣ ಇದೇ ಊರಲ್ಲಿ ಇರಬೇಕು ಅಂತ ಆಸೆ ಇದ್ರೆ ಇದನ್ನೆಲ್ಲ ತಗೊಂಡು ಹೊರಟೋಗಿ ಇಲ್ಲ ಅಂದ್ರೆ ನಾನೇ ಎಲ್ಲಾದ್ರೂ ದೂರ ಹೊರಟೋಗಿ ನೀವಿಲ್ಲಿಗೆ ಏನೇನು ತಗೊಂಡು ಬಂದಿದ್ದೀರೋ ಅದನ್ನೆಲ್ಲ ಎತ್ಕೊಂಡು ಹೊಂಟೋಗ್ಬಿಡಿ ನೀವಿಲ್ಲಿದ್ದಷ್ಟೊತ್ತು ಮುತ್ತಣ್ಣನ ಮನಸ್ಸಿಗೆ ನೋವೇಯ ಖಂಡಿತ ಸಂತೋಷ ಪಡೋಕ್ಕಿಲ್ಲ ನಮ್ಮ ಮುತ್ತಣ್ಣನ ಕೈ ಯಾವತ್ತೂ ಕೊಡೋ ಕೈಯೆ ಅದು ಬೇಡೋ ಕೈ ಅಲ್ಲವ ಸತ್ಯ ನುಡಿಯೋ ಬಾಯಿ ದಾನ ಕೊಡೋ ಕೈ ಯಾವತ್ತೂ ಬರ್ದಾಗಕ್ಕಿಲ್ರವ ನೀವೇನು ಚಿಂತೆ ಮಾಡಬೇಡಿ ಎಲ್ಲ ಎಲ್ಲ ಒಳ್ಳೇದಾಯ್ತದೆ
ನೀ ಹೊರಟೋಗ್ಬಿಟ್ಟೆ. ತಗೊಳ್ಳಮ್ಮ ತಗೊಳ್ಳಿ. ಅಣ್ಣ ಬರ್ತೀವಿ. ನೋಡ್ರಮ್ಮ, ನಾ ಇಲ್ಲಿರೋ ವಿಷಯ ಯಾವುದೇ ಕಾರಣಕ್ಕೂ ಯಾರಿಗೂ ಗೊತ್ತಾಗಬಾರ್ದು. ಮುಖ್ಯವಾಗಿ ಪದ್ಮನ್ ಗೊತ್ತಾಗಬಾರ್ದು. ಆಯ್ತಣ್ಣ ಹೋಗ್ಬಿ. ಅಣ್ಣ ಹೋಗ್ಬಿ. ನಮ್ ಭಾವ ಎಷ್ಟೊಳ್ಳೆವ್ರು, ನಾವು ಚೆನ್ನಾಗಿರ್ಲಿ ಅಂತ ಮಂಚನ ನಮ್ಗೆ ಫುಲ್ ಟೈಮ್ ಬಿಟ್ಕೊಟ್ಬಿಟ್ಟು ಅವ್ರ ಚಾಪೆ ಮೇಲೆ ಮಲಗ್ತಾ ಇದಾರಲ್ರಿ. ಮುಳ್ಳಂದಿ ನನ್ನ ಮಗ, ಕಳ್ಳಿ ನನ್ನ ಮಗ, ಅವನೇನೆ ಬಿಟ್ಕೊಡೋದು? ನಾನೇ ಫಿಟ್ಟಿಂಗ್ ಇಟ್ಬಿಟ್ಟೆ. ಏನ್ ಮಾಡಿದ್ರಿ? ಬುಡ್ಬುಡ್ಕೆ ಅವನ್ಗೆ ದುಡ್ಡು ಕೊಟ್ಬಿಟ್ಟೆ. ನೀವಿಬ್ರು ಈ ಮಂಚದ ಮೇಲೆ ಮಲ್ಕೊಂಡು ಸಂಸಾರ ಮಾಡಿದ್ರೆ ನಿಮಗ್ ಮಕ್ಕಳೇ ಆಗಲ್ಲ ಅಂತ ಹೇಳಿ ಎಳಿಸ್ಬಿಟ್ಟೆ. ಫುಲ್ ಟೈಮ್ ಮಂಚದ ಮೇಲೆ ನಮಗೆ ಮಜಾ, ಅವನಿಗೆ ನೆಲದ ಮೇಲೆ ಸಜಾ. ಬರಲ್ಲ ನನ್ ಮಗನ ಮಂಡ್ರಗಪ್ಪ, ನನ್ ಮಗನ ನನ್ಗೆ ಮೋಸ ಮಾಡ್ತೀಯ ಮಂಚ ನಮ್ದೇ ಆಗಿರೋ. ಏನೋ ನಿಂದು ಡಿಸ್ಟರ್ಬೆನ್ಸ್. ಫುಲ್ ಟೈಮ್ ಯಾವನ ಬುಡ್ಬುಡ್ಕೆ ಅವನ್ನ ಕರ್ಕೊಂಡ್ ಬಂದ್ಬಿಟ್ಟು ಅಲ್ಲಾಡಿಸ್ತಾ ಇದೇನಲ್ಲ. ಮಂಚದ ಮೇಲೆ ಮಲಗ್ಬಿಟ್ರೆ ನನಗ್ ಮಕ್ಕಳೇ ಆಗಲ್ವಾ? ಯಾರ ಹತ್ರ? ಅಯ್ಯ ನಿನ್ನ ನೀನು 10 ಗಂಟೆ ಇದ್ದಿದ್ದು 12 ಗಂಟೆಗೆ ತಿರುಗಿಸ್ಬಿಟ್ಟು ನಮಗ್ ಮೋಸ ಮಾಡಿದ್ದು, ಅದಕ್ಕೆ ನಾನ್ ನಿನಗ್ ಬುಡ್ಬುಡಿಕೆ. ನಿನ್ ಸ್ವಲ್ಪ ಓವರ್ ಆಯ್ತು. ಏ ನಿಂದು ಕೂಡ ಬಹಳ ಜಾಸ್ತಿ ಮಾತಾಡ್ಬೇಡ, ಕೂದಲು ಬಳಸಿ ಬೋರ್ ಮಾಡ್ಬಿಡ್ತೀನಿ. ಲೇ ಮಾವ ಬಾರೋ, ಇವತ್ತು ಎರಡ್ರಲ್ಲಿ ಒಂದ್ ಆಗ್ಲೇಬೇಕು. ಬಾರಲ್ಲ ಅಯ್ಯಪ್ಪ. ಮಾವ ದೇವಸ್ಥಾನದಿಂದ ನಾಳೆ ಬರ್ತೀನಿ ಅಂತ ಹೇಳಿ ಇವತ್ತೇ ಬಂದ್ಬಿಟ್ಟಲ್ಲ. ಅಂಕತೆ ಹಂಗಿರ್ಲಯ್ಯ, ನಿಮ್ಮಿಬ್ಬರು ಜಗಳನ ಇಡೀ ಊರೇ ನಿಂತ್ಕೊಂಡು ಕೇಳಿಸ್ಕೊಂತ ಆಯ್ತಲ್ಲ, ಏನ್ ಸಮಾಚಾರ? ಇನ್ನೇನ್ ಮಾವ, ಸುಳ್ಳು ಶಾಸ್ತ್ರ ಹೇಳ್ಬಿಟ್ಟು ನನ್ಗೆ ಮೋಸ ಮಾಡ್ತಾವ್ ನೀವು. ನೋಡು ಮಾವ, ನಿನ್ನ ಆಸ್ತಿ ನೋಡಿಬೇಕು ಅಂತ ಸಂಚ್ ಮಾಡಿದ್ದೆ, ಅದಕ್ಕೆ ನಾನು ಹಂಗ್ ಮಾಡಿದೆ. ಏಯ್ ನಿನ್ ಸ್ವಲ್ಪ ಓವರ್ ಆಯ್ತು. ನಿಂದು ನಿಂದ ಅದಕ್ಕಿಂತ ಓವರ್ ಆಗ್ತಾ ಬಾಯಿ. ಕೇವಲ ಒಂದು ಮಂಚಕ್ಕೋಸ್ಕರ ಕಿತ್ತಾಡೋ ಮೂರ್ಖಾಸ್ಕು ಬೆಲೆ ಇಲ್ದಲ್ಲ ಇರು ನನ್ನ ಮಕ್ಕಳು ಅಂತ ಗೊತ್ತಾಗಿ ನಿಮ್ಮನ್ನ ನಂಬ್ಕೊಂಡಿದ್ರೆ ಸಾಯವರೆಗೂ ನನ್ನ ತಾತನ ಮಾಡಲ್ಲ ಅಂತ ನಾನು ಒಂದು ದೃಢ ನಿರ್ಧಾರವನ್ನು ಕೈಗೊಳ್ಬೇಕಾಯ್ತು. ಏನ ಮಹಾರಾಣಿ ಪಟ್ಟ ಧರಿಸಿ. ಅಕ್ಕ ಅವ್ರು ಯಾರ ಗೊತ್ತಾಗ್ಲಿಲ್ವಲ್ಲ ಮಾವ? ನಿಮ್ಮತ್ತೆ ನಿಮಗೆ ಚಿಕ್ಕಮ್ಮ. ಇಡಿಯಟ್ಸ್, ನೀನ್ ಮದ್ವೆ ಆಗಿ 5 ವರ್ಷ ಆಯ್ತು, ನೀನ್ ಮದ್ವೆ ಆಗಿ 2 ವರ್ಷ ಆಯ್ತು. ನಿಮ್ಮನ್ನ ನಂಬ್ಕೊಂಡಿದ್ರೆ ನನ್ನ ತಾತನ್ ಮಾಡಲ್ಲ, ಅದಕ್ಕೋಸ್ಕರ ನನ್ನ ವಂಶವನ್ನ ನಾನೇ ಉದ್ಧಾರ ಮಾಡಿಕೊಳ್ಳಬೇಕು ಅನ್ನೋ ಸದುದ್ದೇಶದಿಂದ ಈ ರೂಪಸಿಯನ್ನು ವಿವಾಹವಾಗಿ ಬಂದಿದ್ದೇನೆ. ಇನ್ಮೇಲೆ ಪರ್ಮನೆಂಟ್ ಆಗಿ ಮಂಚ ನಂದೇ. ದೊಡ್ಡ ಮಗಳೇ ನಿಂದು ಆ ಕಡೆ ಜಗ್ತಿ, ಚಿಕ್ಕ ಮಗಳೇ ನಿಂದು ಈ ಕಡೆ ಜಗ್ತಿ. ಜಾಗ ಕಾಲು ಮಾಡಿ. ಕಮಾಂಡರ್ ಲೋಬರ್ಸ್, ಡೋಂಟ್ ಡಿಸ್ಟರ್ಬ್ ಮಿ. ಬಾರೆ ಬಾರೆ ರಂಗ ಮಂಚಕ್ಕೆ. ಪದ್ಮ ಫಾರಿನ್ ಇಂದ ಬಂದ್ಲ? ಹೌದಣ್ಣ. ಹೇಗಿದ್ದಾಳಮ್ಮ? ತುಂಬಾ ಚೆನ್ನಾಗಿದ್ದಾಳೆ. ಬಂದ ತಕ್ಷಣ ನಿನ್ ಬಗ್ಗೆನೇ ಕೇಳ್ತಾ ಇದ್ಲು. ನನ್ನ ಅಣ್ಣನ್ ನೋಡ್ಬೇಕು, ಹಳ್ಳಿಗೆ ಹೋಗೋಣ ಅಂತ ಒಂದೇ ಹಠ. ನೀವು ನನ್ ವಿಷಯ ಏನು ಹೇಳಿಲ್ಲ ತಾನೆ? ಇಲ್ಲ ಅಣ್ಣ, ನಿನ್ ಕೆಲ್ಸದ ಮೇಲೆ ಬಾಂಬೆಗೆ ಹೋಗಿದ್ಯಾ ಅಂತ ಅವಳಗ್ ಹೇಳಿದೀವಿ. ಭಾನುವಾರ ಅವ್ರ ಸಾಫ್ಟ್ವೇರ್ ಕಂಪನಿ ಓಪನಿಂಗ್ ಸೆರೆಮನಿ ಇದೆ, ನೀನ್ ಬಂದೇ ಬರ್ತೀಯ. ಅಷ್ಟೊಳಗಡೆ ನೀನ್ ಬಾಂಬೆಯಿಂದ ಬಂದ್ಬಿಡ್ತೀಯ ಅಂತ ಅವಳ ಹತ್ರ ಸುಳ್ಳು ಹೇಳಿದೀವಿ. ನೀನ್ ಬರ್ತೀಯ ತಾನೆ? ಬರ್ತೀನಮ್ಮ, ಖಂಡಿತ ಬರ್ತೇನೆ. ಸರ್ ಬರ್ತೀವಿ ಸರ್. ಏನಯ್ಯ ನಿನ್ ಹೆಸರು? ಮುತ್ತಣ್ಣ. ಮುತ್ತಣ್ಣ, 4 ದಿವಸದಿಂದ ನೋಡ್ತಾ ಇದ್ದೀನಿ, ಎಷ್ಟು ನಿಯತ್ತಿಂದ ಕೆಲಸ ಮಾಡ್ತಾ ಇದೀಯ. ನಿನ್ ಕೆಲಸ ನೋಡ್ತಾ ಇದ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ಈ ಭಾನುವಾರ ದಿವಸ ನಮ್ಮ ಕಂಪನಿ ಓಪನಿಂಗ್ ಸೆರೆಮನಿ ಇದೆ. ನೀನು ತಪ್ಪದೆ ಬಂದು ಊಟ ಮಾಡ್ಕೊಂಡು ಹೋಗು. ಆಯ್ತು ಸರ್. ಇಲ್ಲಿ ಅರೇಂಜ್ಮೆಂಟ್ಸ್ ಎಲ್ಲ ಸರಿಯಾಗಿದೆ. ಈಗ ಕಾನ್ವಾಯ್ ಬಂದ ತಕ್ಷಣ ಒಬ್ಬೊಬ್ಬರು ಒಂದೊಂದು ಕಾರ್ ಹತ್ರ ಹೋಗಿ ಡೆಲಿಗೇಟ್ಸ್ ಅನ್ನ ರಿಸೀವ್ ಮಾಡ್ಕೊಂಡು ಒಳಗೆ ಕರ್ಕೊಂಡ್ಬರ್ಬೇಕು. ಅಣ್ಣ ಬರ್ತಾನಲ್ಲ, ಖಂಡಿತ ಬಂದೇ ಬರ್ತಾನೆ. ಅವ್ನು ಯಾವಾಗ ಬರ್ತಾನೋ? ಈ ವಾಚ್ ಅಣ್ಣನ್ ಕೊಡ್ಬೇಕು ಅಂತ ನನ್ನ ಮನಸ್ಸು ಎಷ್ಟು ಒದ್ದಾಡ್ತಿದೆ ಅಂತ ನಿಮ್ಗೆ ಹೇಳಕ್ ಆಗ್ತಿಲ್ಲ. ನಮಸ್ಕಾರ. ಪ್ಲೀಸ್ ಕಮ್, ಪ್ಲೀಸ್ ಪ್ಲೀಸ್ ಕಮ್ ಸರ್. ರಮಣ ಉದ್ಘಾಟನೆ ಈ ಕಡೆ ಅಂತ ಕಣ. ಹೌದು ಕಣಪ್ಪ. ರಮಣ ಇಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು, ಅಲ್ಲೋಗಿ ನೋಡೋಣ. ಬಿಡ್ರಪ್ಪ, ಓಪನಿಂಗ್ ಸೆರೆಮನಿನೂ ಮುಗೀತು, ಎಲ್ಲ ಕಣ್ಣ ಇನ್ನು ಬರ್ಲೇ ಇಲ್ಲ. ನೀವೊಂದು ಹೇಳಿದ್ದೀರಾ ತಾನೆ? ಹೇಳಿದೀವಿ ಪದ್ದು, ಖಂಡಿತ ಬರ್ತೀನಿ ಅಂತಾನು ಹೇಳಿದ ಅಲ್ವೇನೆ? ಬರ್ತಾನೆ ಪದ್ದು. ಬನ್ನಿ ಸರ್, ಪ್ಲೀಸ್. ಇಲ್ಲ ಸ್ವಾಮಿ, ನಾವು ಅಮೇಲ್ ಮಾಡಿಲ್ಲ. ಬನ್ನಿ ಸರ್. ಇಲ್ಲ ಬನ್ನಿ ಸರ್, ಬನ್ನಿ. ಒಂದ್ ನಿಮಿಷ. ಆಯ್ತು. ಎಲ್ಲ ಫಿಲಪ್ ಆಗಿದೆಯೇ? ಇವನ್ ಯಾಕೆ ಇಲ್ಲಿ ಕೂತಿದ್ದಾನೆ? ಏಯ್ ಹೇಳ, ಮೇಲೆ ನಿಯತ್ತ ಕೂಲಿ ಕೆಲಸ ಮಾಡ್ತಾ ಇದೀಯ ಅಂತ ಊಟ ಕರೆದ್ರೆ ಊರ್ನವ್ರಿಗಿಂತ ಮುಂಚೆ ಬಂದು ಊಟ ಮಾಡ್ತಾ ಕೂತಿದ್ದೀಯಲ್ಲ, ಏನು ಯೋಚನೆ ಮಾಡ್ತಾ ಇದೀಯ? ನಡೆಯ ಹೊರಗಡೆ, ಗೆಟ್ ಔಟ್ ಆಯ್ಸೆ. ಬಾಕಿ ಚಂಡಾಲ ಎಷ್ಟು ದುರಂಕರ ನಿನ್ಗೆ, ಅವ್ನ್ ಯಾರು ಅಂತ ತಿಳ್ಕೊಂಡಿದ್ಯಾ? ನಿನ್ನಂತ ಸಾವಿರಾರು ಜನಕ್ಕೆ ಹೊಟ್ಟೆ ತುಂಬ ಅನ್ನ ಹಾಕಿ ಸಂಬಳ ಕೊಡ್ತಿದ್ದ ದಣಿ ನಿನಗೆ, ಏನ್ ಮಾಡಿದ್ರು ಅಂತ ಹಂಗ್ ಮಾಡ್ದೆ. ನೀನು ನಿನ್ ಬಿಡಕ್ಕಿಲ್ಲ ನಿನ್ನ ಇವತ್ತು. ಏನ್ ಮಾಡಿದ್ರು ಅಂತ ಹೀಗೆ ಹೊಡಿತಾ ಇದ್ಯಾ? ಮುತ್ತಣ್ಣ ಊಟಕ್ ಕುಂತಿದ್ರು, ಇನ್ನೇನ್ ಒಂದ್ ತುತ್ತು ಬಾಯಿಗೆ ಇಕ್ಕಬೇಕು. ರಾಕ್ಷಸ ಎಲ್ಲಿದ್ನ? ಬಂದಿದ್ದೆ ಎಬ್ಬಿಸ್ಬಿಟ್ಟು ಅವಮಾನ ಮಾಡಿ ದಬ್ಬುಟ್ಟವ ಕುತ್ಕೇಳ್ದ ಆಚೆಗ್ ಪಾಪಿ. ಏನು ನಮ್ಮಣ್ಣನೇ ಅವಮಾನ ಮಾಡ್ತೀಯಾ? ಸಾರಿ ಮೇಡಮ್, ಇದ್ರಲ್ಲಿ ನಂದೇನು ತಪ್ಪಿಲ್ಲ. ನಿಮ್ಮ ಅಣ್ಣ ಒಂದ್ ವಾರದಿಂದ ನಮ್ ಫ್ಯಾಕ್ಟ್ರಿಲಿ ಕೂಲಿ ಕೆಲಸ ಮಾಡ್ತಾ ಇದ್ರು, ತುಂಬಾ ಒಳ್ಳೆಯವರು ಅಂತ ನಾನೇ ಅವರನ್ನ ಊಟ ಕರೆದಿದ್ದೆ. ಆ ಕೂಲಿ ಅವನ್ ಬಂದು ವಿಐಪಿ ಜಾಗದಲ್ಲಿ ಊಟ ಕೂತಿದಾನಲ್ಲ ಅಂತ ಕೋಪ ಬಂದು ನಾನೇ ಅವ್ರನ್ನ ಕಳಿಸ್ಬಿಟ್ಟೆ. ನನ್ನಿಂದ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ ಮೇಡಮ್. ಏನು ನಮ್ಮ ಅಣ್ಣ ಕೂಲಿ ಕೆಲಸ ಮಾಡ್ತಿದ್ನ? ರಾಮಣ್ಣ ನಿಜ ಕಣವ್ವ? ಸುಳ್ಳು, ನೀವೆಲ್ಲ ಹೇಳ್ತಿರೋ ಸುಳ್ಳು. ನಮ್ಮಣ್ಣ ರಾಜ, ರಾಜನ್ ತರ ಇರೋನು, ಸಾವಿರಾರು ಜನಕ್ಕೆ ಕೂಲಿ ಕೊಡೋನು. ಅವನ್ ಯಾಕೆ ಕೂಲಿ ಮಾಡ್ತಾನೆ? ಕೂಲಿ ಮಾಡೋಂತ ಕರ್ಮ ನಮ್ಮಣ್ಣಂಗೇನ್ ಬಂದಿದೆ? ನಂಬಲ್ಲ, ನಾನ್ ನಂಬಲ್ಲ. ನಂಬೇಕವ್ವ, ನಂಬ್ಲೇಬೇಕವ್ವ. ನೀವ್ ಇಷ್ಟಪಟ್ಟು ಹುಡುಗನ ಜೊತೆಗೆ ಮದುವೆ ಮಾಡಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿ ಅದ್ದೂರಿಯಾಗಿ ಮದುವೆ ಮಾಡಿದ್ರು ಕಣವ್ವ. ಆದ್ರೆ ಸಾಲ ತೀರ್ಸಕ್ಕಾಗದೆ ಇದ್ಬದ್ ಆಸ್ತಿ ಪಾಸ್ತಿ ಮನೆ ಮಠ ಎಲ್ಲ ಸಾಲಗಾರರು ಕೊಟ್ಬಿಟ್ಟು ಬೀದಿಗೆ ಬಂದ್ಬಿಟ್ರು ಕಣವ್ವ, ಬೀದಿಗೆ ಬಂದ್ಬಿಟ್ರು. ಈ ವಿಷಯದಲ್ಲಿ ನಂದೂ ತಪ್ಪಿದೆ ಕಣಮ್ಮ. ನಿನ್ನ ಸೊಸೆಯಾಗಿ ತರೋದಕ್ಕೆ ನನಗೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಹೇಗಾದ್ರೂ ಮಾಡಿ ಈ ಮದುವೆ ನಿಲ್ಲಿಸ್ಬೇಕು.
ಈ ಮದುವೆ ನಿಲ್ಲಿಸೋದಿಕ್ಕೆ ನಾನೇ ಕಾರಣ ಅನ್ನೋ ವಿಷಯ ನನ್ನ ಮಗನ ಗೊತ್ತಾಗಬಾರದು ಅಂತ ನಿಮ್ಮಣ್ಣ ನನ್ನನ್ನು ನೋಡಕ್ಕೆ ಬಂದಾಗ ಅವರೇ ಈ ಸಂಬಂಧ ಬೇಡವೇ ಬೇಡ ಅನ್ಬೇಕು ಅಂತ ಅವರ ಮುಂದೆ ಬೇಕಾದಷ್ಟು ಡಿಮ್ಯಾಂಡ್ಸ್ ಇಟ್ಟೆ ಆದರೆ ಅವರು ಇದಕ್ಕೆಲ್ಲ ಒಪ್ಪಿಕೊಂಡಿದ್ದು ಮಾತ್ರ ಅಲ್ಲದೆ ಮದುವೆನೂ ಸಹ ಬಹಳ ಅದ್ದೂರಿಯಾಗಿ ಮಾಡಿಕೊಟ್ರು ಯಾವುದೇ ಕಾರಣಕ್ಕೂ ನಾನೇ ಈ ಮದುವೆ ಮಾಡಿದೆ ಅನ್ನೋ ವಿಷಯ ನನ್ನ ತಂಗಿರಿಗೆ ಗೊತ್ತಾಗಬಾರ್ದು ಅಂತ ನನ್ನ ಹತ್ರ ಮಾತು ತಗೊಂಡ್ರು ನೀವೆಲ್ಲ ನನಗೆ ಮೋಸ ಮಾಡಿಬಿಟ್ರಿ ನನ್ನಿಂದ ನಮ್ಮ ಅಣ್ಣಗೆ ಅನ್ಯಾಯ ಆಗೋಯ್ತು ಎಲ್ಲಿ ನಮ್ಮ ಅಣ್ಣ ಎಲ್ಲಿ ನಮ್ಮ ಅಣ್ಣ ಅಣ್ಣ ನನ್ನಾಸೆ ಪೂರೈಸೋಕ್ಕೋಸ್ಕರ ನಮ್ಮಣ್ಣ ಬೀದಿ ಪಾಲಾಗ್ಬಿಟ್ಟ ಅವಮಾನ ತಾಳಕ್ಕಾಗ್ದೆ ಏನಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ರೆ ಚೇಚೆ ಹಾಗೆಲ್ಲ ಮಾತಾಡ್ಬೇಡ ಪದ್ಮ ಇಂಥ ಚಿಕ್ಕ ವಿಷಯಕ್ಕೆ ನಿಮ್ಮಣ್ಣ ತಲೆ ಕೆಡಿಸ್ಕೊಳ್ಳೋರಲ್ಲ ಏನೋ ಮನ್ಸಿಗೆ ಬೇಜಾರಾಗಿರ್ಬೇಕಷ್ಟೇ ನೋಡು ನಿಮ್ಮ ಮಾವನವರು ಅವ್ರನ್ನ ಎಲ್ಲ ಕಡೆ ಹುಡುಕಿಸ್ತಾ ಇದಾರೆ ಅವ್ರು ಖಂಡಿತ ಸಿಕ್ಕೇ ಸಿಗ್ತಾರೆ ಪದ್ಮ ಸಿಕ್ಕೇ ಸಿಗ್ತಾರೆ ಪದ್ಮ ಗುಡ್ ನ್ಯೂಸ್ ಫಾರ್ ಯು ಈಗ ತಾನೇ ಫೋನ್ ಬಂತು ನಿಮ್ಮಣ್ಣ ಊರಲ್ಲೇ ಇದಾರಂತ ನಿಮ್ಮನ್ನ ಹುಡುಕದೇ ಇರೋ ಜಾಗಾನೇ ಇಲ್ವಲ್ಲ ಮುತ್ತಣ್ಣ ಟಿವಿ ರೇಡಿಯೋ ಪೇಪರ್ ಎಲ್ಲ ಕಡೆನೂ ಅನೌನ್ಸ್ಮೆಂಟ್ ಕೊಟ್ಟಿದ್ದೆ ತುಂಬಾ ಟೆನ್ಷನ್ ಆಗ್ಬಿಟ್ಟಿತ್ತು ಎಲ್ಲಿ ಹೋಗಿದ್ರು ಬಾವಾ ಈ ಮನೆ ಆಸ್ತಿ ಇದೆಲ್ಲ ಮತ್ತೆ ಹೇಗ್ ಬಂತು ಬಾವಾ ಅವತ್ತು ಸಮಾರಂಭದಿಂದ ಬರ್ತಿರುವಾಗ ರಸ್ತೆಯಲ್ಲಿ ಅಯ್ಯೋ ನೋಡ್ತಿದ್ದಂಗೆ ಯಾರೋ ಟೆಂಪೋ ಡ್ರೈವರ್ ಆಕ್ಸಿಡೆಂಟ್ ಮಾಡಿ ಓಡೋಗ್ಬಿಟ್ಟ ಇದ್ರ ಮನೆ ಡಾಕ್ಟರ್ ಎಸ್ ನನ್ನ ಹೆಂಡತಿ ಮಗು ಜೀವಕ್ಕೆ ಏನು ಏನು ತೊಂದರೆ ಇಲ್ವಾ ಡಾಕ್ಟರ್ ಏನು ಯೋಚನೆ ಮಾಡಬೇಕಾಗಿಲ್ಲ ತುಂಬಾ ಬ್ಲಡ್ ಲಾಸ್ ಆಗಿತ್ತು ನಾನು ಸ್ಟಿಚಸ್ ಕಂಟ್ರೋಲ್ಗೆ ತಂದಿದ್ದೀನಿ ನೋ ದೇ ಆರ್ ಔಟ್ ಆಫ್ ಡೇಂಜರ್ ಥ್ಯಾಂಕ್ ಯು ಡಾಕ್ಟರ್ ನೀವು ಥ್ಯಾಂಕ್ಸ್ ಹೇಳಬೇಕಾದ್ರೆ ನನಗಲ್ಲ ಸಮಯಕ್ಕೆ ಸರಿಯಾಗಿ ತಾಯಿ ಮಗುನ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಅವ್ರ ಜೀವ ಉಳಿಸಿದಲ್ಲ ಹಾಂ ಅವ್ರು ಅವ್ರಿಗೆ ಹೇಳ್ಬೇಕು ನಿಮ್ಮ ಥ್ಯಾಂಕ್ಸ್ ಅನ್ನ ಮುತ್ತಣ್ಣವ್ರೆ ಮುತ್ತಣ್ಣವ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ಮುತ್ತಣ್ಣವ್ರೆ ನನಗೆ ಗೊತ್ತು ನಿಮಗೆ ನನ್ನಿಂದ ತುಂಬ ತೊಂದರೆ ಆಗಿದೆ ಅಂತ ಆದರೆ ಅವತ್ತಿನ ನನ್ನ ಪರಿಸ್ಥಿತಿ ಹಾಗಿತ್ತು ನೀವು ಕೊಟ್ಟ ಹಣದಿಂದ ನನಗೆಲ್ಲ ಒಳ್ಳೇದೇ ಆಯಿತು ಆಮೇಲೆ ನಾನು ಮಾಡಿದ ತಪ್ಪು ನನಗೆ ಅರಿವಾಯಿತು ನಿಮ್ಮ ಹಣನ ನಿಮಗೆ ಕೊಡಬೇಕು ಅಂತ ಊರಿಗೆ ಹೋದೆ ಮುತ್ತಣ್ಣವ್ರೆ ಆಗ ಸೇಟು ಅವನ ಹಣನ ರಿಕವರಿ ಮಾಡ್ಕೊಳ್ಳೋಕ್ಕೆ ನಿಮ್ಮ ಮನೇನ ಮಾರ್ತಾ ಇದ್ದ ನಾನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಕ್ಕೆ ಇದೇ ಸರಿಯಾದ ಸಂದರ್ಭ ಅಂತ ನಿಮ್ಮ ಆಸ್ತಿನ ನಿಮ್ಮ ಮನೆನ ನಿಮಗೆ ಕೊಡಬೇಕು ಅಂತ ಅದನ್ನ ನಾನು ಕೊಂಡ್ಕೊಂಡೆ ಮುತ್ತಣ್ಣವ್ರೆ ನೀವು ದೇವರಾಗಿ ಬಂದು ನನ್ನ ಹೆಂಡತಿ ಮಗು ಪ್ರಾಣನ ಉಳಿಸಿದ್ರಿ ತಗೊಳ್ಳಿ ಮುತ್ತಣ್ಣವ್ರೆ ನಿಮ್ಮ ಆಸ್ತಿ ಪತ್ರ ತಗೊಂಡು ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಮುತ್ತಣ್ಣವ್ರೆ ದಯವಿಟ್ಟು ನಾನು ಕ್ಷಮಿಸ್ಬೇಕು ನೀವು ಅದಕ್ಕೆ ಹೇಳೋದು ಯಾವಾಗ್ಲೂ ಒಳ್ಳೆಯವರಿಗೆ ಒಳ್ಳೇದೇ ಆಗತ್ತೆ ಅಂತ ಹೌದೌದು
ಒಳ್ಳೆಯವ್ರಿಗೆ ಯಾವತ್ತಿದ್ರು ಒಳ್ಳೇದೇ ಆಗ್ತೈತೆ, ಹಂಗೆಯೇ ಒಳ್ಳೆಯವ್ರು ಎಲ್ಲಿದ್ರು ಒಳ್ಳೆಯವ್ರನ್ನೇ ಸೇರ್ತಾರೆ ಅನ್ನೋದಕ್ಕೆ ಇನ್ನೂ ಒಂದು ಸಾಕ್ಷಿ ಐತೆ. ಪ್ರಿಯವ್ವ ನೀ ತಿಳ್ಕೊಂಡಿರಂಗೆ ಪ್ರಿಯವಂಗೆ ಮದುವೆ ಆಗಿಲ್ಲ. ನೀವು ನನಗೆ ಆಶ್ರಯ ಕೊಟ್ರಿ, ಅನ್ನ ಕೊಟ್ರಿ, ಆದ್ರೆ ಪದೇ ಪದೇ ಆ ಸಾಹುಕಾರ ಬಂದು ನನ್ನನ್ನು ಕಾಡ್ಸೋವಾಗಿಲ್ಲ. ನೀವು ನನ್ನ ರಕ್ಷಣೆಗೋಸ್ಕರ ಬಂದು ಹೊಡೆದಾಡೋದನ್ನ ನೋಡಿ ನನ್ನಿಂದಾಗಿ ನಿಮ್ ಜೀವಕ್ಕೆ ಎಲ್ಲಿ ಅಪಾಯ ಬರುತ್ತೋ ಅಂತ ನಂಗೆ ತುಂಬಾ ಭಯ ಆಯ್ತು. ಹಾಗಂತ ನಿಮ್ಗೆ ಹೇಳಿ ಹೊರಟೋಗೋಣ ಅಂದ್ರೆ ನೀವು ಕಳ್ಸೋಣ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಮದ್ವೆ ಆಗ್ತಿದ್ದೀನಿ ಅಂತ ನಿಮ್ ಹತ್ರ ಸುಳ್ಳು ಹೇಳಿ ನಿಮ್ಮಿಂದ ದೂರ ಹೋದೆ. ಅಷ್ಟೇ ಅಲ್ಲ, ನಿಮ್ಮನ್ನ ನಾನು ಕೂಡ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದೆ. ಆದ್ರೆ ಆಶ್ರಯ ಕೊಟ್ಟೋದ್ಮೇಲೆ ಆಸೆ ಪಡ್ತಿದ್ದೀನಿ ಅಂತ ನೀವೆಲ್ಲ ನನ್ನ ತಪ್ಪು ತಿಳ್ಕೊಳ್ತೀರೋ ಅಂತ ನಾನು ನನ್ನ ಪ್ರೀತಿನ ನನ್ನಲ್ಲೇ ಮುಚ್ಚಿಟ್ಕೊಂಡೆ. ರಾಮಣ್ಣ ಸಿಕ್ಕಿ ನೀವು ನನ್ನನ್ನು ಪ್ರೀತಿಸ್ತಿದ್ದೀರಾ ಅಂತ ಹೇಳಿದ್ಮೇಲೆ ನಾನು ಮಾಡಿದ ತಪ್ಪು ಅಂತ ನನಗನ್ನಿಸ್ತು. ನನ್ನಿಂದ ನಿಮ್ಗೆ ಎಷ್ಟೊಂದು ಕಷ್ಟ ನಷ್ಟ ಅನುಭವಿಸ್ಬೇಕಾಗಿ ಬಂತು. ದಯವಿಟ್ಟು ನನ್ನ ಕ್ಷಮಿಸಿ. ಇನ್ನೂ ಯಾಕಣ ಯೋಚನೆ ಮಾಡ್ತಿದ್ಯಾ? ನೀವಿಬ್ರು ಒಂದಾದ್ರೆ ನಿಜಕ್ಕೂ ಸಂಸಾರ ಹಾಲು ಜೀನ್ ಆಗಿರುತ್ತೆ. ಹೌದಣ್ಣ, ಪ್ರತಿ ಗೌರಿ ಹಬ್ಬಕ್ಕೂ ಊರ್ನವ್ರನ್ನೆಲ್ಲ ಕರೆಸಿ ನಮ್ ಕೈಲಿ ಬಾಗ್ನ ಕೊಡಿಸ್ತಾ ಇದ್ದೆ. ಬರೋ ಗೌರಿ ಹಬ್ಬಕ್ಕೆ ನಮ್ಮಂತ ಅವ್ರ ಮನೆ ಕರೆಸಿ ಅತಿಗೆ ಕೈಯಿಂದ ನಮಗ್ ಬಾಗಿನ ಕೊಡಿಸ್ಬೇಕು. ಹೌದಣ್ಣ, ತಗೋ ಅಣ್ಣ. ಮುತ್ತಣ್ಣವ್ರೆ, ಏನಿ ವೈಭವ? ನನ್ ಕಣ್ಣಿದ್ದ ನಾನೇ ನಂಬಕ್ ಆಗ್ತಾ ಇಲ್ಲ. ನಂಬಲೇಬೇಕು. ಅವತ್ತು ಆ ದೇವ್ರು ಎಲ್ಲಿದ್ದಾನೆ ಅಂತ ಕೇಳಿದಾಗ ಅದಕ್ಕೆ ನಾನು ಏನ್ ಹೇಳಿದೆ, ಆ ದೇವ್ರು ನಮಗೊಬ್ನೆ, ಆದ್ರೆ ಅವನ್ಗೆ ನಮ್ಮಂತವ್ರು ಕೋಟ್ಯಾಂತರ ಜನ. ಅವ್ರನ್ನೆಲ್ಲ ವಿಚಾರಿಸ್ಕೊಂಡು ನಮ್ಮ ಹತ್ರ ಬರೋವರೆಗೂ ನಮ್ ಕೆಲ್ಸ ನಾವು ಮಾಡ್ತಾ ಇರ್ಬೇಕು ಅಂತ. ಅದಕ್ಕೆ ಆ ದೇವ್ರು ನಮಗ್ ಕೊಟ್ಟಾಗ ಮತ್ತೊಬ್ಬರಿಗೆ ದಾನ ಮಾಡ್ಬೇಕು. ದಾನ ಧರ್ಮನ ಕಾಪಾಡುತ್ತೆ, ಧರ್ಮ ನಮ್ಮನ್ ಕಾಪಾಡುತ್ತೆ. ಮುತ್ತಣ್ಣವ್ರೆ, ಈ ದಾನದ ಬಗ್ಗೆ ನನಗೆ ಗೊತ್ತಾಗ್ಲಿಲ್ಲಪ್ಪ, ದಯವಿಟ್ಟು ನನ್ನ ಕ್ಷಮಿಸಿ. ಕ್ಷಮಿಸಕ್ ನಾನು ಯಾರು, ಊಟ ಮಾಡ್ಕೊಂಡು ಹೋಗಿ. ನನ್ನ ಹೆಂಡತಿ ಮಕ್ಕಳನ್ನ ಕರ್ಕೊ ಬರ್ತೀನಿ. ಅದಕ್ಕೇನಂತೆ, ನಿಮ್ ಇಡೀ ಊರ್ನೇ ಕರ್ಕೊಂಬ. ಆಹಾ ಆಹಾ, ಇದು ಮುತ್ತಣ್ಣಿನ ಸಿರಿ, ಇದೇ ತವರಿನ ಸಿರಿ. ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ.